ದಕ್ಷಿಣ ಭಾರತದ ಪಶ್ಚಿಮ ಘಟ್ಟಗಳು ತಮ್ಮ ಸಂಪದ್ಭರಿತ ನಿತ್ಯ ಹರಿದ್ವರ್ಣದ ಅರಣ್ಯಗಳಿಂದ ಇಲ್ಲಿಯ ಪ್ರದೇಶಗಳಿಗೆ ನಿಸರ್ಗ ಸೌಂದರ್ಯದ ಧಾರೆ ಎರೆದಿವೆ. ಇದು ನಿಸರ್ಗದ ಒಂದು ವಿಶಿಷ್ಟ ಕೊಡುಗೆ. ಈ ಪಶ್ಚಿಮ ಘಟ್ಟಗಳ ಪರ್ವತ ಶ್ರೇಣಿ ಕರ್ನಾಟಕದ ಕರಾವಳಿಯ ಉದ್ದಗಲಕ್ಕೂ ಚಾಚಿಕೊಂಡಿದೆ. ಇಲ್ಲಿಯ ಕಡಲ ತೀರದ ಉದ್ದಕ್ಕೂ ಬಿಳಿ ನೊರೆ ತೆರೆಗಳಿಂದ ಕೂಡಿದ ಹಸಿರು ನೀಲಿಯ ಸಮೃದ್ಧ ಸಂಗಮ, ಜೀವರಾಶಿಗಳಿಂದ ತುಂಬಿ ತುಳುಕುವ ಸಮುದ್ರ ತೀರ, ಇಲ್ಲಿ ನಿರಂತರವಾಗಿ ಹರಿಯುವ ಶರಾವತಿ, ಅಘನಾಶಿನಿ, ಕಾಳಿ ಹೀಗೆ ಅನೇಕ ನದಿಗಳ ಉಗಮಸ್ಥಾನವೂ ಕೂಡ ನಮ್ಮ ಈ ಪಶ್ಚಿಮ ಘಟ್ಟ, ಸಹ್ಯಾದ್ರಿ ಪರ್ವತ ಮಾಲೆ. ಈ ನದಿಗಳ ತೀರದ ಮೇಲೆ ಬೆಳೆದು ಬಂದಿರುವ ಮುಗ್ಧ ಮಾನವ ಸಂಸ್ಕೃತಿಯೇ ಈ ಚಿತ್ರದ ಕಥಾವಸ್ತು. ಈ ಮುಗ್ಧ ಸಂಸ್ಕೃತಿಯ ಪ್ರತೀಕವೇ ಇಲ್ಲಿಯ ಮಂಕಿನಿ ಗ್ರಾಮದ ಶ್ರೀನಿವಾಸರಾವ್ ಅವರ ಕುಟುಂಬ. ಈ ಕುಟುಂಬದಲ್ಲಿ ಹುಟ್ಟಿದ ಉಷಾ ಈ ಕಥೆಯ ಮುಖ್ಯ ಪಾತ್ರಧಾರಿ. ಹರಿ ಕಾಮತ್ರು ಯಾರನ್ನೋ ಮನೆ ಕರ್ಕೊಂಡ್ ಬಂದಿದ್ದಾರೆ. ಯಾರನ್ನ? ಯಾರೋ ಅಮೆರಿಕದ ಹುಡುಗನಂತೆ, ನಮ್ಮ ಉಷನ್ ನೋಡಕ್ ಬಂದಿದ್ದಾರೆ. ಹೌದಾ? ಹಾ, ಆದ್ರೆ ಅವಳಿನ್ನು ಮನೆಗೆ ಬಂದಿಲ್ಲ ರೀ. ನೀನ್ ನಡಿ, ನಾನ್ ಬಂದೆ. ಬೇಗ ಬನ್ನಿ. ಬರ್ತಾ ಇದ್ದಾರೆ. ಅಡ್ಡಿಲ್ಲಮ್ಮ. ನಮಸ್ಕಾರ ಕಾಮತ್ರಿ. ನಮಸ್ಕಾರ. ಕುಡಿ ಕುಡಿ, ಬನ್ನಿ. ಇಲ್ಲೇ ತೋಟಕ್ ಹೋಗಿದ್ದೆ. ಮೂರ್ ದಿನದಿಂದ ತೆಂಗಿನ ತೋಟಕ್ ನೀರ್ ಬಿಟ್ಟಿರ್ಲಿಲ್ಲ, ಅದಕ್ಕೆ ಹಾಗೆ ಬಿಡೋಣ ಅಂತ ಹೋಗಿದ್ದೆ. ನಮ್ದು ಸ್ವಲ್ಪ ಚಿಕ್ಕ ಜಮೀನು ನೋಡಿ ಅಂದ ಹಾಗೆ. ಇವರು? ಇವನು ನಮ್ಮ ಅಕ್ಕನ ಮಗ ಸುರೇಶ ಅಂತ. ನಮಸ್ಕಾರ. ನೋಡಿ ರಾಯ್ರೆ, ನಿಮ್ ಬಗ್ಗೆ ನಿಮ್ ಮಗಳ ಬಗ್ಗೆ ಎಲ್ಲ ವಿವರವಾಗಿ ಹೇಳದ್ಮೇಲೆ ನಿಮ್ ಮಗಳನ್ನ ನೋಡ್ಬೇಕು ಅಂತ ಬಂದಿದ್ದಾನೆ. ತುಂಬಾ ಸಂತೋಷ. ಇನ್ನೇನು ಉಷಾ ಬಂದ್ಬಿಡ್ತಾಳೆ. ಹೌದು, ಎಷ್ಟು ವರ್ಷದಿಂದ ತಾವು ಅಮೆರಿಕದಲ್ಲಿದ್ದೀರಿ? ನಾನು ಹೋಗಿ ಹೆಚ್ಚು ಕಡಿಮೆ 10 ವರ್ಷ ಆಯ್ತು. ಇತ್ತೀಚೆಗೆ ಬಹಳ ಜನ ಕಲಿತವರೆಲ್ಲ ಅಮೆರಿಕಾಗ ಹೋಗ್ತಿದಾರಂತಲ್ಲ, ಯಾಕೆ? ಅಂಥದ್ದೇನಿದೆ ಆ ದೇಶದಲ್ಲಿ? ಏನಿದೆ ಅಂದ್ರೆ ಏನಿಲ್ಲ ಅಂತ ಕೇಳಿರಾಯ್ರೆ. ಒಟ್ಟಿನಲ್ಲಿ ಆ ದೇಶದಲ್ಲಿ ಬುದ್ಧಿವಂತರಿಗೆ ಬೆಲೆ ಇದೆ. ವಿದ್ಯೆಗೆ ತಕ್ಕನಾದ ಕೆಲಸ ಸಿಗುತ್ತೆ, ಕೈ ತುಂಬಾ ಸಂಬಳನೂ ಬರುತ್ತೆ. ಶ್ರೀಮಂತರಿಗೇನು ಆ ದೇಶದಲ್ಲಿ ಕೊರತೆ ಇಲ್ಲ, ಆದ್ರೆ ಒಂದ್ ರೀತಿಲಿ ಸುಖವಿಲ್ಲದ ಶ್ರೀಮಂತತನ. ಸ್ವಂತ ಕಾರು ಬಂಗಲೆಗಳಿದ್ರು ಅವರವ್ರ ಮನೆ ಕೆಲಸ ಅವರವರೇ ಮಾಡ್ಕೋಬೇಕು. ಪಾತ್ರೆ ತೊಳ್ಕೋಬೇಕು, ಅಡುಗೆ ಮಾಡ್ಕೋಬೇಕು, ಎಲ್ಲ ಮಾಡ್ಕೋಬೇಕು. ಇಷ್ಟೇ ಅಲ್ಲದೆ ಬೆಳಗ್ಗೆ ಎದ್ರೆ ಆಫೀಸ್ಗೂ ಆಫೀಸಿಂದ ಮನೆಗೂ ಗಿರ್ಕಿ ಹೊಡೆಯೋ ಜೀವನ. ಏನಪ್ಪಾ ಅಂದ್ರೆ ನಮ್ ದೇಶದಾಗ ಅಲ್ಲಿ ದುಡ್ಡಿ ಕೊರತೆ ಇಲ್ಲ, ಅದೊಂದು ಸಮಾಧಾನ. ಎಷ್ಟೇ ಆದ್ರೂ ನಮ್ ದೇಶದ ಸೌಂದರ್ಯದ ಮುಂದೆ ಅದೆಲ್ಲ ಏನೂ ಇಲ್ಲ ಬಿಡಿ. ಬಾಮ್ಮ, ಇವಳೆ ನನ್ ಮಗಳು ಉಷಾ ಅಂತ, ಇವರು ಸುರೇಶ ಅಂತ. ಅಮೆರಿಕಾದಲ್ಲಿದ್ದಾರೆ, ಅಲ್ಲಿ ದೊಡ್ಡ ಇಂಜಿನಿಯರು. ನಮಸ್ಕಾರ. ನಮಸ್ಕಾರ. ನೀನ್ ಹೋಗಮ್ಮ, ಒಳಗಡೆ ನಿಮ್ಮ ಅಮ್ಮ ಕಾಯ್ತಿದ್ದಾರೆ. ಅಮ್ಮ ಬಂದ್ಯ? ಎಲ್ಲಿ ಹೋಗ್ಬಿಟ್ಟಿದ್ದೆ ಎಷ್ಟೊತ್ತು? ಅಮ್ಮ ಯಾರಮ್ಮ ಅವರೆಲ್ಲ? ನೋಡು, ಅವ್ರು ನೀನ್ ನೋಡಕ್ ಬಂದಿದ್ದಾರೆ, ಬೇಗ ರೆಡಿಯಾಗಿ ಹೋಗು. ಹೋಗಮ್ಮ, ಬಂದವ್ರ ಎದುರಿಗೆಲ್ಲ ನನ್ನ ಅಲಂಕಾರ ಮಾಡಿ ತೋರಿಸೋದು ನಿಮ್ಗೆಲ್ಲ ಅಭ್ಯಾಸ ಆಗೋಗ್ಬಿಟ್ಟಿದೆ, ನಾನು ಹೋಗಲ್ಲ. ಹುಡುಗ ತುಂಬಾ ಒಳ್ಳೆಯವನಂತೆ, ಅಮೆರಿಕದಲ್ಲಿ ಇಂಜಿನಿಯರ್ ಆಗಿದ್ದಾನೆ. ಹಳ್ಳಿ ಕಡೆ ಇರೋ ಸರಳವಾಗಿರೋ ಹುಡುಗಿ ಬೇಕುಂತ ಹುಡ್ಕೊಂಡ್ ಬಂದಿದ್ದಾನೆ. ಬೇಗ ರೆಡಿಯಾಗು, ಹೋಗಮ್ಮ. ಅಮ್ಮ ಹೋಗಿ, ಅವ್ರು ಬಂದು ಎಷ್ಟೊತ್ತಾಯ್ತು ಜಾಣೆ ಅಲ್ವಾ? ನಿಮ್ ತಂದೆ ತಾಯಿ ಬರ್ಲಿಲ್ಲ? ನಮ್ ತಂದೆ ಬಹಳ ದಿನಗಳ ಹಿಂದೆ ತೀರ್ಕೊಂಡ್ಬಿಟ್ರು, ಅದಕ್ಕೆ ನಮ್ ತಾಯಿ ಮನೆಯಿಂದ ಹೊರಗಡೆ ಬರೋಕೆ ಮನ್ಸು ಮಾಡಲ್ಲ. ಬಾಮ್ಮ ಬಾ, ಕೊಡು. ಕೂತ್ಕೊಳ್ಳಮ್ಮ.
ನಂಗೆ ಇಬ್ರು ಮಕ್ಕಳು ಚಿಕ್ಕೋನು ಮಾಧವ ಬೆಂಗಳೂರಲ್ಲಿ ಡಿಪ್ಲೊಮಾ ಓದ್ತಾ ಇದ್ದಾನೆ ಇನ್ನೊಬ್ಳು ಇವಳು ನೀನೇನು ಓದಿದೀಯಮ್ಮ ಬಿಎ ಯಾವ ಕಾಲೇಜು ಬಾಲಿಕಾ ಕಾಲೇಜ್ ಓ ಇಟ್ಸ್ ಅ ಗುಡ್ ಕಾಲೇಜ್ ನಿಮ್ಮ ಕಾಲೇಜಿನಲ್ಲಿ ಗಾಂವಕರ್ ಅಂತ ಒಬ್ಬರು ಇಂಗ್ಲಿಷ್ ಪ್ರೊಫೆಸರ್ ಇದ್ದಾರಲ್ಲ ಇದ್ದಾರೆ ಆ ಗಾಂವಕರ್ ತುಂಬಾ ಘಾಟಿ ಹುಡುಗರು ಯಾರಾದರೂ ಗಲಾಟೆ ಮಾಡಿದ್ರೆ ಒಂಟಿ ಕಾಲಲ್ಲಿ ಬೆಂಚ್ ಮೇಲೆ ನಿಲ್ಲಿಸ್ತಾ ಇದ್ರು ಈಗ ಹಾಗೆ ಈಗಲೂ ಹಾಗೇನೇ ಸುರೇಶ ನಾನು ಉಷಾನ ಬಹಳ ಚಿಕ್ಕನಿಂದ ನೋಡಿದ್ದೀನಿ ಬಹಳ ಬುದ್ಧಿವಂತೆ ಬಹಳ ಚೂಟಿ ನೀನೇನಾದರೂ ಉಷಾ ಹತ್ರ ಮಾತಾಡೋದಿದ್ರೆ ಮಾತಾಡಬಹುದು ನನಗೇನು ವಿಶೇಷವಾಗಿ ಮಾತಾಡುವಂತದ್ದು ಏನು ಇಲ್ಲ ಅಕಸ್ಮಾತ್ ಅವರಿಗೆ ಏನಾದರೂ ಮಾತಾಡಬೇಕು ಅಂತ ಅನ್ಸಿದ್ರೆ ಇಟ್ಸ್ ಓಕೆ ಸರಿ ನೀನು ಹೋಗಮ್ಮ ಉಷಾ ಹುಡುಗ ಹೇಗಿದ್ದಾನೆ ಲೇಕಳ್ಳಿ ನಿನ್ನೆ ಕೇಳ್ತಾ ಇರೋದು ಹುಡುಗ ಹೇಗಿದ್ದಾನೆ ಅಂತ ಚೆನ್ನಾಗಿದ್ದಾರೆ ದೇವರು ನಮ್ಮ ಮೇಲೆ ನಿಜವಾಗಿಯೂ ಕಣ್ಬಿಟ್ಟಿದ್ದಾನೆ ಅಂತ ಕಾಣುತ್ತಮ್ಮ ಇಲ್ಲಾಂದ್ರೆ ಇಷ್ಟು ಒಳ್ಳೆ ಸಂಬಂಧ ನಮ್ಮನ್ನ ಹುಡುಕೊಂಬರಕ್ಕೆ ಸಾಧ್ಯ ಆಯ್ತಾ ಒಂದು ಚೂರು ಅಹಂಕಾರ ಇಲ್ಲ ಎಷ್ಟು ಒಳ್ಳೆ ಜನ ನಾನು ನಿಮ್ಮ ಮಗಳನ್ನ ಒಪ್ಪಿಕೊಂಡಿದ್ದೀನಿ ಮದುವೆ ಮಾಡ್ಕೊಳ್ಳೋದಕ್ಕೆ ನನ್ನ ಅಭ್ಯಂತರ ಏನೂ ಇಲ್ಲ ಆದರೆ ಅವರಿಗೂ ನನ್ನ ಬಗ್ಗೆ ಒಪ್ಪಿಗೆ ಇದೆಯಲ್ಲೋ ಅಂತ ಒಂದು ಮಾತು ಕೇಳಬೇಕಲ್ಲ ಅಯ್ಯೋ ಅಯ್ಯೋ ಆ ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ ನಾನು ಹಾಕಿದ ಗೆರೆನ ದಾಟೋದಿಲ್ಲ ನಮ್ಮ ಹುಡುಗಿ ಉಷಾ ಹುಡುಗ ಅಮೆರಿಕದಲ್ಲಿ ದೊಡ್ಡ ಇಂಜಿನಿಯರ್ ಆಗಿದ್ದಾರೆ ಬಂದು ನೋಡ್ಕೊಂಡು ಹೋದವರೆಲ್ಲ 50,000 1 ಲಕ್ಷ ಅಂತ ವರದಕ್ಷಿಣೆ ಕೇಳ್ತಾರೆ ನನಗೆ ವರದಕ್ಷಿಣೆ ನಿಮಗೆ ಕಷ್ಟವಾಗುತ್ತೆ ಅಂದ್ರೆ ಮದುವೆ ಖರ್ಚನ್ನು ಕೂಡ ನಾವೇ ಹಾಕೊಂಡಿವಿ ತುಂಬಾ ದೊಡ್ಡ ಮಾತು ಒಟ್ಟಿನಲ್ಲಿ ಆದಷ್ಟು ಬೇಗ ಮದುವೆ ಆಗಬೇಕು ಯಾಕಂದ್ರೆ ಅವನು ಮುಂದಿನ ತಿಂಗಳ 15ನೇ ತಾರೀಕೊಳಗೆ ಅಮೆರಿಕಕ್ಕೆ ಹೋಗಬೇಕು ತಾಯರೆ ಹಾಗಾದ್ರೆ ನಾಳೆನೇ ಒಂದು ಒಳ್ಳೆ ಮುಹೂರ್ತ ನೋಡ್ಕೊಂಡು ಬಂದು ನಮಗೆ ತಿಳಿಸ್ತೀರಾ ಓಹೋ ನಾಳೆನೇ ಬಂದು ತಿಳಿಸ್ತೀನಿ ಆದ್ರೆ ಮದುವೆ ಖರ್ಚು ಮಾತ್ರ ನಮ್ಮದು ನೋಡಿ ತಾಯರೆ ಆ ಯೋಚನೆ ಬಿಟ್ಬಿಡಿ ಹಾಗಾದ್ರೆ ನಮಗೆ ಹೊರಡೋದು ಕಪ್ಪನೆ ಕೊಡ್ತೀರಾ ನಮಸ್ಕಾರ ಆಯ್ತು ನಮ್ಮಪ್ಪ ಅಮ್ಮ ನನಗ್ ಮದ್ವೆ ಗೊತ್ತು ಮಾಡಿದ್ದಾರೆ ಯಾರ ಜೊತೆ ಸುರೇಶ್ ಅಂತೆ ಅಮೆರಿಕದಲ್ಲಿ ದೊಡ್ಡ ಕೆಲಸದಲ್ಲಿದ್ದಾನಂತೆ ಅವ್ರು ನನ್ನನ್ನು ಒಪ್ಕೊಂಡಿದ್ದು ಆಯ್ತು ವರದಕ್ಷಿಣೆ ಬೇಡ ಅಂದಿದ್ದು ಆಯ್ತು ಇನ್ನು 15 ದಿವಸದಲ್ಲಿ ನನ್ನ ಮದ್ವೆ ಮಾಡ್ಕೊಂಡು ಅಮೆರಿಕ ಕರ್ಕೊಂಡು ಹೋಗ್ತಾನಂತೆ ವಿಕಾಸ್ ನಾನು ಅಷ್ಟೊಂದು ಗಾಬರಿಯಿಂದ ಓಡೋಡ್ ಬಂದ್ ನಿಂಗೆ ವಿಷಯ ಹೇಳಿದ್ದೀನಿ ನಿನ್ ಸುಮ್ನೆ ಕೂತಿದೀಯಲ್ಲ ಚಿಹುಚ್ಚಿ ಇಷ್ಟಿಕೆಲ್ಲ ಆಡ್ತಾರ ಈ ಮದ್ವೆ ನಿಲ್ಸೋದಕ್ಕೆ ಸಾಧ್ಯ ಇಲ್ವಾ ವಿಕಾಸ್ ಯಾಕೆ ಸಾಧ್ಯ ಇಲ್ಲ ಉಷಾ ಖಂಡಿತ ಸಾಧ್ಯ ಇದೆ ನಮ್ಮ ಈ ಪ್ರೀತಿಯ ಮುಂದೆ ಸಾಧ್ಯವಾಗದೆ ಇರೋ ಕೆಲಸ ಯಾವುದೂ ಇಲ್ಲ ವಿಕಾಸ್ ಯಾಕೆ ನೀನ್ ಯಾವಾಗ್ಲೂ ಸೀರಿಯಸ್ ಆಗಿರ್ತೀಯ ನಿನ್ ಆದರ್ಶವಾದ ನಂಗೆ ತುಂಬಾ ಇಷ್ಟ ಆದ್ರೆ ಒಂದೊಂದ್ಸಾರಿ ನೀನ್ ಗಂಭೀರವಾಗಿರೋದನ್ನ ನೋಡಿದ್ರೆ ತುಂಬಾ ಭಯ ಆಗುತ್ತೆ ನನ್ಗೆ ಇಲ್ಲ ಉಷಾ ನಾನು ಬೇರೆ ಏನೇನೋ ಯೋಚನೆ ಮಾಡ್ತಾ ಇದ್ದೆ ನನ್ನ ಜೀವ ನೀನು ನಾನು ನಿನ್ನನ್ನ ಬೇರೆ ಯಾರಿಗೂ ಬಿಟ್ಕೊಡ್ಲಾರೆ ಐ ಲವ್ ಯು ಉಷಾ ಐ ಲವ್ ಯು ಅಲ್ವೋ ಅಣ್ಣ ಅಮೆರಿಕದಾಗ ಎಷ್ಟು ಚಂದ ಚಂದದ ಹುಡುಗಿಯರಿದಾರ ಇಲ್ಲೂ ಏನ್ ಹುಡುಗಿರ್ ಕಮ್ಮಿ ಇಲ್ಲ ಅನ್ನ ಅದ ಬಿಟ್ಟು ಅಮ್ಮ ಹೇಳಿದ್ರು ಅಂತ ಈ ಹಳ್ಳಿ ಹುಡುಗಿನ ಮದ್ವೆ ಆಗೋದು ಕೊಪ್ಪಿಯಲ್ಲ ಏನಣ್ಣ ನೀನು ಲಕ್ಷ್ಮಿ ನಿನಗೆ ನಾನು ಹೇಗೆ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಉಷಾಗಿಂತ ಸುಂದರವಾಗಿರೋ ಹುಡುಗಿಯನ್ನ ನಾನು ಎಷ್ಟೋ ನೋಡಿದ್ದೀನಿ ಆದ್ರೆ ಅವಳ ಮುಂದೆ ಅವರೆಲ್ಲ ನಿಲ್ಲ ನಿಜ ಹೇಳಬೇಕು ಅಂದ್ರೆ ಉಷಾ ನೋಡಿದ ಮೇಲೆ ನನ್ನ ಮನಸ್ಸು ಹುಡುಕ್ತಾ ಇದ್ದ ಹುಡುಗಿ ಸಿಕ್ಬಿಟ್ಲು ಅನ್ಸ್ಬಿಡ್ತು ಆಹಾ ಆ ನೋಟ ಆ ಹಾವ ಆ ಭಂಗಿ ಆ ಚೆಲುವು ಆ ನಿಲುವು ಆ ನಡಗಿ ಏನಿನೋ ಸೆನ್ಸ್ ವಾ ಪರವಾಗಿಲ್ಲ ಅಣ್ಣ ಅಮೆರಿಕಕ್ಕೆ ಹೋದ್ಮ್ಯಾಗ ತುಂಬಾ ಅದೇನೋ ಇಂಗ್ಲಿಷ್ ನಾಗ ಅಂತ ನೋಡು ರೊಮ್ಯಾಂಟಿಕ್ ರೊಮ್ಯಾಂಟಿಕ್ ಅದೇ ನೋಡು
ತುಂಬಾ ರೊಮ್ಯಾಂಟಿಕ್ ಆಗಿಬಿಟ್ಟಿದ್ಯಾ? ನಾನ ಏಯ್ ಹೋಗೆ. ಯಾಕೆ ಲಕ್ಷ್ಮಿ, ಏನಾಗಿದೆಯಾ ನಿನಗೆ? ನಮ್ಮ ಸುರೇಶನ್ ಯಾಕೆ ಅಷ್ಟೊಂದು ಗೋಳು ಹಿಕ್ಕೋತಿದ್ಯಾ? ಗೋಳು ಹಿಕ್ಕೋತಿಲ್ಲಮ್ಮ, ಹೋಗಿ ಹೋಗಿ ನಮ್ಮಣ್ಣ ಹಳ್ಳಿ ಹುಡುಗಿನ ಮದುವೆ ಆಗ್ಲಿಕ್ಕತ್ತಿದ್ದಾನಲ್ಲ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಹಳ್ಳಿ ಹುಡುಗಿ ಆದ್ರೇನು, ಪಟ್ಟಣದ ಹುಡುಗಿ ಆದ್ರೇನು? ಸದ್ಯ ಅಂತೂ ನಮ್ಮ ಸುರೇಶ ನಮ್ಮ ದೇಶದ ಹುಡುಗಿನ ಮದುವೆ ಆಗ್ತಿದ್ದಾನಲ್ಲ, ಅಷ್ಟೇ ಸಾಕು. ಹಾ, ನೀನ್ ಹೋಗಿ ಹರಿಕಾಮತ್ ಮಾವನ್ನ ಕರ್ಕೊಂಬಾ, ಮದುವೆ ವಿಷಯ ಮಾತಾಡೋಣವಂತೆ. ಹೋಗಮ್ಮ, ಆಮೇಲೆ ಹೋಗ್ತೀನಿ. ಟೆಲಿಗ್ರಾಮ್. ಸುರೇಶ, ಯಾರ್ದು ಟೆಲಿಗ್ರಾಮ್? ಉಷಾ, ನಾನು ಕಳಿಸಿದ ಟೆಲಿಗ್ರಾಮ್ ಈಗಾಗಲೇ ಅವನಿಗೆ ಸೇರುತ್ತೆ. ಈಗ ಅವನು ನಿನ್ನ ಮದುವೆ ಮಾಡ್ಕೊಳ್ಳೋ ಯೋಚನೆಯೇ ಬಿಟ್ಬಿಟ್ಟಿರ್ತಾನೆ. ಈ ತರ ಅಮೆರಿಕದಿಂದ ಬಂದು ಗಡಿಬಡಿಯಲ್ಲಿ ಮದುವೆ ಮಾಡ್ಕೊಂಡು ಹೋದ ಕತೆ ನಿನಗೆ ಗೊತ್ತಿಲ್ಲ ಉಷಾ? ಏನ್ ಕತೆ? ಅಮೆರಿಕದಲ್ಲಿ ಅವ್ರಿಗೆ ಮೊದಲೇ ಮದುವೆ ಆಗಿರುತ್ತೆ. ಇಂಡಿಯಾದ ರೀತಿ ಅಡಿಗೆ ಮಾಡೋದಕ್ಕೆ ಒಬ್ಬ ಕೆಲಸ ಹೆಂಗಿಸಬೇಕಲ್ಲ, ಅದಕ್ಕೆ ಇಂಡಿಯಾಗ ಬರ್ತಾರೆ. ಯಾರೋ ಬಡವ್ರ ಮನೆ ಹುಡುಗಿನ ನಾಮಕ ವಾಸ್ತೆ ಮದುವೆ ಆಗಿ ಅಲ್ಲಿ ಕರ್ಕೊಂಡು ಹೋಗಿ ಮನೆ ಕೆಲಸಕ್ಕೆ ಇಟ್ಕೋತಾರೆ. ಅಮೆರಿಕದಲ್ಲಿರೋ ನನ್ನ ಫ್ರೆಂಡ್ ಅಕ್ಕ ಕಣ್ಣಾರೆ ನೋಡಿದ ಘಟನೆನ ನಂಗೆ ಹೇಳಿದ್ರು. ಅಮೆರಿಕದಲ್ಲಿ ಈ ತರದ ಕೇಸು ಈಚೆಗೆ ಬಹಳ ನಡೀತಿದೆ ಅಂತೆ. ಈ ವಿಷಯನ ನಮ್ಮ ತಂದೆಗೆ ಹೇಗೆ ಹೇಳೋದು? ಈಗೆಲ್ಲ ನಡೀತಿದೆ ಅಂತ ಹೇಳು. ಈಗ ನಾನು ಹೇಳಿದ್ನಲ್ಲ ನೋಡಿ, ಬೆಳಗ್ಗೆ ಇರೋದೆಲ್ಲ ಹಾಲಲ್ಲ, ಸುಣ್ಣನು ಬೆಳಗ್ಗಿರುತ್ತೆ ಅಂತ ನಿಮ್ ತಂದೆ ಹೇಳು. ಹಾಗೆ ನಾ ಇಬ್ರು ಮದುವೆ ಆಗ್ಲಿಕ್ಕೆ ಡಿಸೈಡ್ ಮಾಡಿದೀವಿ, ಅದು ಕಡ್ಡಿ ಬರಬೇಡಿ ಅಂತ ಹೇಳು. ನೀನೇನು ಯೋಚನೆ ಮಾಡಬೇಡ ಉಷಾ, ನಾನಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ಬಿ ಹ್ಯಾಪಿ. ನಾವು ಕಾಲೇಜಲ್ಲಿ ಇದ್ದಾಗ ಭಾಷಣ ಸ್ಪರ್ಧೆನಲ್ಲಿ ನೀನ್ ವರದಕ್ಷಿಣೆ ಬಗ್ಗೆ ಮಾತಾಡಿದ್ದೆ, ಜ್ಞಾಪಕ ಇದೆಯಾ? ಜ್ಞಾಪಕ ಇದೆ. ವರದಕ್ಷಿಣೆ ಪಿಡುಗು ಸ್ತ್ರೀಯರ್ನ ಮಾರುಕಟ್ಟೆನಲ್ಲಿ ವಸ್ತು ತರ ಮಾರಲಾಗತ್ತೆ ಅಂತ ನೀನ್ ಹೇಳಿದಾಗ ನಿನ್ ಬಗ್ಗೆ ಎಷ್ಟೊಂದು ಗೌರವ ಬಂದಿತ್ತು. ಹಾಗೇನೆ ನಿಜ ಜೀವನದಲ್ಲೂ ನಿಜ ಮಾಡ್ತೀಯಾ? ಹೌದು ಶಾ, ಈಗಲೂ ನಾನು ವರದಕ್ಷಿಣೆ ವಿರೋಧಿಸ್ತೀನಿ. ವಿಕಾಸ್, ನಾವು ಕಾಲೇಜಿಂದ ಪಿಕ್ನಿಕ್ ಹೋಗಿದ್ದಾಗ ಬೇಂದ್ರೆ ಅವ್ರದ್ದು ಒಂದು ಹಾಡು ಹಾಡಿದ್ದೆ. ಯಾವ ಹಾಡು? ಅದೇ ಬಂತಿದೋ ಶೃಂಗಾರ ಮಾಸ ಅಂತ. ಓ, ಅದಾ ಹಾಡು? ಇಲ್ಲ ಉಷಾ, ನೀನ್ ಹಾಡು, ನನಗಿಂತ ನಿನ್ ಕಂಠ ತುಂಬಾ ಚೆನ್ನಾಗಿದೆ. ಪ್ಲೀಸ್. Thank you.
ಏನ್ರಿ ಹೋಗಿದ್ ಕೆಲಸ ಏನಾಯ್ತು ಜೋಯಿಸರ್ ಸಿಕ್ಕಿದ್ರ ಮುಹೂರ್ತದ ಬಗ್ಗೆ ಏನ್ ಹೇಳಿದ್ರು ಜೋಯಿಸರು ಬೆಂಗಳೂರಿಗೆ ಹೋಗಿದಾರಂತೆ ನಾಳಿದ್ ವಾಪಸ್ ಬರ್ತಾರಂತೆ ಅವ್ರು ಬಂದ ಮೇಲೆ ಇಲ್ಲಿಗೆ ಕರೆಸಿ ಮದುವೆ ಮುಹೂರ್ತ ಕೇಳೋಣ ಹಾಗೆ ಮಾಡಿ ಆದಷ್ಟು ಬೇಗ ಮದುವೆ ಮಾಡಿ ಕಳಿಸ್ಕೊಟ್ರೆ ನಮ್ಮ ಜವಾಬ್ದಾರಿನೂ ಕಳೆಯುತ್ತೆ ಅಪ್ಪ ಬಾಮ್ಮ ಏನಮ್ಮ ನನ್ನ ಮದುವೆಗೆ ನೀವೆಲ್ಲ ಯಾಕೆ ಇಷ್ಟು ದೌಸರ ಪಡ್ತಾ ಇದ್ದೀರಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಅಂದ್ರೆ ಮುಂದಿನ ತಿಂಗಳು ಸುರೇಶ ನಿನ್ನನ್ನು ಕರ್ಕೊಂಡು ಅಮೆರಿಕಾಗೆ ಹೋಗಬೇಕಲ್ಲಮ್ಮ ಅದನ್ನ ಯಾಕೆ ಅಂತ ಅಂದ್ರೆ ಮದುವೆ ಆದ್ಮೇಲೆ ಅವನು ನಿನ್ನನ್ನು ಇಲ್ಲೇ ಬಿಟ್ಬಿಟ್ಟು ಹೋಗಕ್ಕಾಗತ್ತಾ ನಿಮಗೆ ಗೊತ್ತಿಲ್ಲಪ್ಪ ಇದಕ್ಕೆ ಇದ್ದಾಗೆ ಇಂಡಿಯಾಗೆ ಬಂದು ಸಿಕ್ಕಿದ ಹುಡುಗಿನ ಅವಸರವಾಗಿ ಮದುವೆ ಮಾಡ್ಕೊಂಡು ಅಮೆರಿಕಾ ಕರ್ಕೊಂಡು ಹೋಗೋದು ಒಂದು ದೊಡ್ಡ ಕಥೆನೇ ಇದೆಯಂತಪ್ಪ ಏನು ಕಥೆ ಅದು ನನ್ನ ಫ್ರೆಂಡ್ಸ್ ಬಹಳ ಜನ ಹೇಳಿದ್ದಾರೆ ಅಮೆರಿಕದಲ್ಲಿ ಇರೋರಿಗೆ ಮೊದಲೇ ಮದುವೆ ಆಗಿರುತ್ತಂತಪ್ಪ ಇಂಡಿಯಾದಲ್ಲಿ ಮದುವೆ ಆದ ಹುಡುಗಿನ ಅವ್ರ ಮನೆ ಕೆಲಸಕ್ಕೆ ಇಟ್ಕೋತಾರಂತೆ ಅಮೆರಿಕದಲ್ಲಿ ಇಂಥ ಕೇಸ್ಗಳು ಬಹಳಷ್ಟು ಇದೆಯಂತಪ್ಪ ಅಪ್ಪ ದಯವಿಟ್ಟು ನನ್ನ ನರಕಕ್ಕೆ ನೂಕ್ಬೇಡಪ್ಪ ಉಷಾ ನಿನ್ನ ತಲೆ ಕೆಟ್ಟಿದೇನು ಅದೃಷ್ಟ ಹುಡುಕೊಂಡು ಬಂದಾಗ ಕಾಲಲ್ಲಿ ಒದ್ರು ಅಂತಾರೆ ಹಾಗಾಯ್ತು ನಿನ್ನ ಮಾತು ಯಾರೋ ನಿನ್ನ ತಲೆ ಕೆಡಿಸೋಕೆ ನೋಡ್ತಿದ್ದಾರೆ ಅವ್ರು ಯಾರೇ ಇರಲಿ ನೀನು ಮಾತ್ರ ಅವ್ರ ಮಾತನ್ನ ಕಿವಿ ಮೇಲೆ ಹಾಕೋಬೇಡ ನಮ್ಮ ಜನ್ಮದಲ್ಲಿ ಇಂಥ ಸಂಬಂಧ ಇನ್ನೊಂದ್ಸಲ ಸಿಗೋದಿಲ್ಲ ನಮ್ಮ ಜನ ಕೇಳೋ ವರದಕ್ಷಿಣೆ ಕೊಡೋ ಶಕ್ತಿ ನನಗಿಲ್ಲ ಅಂತ ನಿನಗೂ ಗೊತ್ತು ಇರೋ ಪರಿಸ್ಥಿತಿನ ಚೆನ್ನಾಗಿ ಅರ್ಥ ಮಾಡ್ಕೋ ಉಷಾ ಸುರೇಶ ಚಿನ್ನದಂತ ಹುಡುಗ ಅವನ ಬಗ್ಗೆ ಇಲ್ಲದ ಅನುಮಾನ ಪಡಬೇಡ ನೀನು ಈ ಮದುವೆಗೆ ಒಪ್ಪಿಕೊಳ್ಳಲೇಬೇಕು ಉಷಾ ನೀನು ನಿಮ್ಮಪ್ಪನ ಹತ್ರ ಎಲ್ಲ ಮಾತಾಡಿದ್ಯಾ ಮಾತಾಡ್ದೆ ನೀನು ಹೇಳಿದ್ದನ್ನೆಲ್ಲ ನಮ್ಮಪ್ಪನ ಹತ್ರ ಹೋಗಿ ಹೇಳ್ದೆ ಆದ್ರೆ ನನಗೆ ಯಾಕೋ ಈ ಮದುವೆನ ನನ್ನ ಕೈಲಿ ನಿಲ್ಸೋಕ್ ಸಾಧ್ಯ ಇಲ್ಲ ಅನ್ನಿಸ್ತಿದೆ ವಿಕಾಸ್ ಇಲ್ಲಿಯಾಗ ನಿಲ್ಲಿಸ್ತೆ ಬಾ ಇಲ್ಲೇ ಸ್ವಲ್ಪ ಕೂತ್ಕೊಂಡು ಮಾತಾಡೋಣ ಬಾ ಬೇಡ ವಿಕಾಸ್ ನಮ್ಮ ಕಡೆಯವ್ರು ಯಾರಾದ್ರೂ ನೋಡ್ಬಿಟ್ರೆ ಏ ಬರೆ ಯಾರು ನೋಡಲ್ಲ ವಿಕಾಸ್ ನಿಮ್ಮಪ್ಪ ಅವನಿಗೆ ಟೆಲಿಗ್ರಾಮ್ ವಿಷಯ ತಿಳಿದಿಲ್ಲ ಅನ್ಸುತ್ತೆ ಬಹುಶಃ ಅವನಿಗೆ ಟೆಲಿಗ್ರಾಮ್ ಸಿಕ್ಕಿಲ್ಲ ಅಂತ ಕಾಣುತ್ತೆ ವಿಕಾಸ್ ನನಗೆ ತುಂಬಾ ಭಯ ಆಗ್ಬಿಟ್ಟಿದೆ ನಮ್ಮಪ್ಪ ಸುರೇಶ್ಗೆ ಗಂಟ ಹಾಕಿ ನನ್ನನ್ನ ಹೊರದೇಶಕ್ಕೆ ರವಾನೆ ಮಾಡಿಬಿಡ್ತಾರೆ ಅಂತ ಕಾಣುತ್ತೆ ನೀನೇನು ಯೋಚನೆ ಮಾಡಬೇಡ ಉಷಾ ಇದಕ್ಕೇನು ಮಾಡಬೇಕಂತ ನನಗೆ ಚೆನ್ನಾಗಿ ಗೊತ್ತು ಲಕ್ಷ್ಮಿ ಇಲ್ಬಾ ಏನು ನಿಜ ಹೇಳು ಆ ಉಷಾ ನೋಡಿದ್ರೆ ಅವಳು ಯಾರನ್ನಾದ್ರೂ ಲವ್ ಮಾಡಿರಬಹುದು ಅಂತ ನಿನಗೇನಾದ್ರೂ ಅನ್ಸುತ್ತಾ ಯಾಕೆ ಮಾಡಿರಬಾರ್ದು ಲವ್ ಮಾಡೋರೆಲ್ಲ ಹಣೆ ಮೇಲೆ ಚೀಟಿ ಅಂಟಿಸ್ಕೊಂಡಿರ್ತಾರೇನು ಅಣ್ಣ ನೀನಿನ್ನು ಆ ಟೆಲಿಗ್ರಾಮ್ ಬಗ್ಗೆ ಚಿಂತೆ ಮಾಡ್ಲಿಕ್ಕತ್ತೇನು ನನಗೆ ಅನ್ನಿಸ್ತೈತಿ ನಿನಗೆ ಆಗದವ್ರು ಯಾರೋ ಹಿಂಗ್ ಮಾಡ್ಯಾರೇನೋ ಅಂತ ನಮಸ್ಕಾರ ಸರ್ ನಮಸ್ಕಾರ ಯಾರು ನೀವು ನನ್ನ ಹೆಸರು ವಿಕಾಸ್ ಅಂತ ಅಂದ್ರೆ ನನಗೆ ಟೆಲಿಗ್ರಾಮ್ ಕಳಿಸಿದ್ದು ನೀವೇನಾ ಹೌದು ಮಿಸ್ಟರ್ ವಿಕಾಸ್ ಪ್ಲೀಸ್ ಟು ಮೀಟ್ ಯು ಪ್ಲೀಸ್ ಕಮ್ ಇನ್ ಸರ್ ಟೇಕ್ ಯುವರ್ ಸೀಟ್ ಹೇಳಿ ಏನು ವಿಷಯ ನಿಮ್ಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್ ಪರವಾಗಿಲ್ಲ ಹೇಳಿ ನಿಮಗೆ ಟೆಲಿಗ್ರಾಮ್ ವಿಷಯ ಗೊತ್ತಿರಬೇಕಲ್ಲ ನೋಡಿ ನಾನು ಮತ್ತು ಉಷಾ ಸುಮಾರು ವರ್ಷಗಳಿಂದ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ದೇವೆ ಈ ವಿಷಯ ಹಿರಿಯರು ಗೊತ್ತಿಲ್ಲದೆ ಇರ್ಬೋದು ಆದ್ರೆ ನಾವಿಬ್ರು ಮದುವೆ ಆಗ್ಬೇಕಂತ ಡಿಸೈಡ್ ಮಾಡಿದ್ದೇವೆ ಉಷಾ ತಂದೆ ತಾಯಿ ತುಂಬಾ ಬಡವರು ನಿಮ್ಮಂತ ಶ್ರೀಮಂತರು ಬಂದು ಉಷಾನ ಮದುವೆ ಮಾಡಿಕೊಡಿ ಅಂದ್ರೆ ಅವ್ರು ತಕ್ಷಣ ಒಪ್ಪಿಕೊಳ್ತಾರೆ ಆದ್ರೆ ಈ ಮದುವೆ ವಿಷಯದ ಬಗ್ಗೆ ಉಷಾಳ ಅಭಿಪ್ರಾಯ ಏನಂತ ಕೇಳಿದ್ರ ಇಲ್ಲ ನಿಮ್ಮಂತ ಶ್ರೀಮಂತರು 15 ದಿವಸದಲ್ಲಿ ಮದುವೆ ಮಾಡಿಕೊಂಡು ಪರದೇಶಕ್ಕೆ ಕರ್ಕೊಂಡು ಹೋಗೋ ಆಗಿದ್ರೆ ಈ ಪ್ರಪಂಚದಲ್ಲಿ ಪ್ರೀತಿ ಪ್ರೇಮ ಅನ್ನೋದಕ್ಕೆ ಏನಾದ್ರೂ ಅರ್ಥ ಇದೆಯಾ ನಿಮ್ಮ ಹಣ ಮತ್ತು ಅಂತಸ್ತಿನ ಬಲದಿಂದ ನೀವು ಉಷಾನ ಮದುವೆ ಆಗ್ಬೋದು ಆದರೆ ನನ್ನ ಕತೆ ಏನು ನಾನೇನು ಮಾಡಲಿ ಹೇಳಿ ಅಕಸ್ಮಾತ್ ನನ್ನ ಸ್ಥಾನದಲ್ಲಿ ನೀವಿದ್ರೆ ನೀವೇನು ಮಾಡ್ತಾ ಇದ್ರಿ ನೋಡಿ ಮಿಸ್ಟರ್ ವಿಕಾಸ್ ನಾನು ಅಮೆರಿಕದಿಂದ ಬಂದ ಮೇಲೆ ನಮ್ಮ ತಾಯಿ ನನಗೆ ಹೇಳಿದ್ರು
ಪಕ್ಕದೂರಲ್ಲಿ ಶ್ರೀನಿವಾಸರಾವ್ ಮಗಳು ಉಷಾ ಅಂತ ಇದ್ದಾಳೆ, ಹೋಗಿ ನೋಡು, ಇಷ್ಟವಾದ್ರೆ ಒಪ್ಪಿಗೋ ಅಂದ್ಲು. ನಾನು ಅವಳ ನೋಡಿದ ಮೇಲೆ ನನಗೆ ತುಂಬಾ ಇಷ್ಟವಾಯ್ತು, ಅದಕ್ಕೆ ಮದುವೆ ಮಾಡ್ಕೋತೀನಿ ಅಂತ ಒಪ್ಕೊಂಡ್ಬಿಟ್ಟೆ. ಈ ವಿಷಯ ಎಲ್ಲ ನನಗೇನು ಗೊತ್ತಿರಲಿಲ್ಲ. ಇದು ನನ್ನ ಮೊದಲೇ ಗೊತ್ತಿದ್ದಿದ್ರೆ ನಾನು ನಿಮ್ಮಿಬ್ಬರ ಮಧ್ಯೆ ಖಂಡಿತ ಅಡ್ಡ ಬರ್ತಿರ್ಲಿಲ್ಲ. ನಿಮ್ಮ ಟೆಲಿಗ್ರಾಮ್ ನೋಡಿದ ಮೇಲೆ ಮೊದಲು ನಾವ್ಯಾರು ನಂಬಲೇ ಇಲ್ಲ, ಯಾಕೆಂದ್ರೆ ಉಷಾ ಹಾಗೂ ಅವಳ ಫ್ಯಾಮಿಲಿ ಬಗ್ಗೆ ನಾವು ಚೆನ್ನಾಗಿ ತಿಳ್ಕೊಂಡಿದ್ವಿ. ಯಾರೋ ಹೊಟ್ಟೆ ಕಿಚಿಗೆ ತರ ಮಾಡಿದ್ದಾರೆ ಅಂತ ಯಾರೋ ಅಂದ್ರು. ಆದ್ರೆ ಈಗ ನೀವೇ ಖುದ್ದಾಗಿ ಬಂದು ಹೇಳಿದ್ಮೇಲೆ ನನಗೆಲ್ಲ ಅರ್ಥವಾಯ್ತು. ಆನಿವೇ, ನೀವು ಅವ್ರನ್ನ ತುಂಬಾ ಪ್ರೀತಿಸ್ತಾ ಇದ್ದೀರಾ. ಯು ಮಸ್ಟ್ ಮ್ಯಾರಿ ಹರ್. ಓಕೆ, ಆಲ್ ರೈಟ್. ಸರ್, ನೀವು ನನ್ನ ನೋವನ್ನ ಅರ್ಥ ಮಾಡ್ಕೊಂಡ್ರಿ. ನನ್ನ ಕೋಪದಲ್ಲಿ ಏನೇನೋ ಮಾತಾಡ್ಬಿಟ್ಟೆ, ತಪ್ಪು ತಿಳ್ಕೊಬೇಡಿ. ನೋ ನೋ ನೋ, ನೆವರ್. ನೋಡಿ ವಿಕಾಸ್, ನಿಮ್ಗೆ ಯಾವಾಗಲಾದ್ರೂ ಏನಾದರೂ ಸಹಾಯ ಬೇಕಿದ್ರೆ ನನಗೆ ಹೇಳಿ. ಐ ಆಮ್ ಹಿಯರ್ ಟು ಹೆಲ್ಪ್ ಯು. ಗಾಡ್ ಬ್ಲೆಸ್ ಯು. ಥ್ಯಾಂಕ್ ಯು ಸರ್, ಬರ್ತೀನಿ. ಅಮೆರಿಕದಲ್ಲಿ ಇಂಜಿನಿಯರ್ ಅಂದ ತಕ್ಷಣ ತುಂಬಾ ಸೊಕ್ಕಿರುತ್ತೆ ಅನ್ಕೊಂಡಿದ್ದೆ, ಆದ್ರೆ ವಿಕಾಸ್ ಹೇಳೋದನ್ನ ನೋಡಿದ್ರೆ ಆತ ತುಂಬಾ ಕಲ್ಚರಲ್ ಅನ್ಸುತ್ತೆ. ಹಾಗಾದ್ರೆ ಅವನ್ನೇ ಮದುವೆ ಆಗ್ಬಿಡೆ. ನಿಮ್ ತಂದೆ ಗೋಳಾಡೋದು, ಈ ವರದಕ್ಷಿಣೆ ಪ್ರಾಬ್ಲಮ್ಸ್, ಎಲ್ಲದಕ್ಕೂ ರೆಡಿಮೇಡ್ ಸೊಲ್ಯೂಷನ್. ಏನ್ ಮಾತಾಡ್ತಾ ಇದೀಯ ಗೀತಾ? ನಾನ್ ಮಾತ್ರ ವಿಕಾಸ್ನ ಎಂದಿಗೂ ಡಿಸೀವ್ ಮಾಡ್ಲಾರೆ. ನಿನಗೆ ಗೊತ್ತಿತ್ತಲ್ಲ ಕಾಲೇಜಲ್ಲಿ ಎಷ್ಟು ಹುಡುಗರು ನನ್ನನ್ನು ಇಷ್ಟಪಡ್ತಿದ್ರು ಅಂತ. ಆದ್ರೆ ವಿಕಾಸಲ್ ಮಾತ್ರ ಏನೋ ಒಂದು ವಿಶಿಷ್ಟವಾದದನ್ ಕಂಡೆ. ಅವನಲ್ಲಿರೋ ಆದರ್ಶವಾದ ಇಂಟೆಲೆಕ್ಚುಯಲ್ ಎಬಿಲಿಟಿ, ಅವನ ಗಂಭೀರವಾದ ಸ್ವಭಾವ, ಇವೆಲ್ಲ ನನ್ನ ತುಂಬಾ ಇಂಪ್ರೆಸ್ ಮಾಡಿವೆ. ಅಲ್ವೇ, ನೀವಿಬ್ರು ಇಷ್ಟೊಂದು ಇಷ್ಟಪಡ್ತಾ ಇದ್ರು, ನಿಮ್ ತಂದೆ ತಾಯಿಗೆ ಯಾಕೆ ಹೇಳ್ತಿಲ್ಲ ನೀನು? ಅದೊಂದೇ ನನ್ನ ಕೈಲಿ ಆಗ್ತಾ ಇಲ್ಲ ಗೀತಾ. ನೋಡಿರಾರೆ, ಇದೇ ತಿಂಗಳು 28ನೇ ತಾರೀಕು ಬೆಳಿಗ್ಗೆ 11:20 ಅಭಿಜಿತ್ ಮುಹೂರ್ತ, ತ್ರಯೋದಶಿ, ಶುಕ್ಲಪಕ್ಷ, ಭಾರಿ ಒಳ್ಳೆ ಲಗ್ನ. ನಿಶ್ಚಿಂತೆಯಾಗಿ ಆ ದಿನ ಲಗ್ನ ಇಟ್ಕೊಂಬಿಡಿ. ಹಾಗಾದ್ರೆ 28 ಅಂತ ಬೀಗರಿ ಹೇಳ್ಬಿಡೋಣ. ಆಯ್ತು ರಾಯ್ರೆ, ನಿಶ್ಚಿಂತೆಯಾಗಿ ಹೇಳ್ಬಿಡಿ. ಓ ಬರ್ರಿ ಹರಿ ಮಾಮ. ಅಮ್ಮ ನಮಸ್ಕಾರ. ಕಾಮತರಿಗೆ ನಮಸ್ಕಾರ. ಬನ್ನಿ ಬನ್ನಿ. ನಮಸ್ಕಾರ. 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 ಬನ್ನಿ ಕುಳಿತ್ಕೊಳ್ಳಿ. ಏನ್ ವಿಷಯ ರಾಯ್ರೆ? ಇವತ್ ಬೆಳಿಗ್ಗೆ ಜೋಯಿಸನ್ ಕರೆಸಿ ಮುಹೂರ್ತ ನೋಡಿಸ್ದೆ. 28ನೇ ತಾರೀಕು ಬೆಳಿಗ್ಗೆ 11:20 ಒಳ್ಳೆ ಲಗ್ನ, ಅಭಿಜಿತ್ ಮುಹೂರ್ತ, ತ್ರಯೋದಶಿ. ಈಗ ಜಗದಾಂಬಾ ಕಲ್ಯಾಣ ಮಂಟಪದಿಂದಾನೇ ಬರ್ತಾ ಇದ್ದೀವಿ. ಅವತ್ತು ಕಲ್ಯಾಣ ಮಂಟಪನೂ ಖಾಲಿ ಇದೆ. ನಮ್ಮ ಹುಡುಗಿ ಮೈ ಮೇಲೆ 15,000 ಬಂಗಾರ ಹಾಕ್ತೀವಿ, ಬೆಳ್ಳಿ ಪೂಜೆ ಸಾಮಾನು ಕೊಡ್ತೀವಿ. ಬೇಕಾದ್ರೆ ಅದನ್ನ ಅಮೆರಿಕಾಗ ಒಯ್ಲಿ ಬಿಡ್ಲಿ, ನಾವಂತೂ ಕೊಡೋದಂತೂ ಕೊಟ್ಟೆ ಕೊಡ್ತೀವಿ. ಎಲ್ಲ ವ್ಯವಸ್ಥೆನೂ ಸರಿಯಾಗಿ ಮಾಡಿದ್ದೀರಾ. ಆದ್ರೆ ಈ ಮದ್ವೆಗೆ ನಿಮ್ಮ ಮಗಳು ಒಪ್ಪಿಗೆ ಕೇಳಿದಿರೇನು? ಇದೇನಮ್ಮ ಹೀಗೆ ಕೇಳ್ತಿದ್ದೀರಿ? ನಮ್ಮ ಮಗಳ ಒಪ್ಪಿಗೆನ ನಾವ್ಯಾಕೆ ಕೇಳ್ಬೇಕು? ನೀನ್ ಹೇಳ್ತಾ ಇರೋದು ನಂಗೊಂದು ಅರ್ಥವಾಗ್ತಾ ಇಲ್ಲ. ರಾಯ್ರೆ, ನಿಮ್ಗೆ ಅರ್ಥವಾಗ್ಲಿಲ್ಲ ಅಂದ್ರೆ ಈಗ ನಾನೇ ಹೇಳ್ತೀನಿ ಕೇಳಿ. ನಿಮ್ಗೆ ಈ ವಿಷಯ ಗೊತ್ತಿರ್ಬೋದು ಅನ್ಕೊಂಡಿದ್ದೆ, ಆದ್ರೆ ನಿಮ್ಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನಿಮ್ಮ ಮಗಳನ್ನ ವಿಕಾಸ್ ಅನ್ನೋ ಹುಡುಗ ಪ್ರೀತಿಸ್ತಿದ್ದಾನಂತೆ. ಮೊನ್ನೆ ಹಾಗಂತ ನಮ್ಮ ಸುರೇಶನ್ಗೆ ಅವನೇ ಟೆಲಿಗ್ರಾಮ್ ಕೊಟ್ಟಿದ್ದ. ಹೋಗ್ಲಿ, ಟೆಲಿಗ್ರಾಮ್ ಯಾರೋ ಸುಮ್ಮನೆ ಕೊಟ್ಟಿರ್ಬೋದು ಅನ್ಕೊಂಡಿದ್ವಿ ನಾವು. ಆದ್ರೆ ಅವನೇ ನಿನ್ನೆ ಬಂದು, ಉಷಾನ ನಾನು ಪ್ರೀತಿಸ್ತಿದ್ದೀನಿ, ನಾವು ಮದುವೆ ಮಾಡ್ಕೊಳ್ಳೋದು ಖಂಡಿತ, ನೀವು ಉಷಾನ ಮರ್ತ್ಬಿಡಿ ಅಂತ ಹೇಳೋದ. ಇಷ್ಟೆಲ್ಲ ಆದ್ಮೇಲೂ ನಾವು ಈ ಮದುವೆ ವಿಚಾರದಲ್ಲಿ ಮುಂದುವರಿಯೋದು ಸರಿನಾ ರಾಯ್ರೆ? ಬೇಕಾದ್ರೆ ನೀವೇ ಟೆಲಿಗ್ರಾಮ್ ನೋಡಿ. ಈ ಶ್ರೀನಿವಾಸ ರಾಯ ಜನಗಳ ಮುಂದೆ ತಲೆ ಹೆತ್ತಾಗ ಮಾಡದಲ್ಲೇ ನಡೆಯ ಹಿಂದೆ ನಡೆಯ
ಅವನು ಬಿಕನಾಸಿಗೋಸ್ಕರ ನನ್ನ ಮನೆ ಮಾನ ಮರ್ಯಾದೆಯನ್ನು ಹಾಳು ಮಾಡ್ಬಿಟ್ಟೇನೆ. ಉಷಾ ಅಳ್ಬೇಡಮ್ಮ, ನಿಮ್ ತಂದೆ ಕೋಪ ಬಂದಾಗ ಅವ್ರ ಮನುಷ್ಯರಲ್ಲ ಅಂತ ಗೊತ್ತಲ್ವಮ್ಮ, ಯಾಕಮ್ಮ ಹೀಗ್ ಮಾಡಿದೆ? ಅಮ್ಮ, ಈ ವಿಷಯ ನಾನು ನಿನಗೆ ಮೊದಲೇ ಹೇಳ್ಬೇಕಾಗಿತ್ತು. ಹೇಳದಿದ್ರೆ ನನಗೇನಿದೆ ಅವಮಾನ ಆಗ್ತಿರ್ಲಿಲ್ಲ, ಆದ್ರೆ ಹೇಳೋ ಧೈರ್ಯ ನನಗಿರ್ಲಿಲ್ಲ. ಅಮ್ಮ, ವಿಕಾಸ್ನ ನಾನು ತುಂಬಾ ವರ್ಷಗಳಿಂದ ಪ್ರೀತಿಸ್ತಾ ಇದ್ದೀನಿ, ಅವನನ್ನು ಬಿಟ್ಟು ಬದುಕೋ ಶಕ್ತಿ ನನಗೆ ಇಲ್ಲ. ಅಮ್ಮ ಅಮ್ಮ, ಅಪ್ಪಂಗೆ ನೀನೇ ಹೇಳಮ್ಮ, ನೀನೇ ಹೇಳ. ತಗೊಳ್ಳಿ, ಆಗಿದ್ದೆಲ್ಲ ಆಗೋಯ್ತು. ಅದನ್ನೇ ಮನಸ್ ಕಚ್ಕೊಂಡು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋದ್ರಿಂದ ಏನ್ ಪ್ರಯೋಜನ ಹೇಳಿ? ವಿಕಾಸ್ ಕೂಡ ಒಳ್ಳೆ ಹುಡುಗ, ಉಷಾನು ಅವನ್ನೇ ಇಷ್ಟಪಟ್ಟಿದ್ದಾಳೆ, ಅವನು ಮದ್ವೆಗೆ ಒಪ್ಪಿದ್ದಾನೆ. ನೀವು ಹೋಗಿ ಅವರಪ್ಪನ ಜೊತೆ ಮಾತಾಡ್ಕೊಂಡು ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ. ನಿನ್ಗೆ ಆ ಶಿವಣ್ಣ ಎಂಥ ಮನುಷ್ಯ ಅಂತ ಗೊತ್ತಿಲ್ಲ ಜಾನಕಿ. ಕಂದಾಯ ಇಲಾಖೆಯಲ್ಲಿ ಅವನ ಕೈಗೆ ಸಿಕ್ಕಿ ನರಳಿದ ಜನರ ಕಣ್ಣೀರೇ ಶರಾವತಿ ಮೂಲಕ ಸಮುದ್ರ ಸೇರಿ ಉಪ್ಪಾಯ್ತೋ ಏನು? ಅಂಥವನ್ ಮಗ ನಮ್ಮನೆ ಅಳಿಯ ಆಗ್ಬೇಕಾ? ಉಷಾ ಅವನಲ್ಲಿ ಏನ್ ಯೋಗ್ಯತೆ ಕಂಡ್ಲು? ಈಗ ಅದೆಲ್ಲ ಯಾಕ್ರಿ, ಮೊದಲು ಅವಳ ಭವಿಷ್ಯದ ಬಗ್ಗೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ. ಏನ್ ಯೋಚನೆ ಮಾಡೋದು? ಮನೆವರೆಗೂ ಬಂದ್ ವರ ಇವಳು ಮಾಡಿದ ಕೆಲಸದಿಂದ ಕೈ ತಪ್ಪ ಹೋದ. ನಮ್ಮ ಹಣೆ ಬರಹದಲ್ಲಿ ಇನ್ನೂ ಏನೇನ್ ಬರೆದಿದೆಯೋ ಏನೋ. ಅಷ್ಟೆಲ್ಲ ಬೇಕು ಬೇಡದನ್ನೆಲ್ಲ ಯಾಕೆ ಯೋಚನೆ ಮಾಡ್ತೀರಾ? ಮೊದಲು ಅವ್ರ ಮನೆಗೆ ಹೋಗಿ ವಿಚಾರಿಸ್ಕೊಂಡ್ ಬನ್ನಿ, ಎಲ್ಲ ಸರಿ ಹೋಗುತ್ತೆ. ನಿನಗೋಸ್ಕರ ನಾನು ಎಷ್ಟು ಕಷ್ಟ ಅನುಭವಿಸೋದಕ್ಕೂ ಸಿದ್ಧವಾಗಿದ್ದೀನಿ, ಆದ್ರೆ ಯಾಕೋ ಏನೋ ವಿಚಿತ್ರವಾದ ಆಲೋಚನೆಗಳು ಬರ್ತಾ ಇದೆ. ಅಂದ್ರೆ ನನಗೆ ಅರ್ಥ ಆಗ್ಲಿಲ್ಲ. ಏನೋ ಒಂಥರ ಹೆದರಿಕೆ ಆಗ್ತಾ ಇದೆ, ನಾನೇನೋ ತಪ್ಪು ಮಾಡ್ತಿದ್ದೀನೇನೋ, ನಮ್ಮ ಅಪ್ಪ ಅಮ್ಮ ಕಷ್ಟ ಕೊಡ್ತಿದ್ದೀನೇನೋ ಅಂತ, ನಿನಗೆ ಬೇರೆ ಕೆಲಸ ಸಿಕ್ಕಿದೆ, ಎಲ್ಲ ನಾನು ಒಂಟಿಯಾಗಿ ಹೋಗ್ಬಿಡ್ತೀನೋ ಅಂತ, ಹೀಗೆ ಏನೇನೋ ಆಲೋಚನೆಗಳು ವಿಕಾಸ್. ಉಷಾ, ನಮ್ಮ ಮದುವೆ ವಿಷಯದ ಬಗ್ಗೆ ಅಮ್ಮನಿಗೆಲ್ಲ ಹೇಳಿದ್ದೀನಿ, ಅವರಪ್ಪನ ಜೊತೆ ಮಾತಾಡ್ತಾರೆ, ಮತ್ತೆ ನನಗೆ ಹೇಗೂ ಈಗ ಕೆಲಸ ಸಿಕ್ಕಿರೋದ್ರಿಂದ ಒಂಥರ ಇಂಡಿಪೆಂಡೆಂಟ್ ಫೀಲಿಂಗ್ ಬಂದಿದೆ. ನೀನೇನು ಯೋಚನೆ ಮಾಡಬೇಡ ಉಷಾ, ನಿನಗೆ ಯಾವ ತೊಂದರೆ ಬರದ ಹಾಗೆ ನಾನು ನೋಡ್ಕೋತೀನಿ. ಎಲ್ಲಿ ಸ್ವಲ್ಪ ನಗು ನೋಡುವ. ಬರ್ತೀನಿ ಉಷಾ. ನಮಸ್ಕಾರ ಶಿವಣ್ಣ ಅವ್ರಿಗೆ. ಓಹೋ, ಶ್ರೀನಿವಾಸ ರಾಯರು, ಬನ್ನಿ ಬನ್ನಿ ಕೂತ್ಕೊಳ್ಳಿ. ನಮಸ್ಕಾರ. ಏನು ಇಷ್ಟೊಂದು ಅಪರೂಪ? ಹಾ, ಮಗಳ ಮದುವೆಗೆ ಆಮಂತ್ರಣ ಕೊಡೋಕ್ ಬಂದಿದ್ದೀರಿ ಅಂತ ಕಾಣುತ್ತೆ, ಖಂಡಿತ ಬರ್ತೇನೆ. ಅಂದ್ಹಾಗೆ ಅದ್ಯಾರು ಅಮೆರಿಕ ಹುಡುಗನ ಜೊತೆ ಮದುವೆ ನಿಶ್ಚಯ ಮಾಡಿದ್ದೀರಿ ಅಂತ ಕೇಳಿದೆ. ದೊಡ್ಡ ಮೀನಿಗೆ ಗಾಳ ಹಾಕಿದ್ದೀರಿ, ಹೇಗ್ ಸಿಕ್ತು ಆ ಮೀನು? ಯಾಕ್ರ ಏನು ಮಾತಾಡ್ತಾನೆ ಇಲ್ಲ, ಏನು ವಿಷಯ? ಹೇಗ್ ಹೇಳ್ಬೇಕು, ಒಂದು ಗೊತ್ತಾಗ್ತಾನೆ ಇಲ್ಲ. ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಈ ರೀತಿ ಹಂಗಿಸ್ತಾ ಇದ್ದೀರಲ್ಲ ಶಿವಣ್ಣವರೇ. ಏನ್ ಮಾತಾಡ್ತಾ ಇದ್ದೀರಿ, ನಾನೇನ್ ಹಂಗಿಸ್ದೆ? ದೊಡ್ಡ ಮೀನಿಗೆ ಗಾಳ ಹಾಕಿದ್ದೀರಿ ಅಂದ ಮಾತ್ರಕ್ಕೆ
ಖಂಡಿಸಿದಾಗಾಯ್ತ. ಶಿವಣ್ಣವ್ರೆ, ಆ ಅಮೆರಿಕಾದಲ್ಲಿರೋ ಹುಡುಗನ ಜೊತೆ ನನ್ನ ಮಗಳ ಮದುವೆ ನಿಶ್ಚಯ ಆಗಿತ್ತು ನಿಜ. ಆ ನಿಶ್ಚಯ ಮುರಿದು ಹೋಯ್ತು. ಅದಕ್ಕೆ ಯಾರ ಕಾರಣ ಅಂತನೂ ನಿಮಗೆ ಗೊತ್ತು. ಆದರೂ ಈ ಥರ ನನ್ನ ನೀವು ಹೀಯಾಳಿಸ್ತಾ ಇದ್ದೀರಲ್ಲ. ನಿಮ್ಮ ತಲೆ ಕೆಟ್ಟಿದೆಯೇನು? ತಲೆ ಕೆಡದೆ ಇನ್ನೇನಾಗುತ್ತೆ ಹೇಳಿ. ನಿಮ್ಮ ಮಗ ಆ ಹುಡುಗನಿಗೆ ಟೆಲಿಗ್ರಾಮ್ ಕೊಟ್ಟ. ಆಮೇಲೆ ಅವ್ರ ಮನೆಗೆ ಹೋಗಿ ನಾನು ಹುಷಾರನ್ನು ಪ್ರೀತಿಸ್ತಾ ಇದ್ದೀನಿ, ನಾವಿಬ್ರು ಮದುವೆ ಆಗ್ತೀನಿ ಅಂತ ಹೇಳಿ ಆ ಮದುವೆನ ಮುರಿದು ಹಾಕದ್ನಲ್ಲ. ಅವರೆದುರು ನಮಗೆಲ್ಲ ಎಂಥ ಅವಮಾನ ಆಯಿತು ಗೊತ್ತಾ ಶಿವಣ್ಣವ್ರೆ? ಭೇಷ್, ಬಹಳ ಚೆನ್ನಾಗಿ ಮಾತಾಡ್ತೀರಾ. ಯಾವುದೋ ಕಾರಣಕ್ಕೆ ನಿಮ್ಮ ಮಗಳ ಮದುವೆ ನಿಂತು ಹೋದ್ರೆ ಅದಕ್ಕೆ ನನ್ನ ಮಗನ ಕಾರಣ ಮಾಡ್ತೀರೇನು? ಅಲ್ರಿ, ಒಂದು ಟೆಲಿಗ್ರಾಮ್ ನಿಂದ ಒಂದು ಮದುವೆ ನಿಂತು ಹೋಗತ್ತೇನ್ರಿ? ನಿಮ್ಮ ಮಗಳಲ್ಲೇ ಏನೋ ದೋಷ ಇರಬೇಕು, ಅದಕ್ಕೆ ಅವಳು ತಿರಸ್ಕರಿಸಿದ್ದಾರೆ. ಈ ನಾಟಕ ಎಲ್ಲ ನನ್ನ ಹತ್ರ ಆಡ್ಬೇಡಿ. ಶಿವಣ್ಣ, ಬಾಯಿ ಬಿಗಿಡಿದ್ ಮಾತಾಡಿ. ನನ್ನ ಮಗಳ ಬಗ್ಗೆ ಚಕಾರ ಎತ್ತಿದ್ರು ನಾನು ಸುಮ್ಮನಿರೋದಿಲ್ಲ. ಓಹೋ, ಏನ್ ನಿಮ್ ಮಗಳು ಮಹಾರಾಮಾಯಣ ಸೀತೆನಾ? ಯಾಕ್ರಿ ಈ ರೀತಿ ಚುಚ್ಚು ಮಾತಾಡ್ತೀರಿ? ನಿಮ್ ಮಗ ವಿಕಾಸನೇ ಕರೆದು ಕೇಳಿ, ಅವನೇ ಇಷ್ಟೆಲ್ಲ ರಾಧಾಂತ ಮಾಡಿದಾನೋ ಇಲ್ವ ಅಂತ ಗೊತ್ತಾಗುತ್ತೆ. ನನ್ನ ಮಗ ಏನಾದ್ರೂ ಇಂಥ ಕೆಲಸ ಮಾಡಿದ್ದಿದ್ರೆ ಅವನ್ ಚಮಡ ಸೆಳೆದು ಕೋಳಿಗೆ ನೇತು ಹಾಕ್ತಿದ್ದೆ. ಅಲ್ರಿ, ವಿಷಯ ಏನಂತ ಸರಿಯಾಗಿ ತಿಳ್ಕೊಳ್ದೆ ಏಕೆ ಯಾಕೆ ಕೂಗಾಡ್ತಿದ್ದೀರಾ? ನಮ್ ವಿಕಾಸ ಬರ್ಲಿ, ಅವನ್ನೇ ಕೇಳಿ ವಿಷಯ ಏನು ಅಂತ ತಿಳ್ಕೊಳ್ಳೋಣ. ಅವನೇನೆ ಕೇಳೋದು ನಿನ್ ತಲೆ? ನೀ ಬಾಯಿ ಮುಚ್ಕೋ. ಅಲ್ರಿ, ವಿಕಾಸ ಆ ವಿಷಯದ ಬಗ್ಗೆ ನನ್ಗೆ ಎಲ್ಲ ಹೇಳಿದಾನೆ. ನೋಡಿ ಶ್ರೀನಿವಾಸರಾಯರೆ, ನನ್ನ ಮಗ ನಿಮ್ಮ ಮಗಳನ್ನ ಪ್ರೀತಿಸ್ತಾನೋ ಇಲ್ವೋ ಆ ಉಸಾಬರಿ ನನಗೆ ಬೇಡ. ನನ್ನ ಮಗನ ಎಜುಕೇಷನ್ಗೆ ನಾನು 1,000 ರೂಪಾಯಿ ಖರ್ಚು ಮಾಡಿದೆ. ಅವನ ಕೆಲಸಕ್ಕೆ ಅಂತ 40,000 ರೂಪಾಯಿ ಲಂಚ ಕೊಟ್ಟಿದೆ. ನನಗೆ ಇನ್ನೊಬ್ಬ ಮಗಳಿದ್ದಾಳ ಮದುವೆ, ಕುಂಟಿ. ಅಲ್ಲಿ ನೋಡಿ, ಇವಳು ಮದುವೆ ಮಾಡಬೇಕಂದ್ರೆ ನಾನು ಸಾಕಷ್ಟು ವರದಕ್ಷಿಣೆ ಕೊಟ್ಟು ಒಬ್ಬ ಹುಡುಗನಿಗೆ ಗಂಟು ಹಾಕ್ಬೇಕು. ನೋಡಿ, ನಾನಾಗ ನನ್ನ ಮಗಳನ್ನ ನಿಮ್ಮ ಮಗನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತೇನು ಬಂದಿಲ್ಲ. ನಿಮ್ಮ ಮಗ ನನ್ನ ಮಗಳು ಬೇರೆಯವ್ರನ್ನ ಮದುವೆ ಆಗೋದನ್ನು ತಪ್ಪಿಸಿ ತಾನು ಆಗ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಇಲ್ಲಿವರೆಗೆ ಬರಬೇಕಾಯ್ತು. ನೋಡಿ ಶ್ರೀನಿವಾಸರಾಯರೇ, ನನಗೆ ನಿಮ್ಮ ಜೊತೆ ಈ ವಿಷಯ ಇನ್ನು ಹೆಚ್ಚಿಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ. ನಿಮಗೆ ವರದಕ್ಷಿಣೆ ಕೊಡೋದಕ್ಕೆ ಶಕ್ತಿ ಇಲ್ಲ, ನನಗೆ ವರದಕ್ಷಿಣೆ ಬೇಡ ಅನ್ನೋದಕ್ಕೆ ಶಕ್ತಿ ಇಲ್ಲ. ಆದ್ರಿಂದ ಈ ಮದುವೆ ಉಸಾಬರಿನೇ ಬೇಡ. ನಮಸ್ಕಾರ. ಯಾಕೆ ಹೊರಟ್ಬಿಟ್ರಿ? ಮುಟ್ಟಾಡ್ರು ನೀವೆಲ್ಲ. ಬಾರ ಇಲ್ಲಿ. ಕಂಡು ಕಂಡು ಹುಡುಗಿಯರ ಜೊತೆ ಚಕ್ಕಂದಾಡಿ ಅವ್ರನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿ ನನ್ನ ಮುಖಕ್ಕೆ ಮಸಿ ಬಳಿತೀಯನೋ? ಹೊಲ ಕಟ್ಟ ನನ್ನ ಮಗನೇ. ಶ್ರೀನಿವಾಸ ರಾಯರ ಮಗಳಿಗೆ ಗೊತ್ತಾಗಿದ್ದ ಗಂಡಿಗೆ ಟೆಲಿಗ್ರಾಮ್ ಕಳಿಸಿ ಅವಳು ಮದುವೆ ನಿಲ್ಲಿಸಿದ ನಿಜವೇನೋ? ಬಗಳ್ತೀಯೋ ಇಲ್ವೋ? ಹೌದು. ಇನ್ನೂ 4 ದಿವಸ ಆಗಿಲ್ಲ ಕೆಲಸಕ್ಕೆ ಸೇರಿ, ಆಗಲೇ ಮದುವೆ ಮಾಡ್ಕೊಳ್ಳೋ ಧೈರ್ಯ ಬಂತೇನೋ ನಿನಗೆ? ನಿಮ್ಮ ಅಪ್ಪ ಅಮ್ಮ ಸತ್ತೋಗಿದ್ದಾರೆ ಅಂತ ತಿಳ್ಕೊಂಡಿದ್ಯೇನೋ? ಕುಂಟಿಯಾಗಿ ಕುಳಿತಿರೋ ನಿನ್ನ ತಂಗಿ ಮದುವೆ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಆ ನತದುಷ್ಟ ಶ್ರೀನಿವಾಸ ಅವರ ಮಗಳನ್ನ ಮದುವೆ ಮಾಡ್ಕೊಳ್ಳೋದು ಕೊರಟಿದ್ದೀಯೇನೋ? ನಿನ್ನ ಮೇಲೆ ಸುರಿದ 1,000 ರೂಪಾಯಿ ತಂದ್ಕೊಡೋರು ಯಾರೋ? ಕೆಲಸ ಕೊಡಿಸಿದ್ದಕ್ಕೆ ಅಪ್ಪ ಅಮ್ಮ ನೋಡ್ಕೊಳ್ಳೋದು ಬಿಟ್ಟು ಮದುವೆ ಮಾಡ್ಕೊಳ್ಳೋಕೆ ಹೊರಟಿದ ನಾ ಚಿಕ್ಕೆತ್ತವನು. ಮದುವೆ ಮಾತು ಎತ್ತಿದ್ರೆ ಕಾಲು ಮುರಿದು ಕೈ ಕೊಟ್ಟೆನು. ಹುಷಾರ್ ನಡೆದ ವಿಷಯ ತಿಳಿಸಿದ್ದಕ್ಕೆ ಆ ಶಿವಣ್ಣ ಏನಂದ ಗೊತ್ತಾ? ಅಲ್ರಿ, ಒಂದು ಟೆಲಿಗ್ರಾಮ್ ನಿಂದ ಒಂದು ಮದುವೆ ನಿಲ್ಲೋಕೆ ಸಾಧ್ಯನೇನ್ರಿ? ನಿಮ್ಮ ಮಗಳಲ್ಲೇ ಏನೋ ದೋಷ ಇರಬೇಕು, ಅದಕ್ಕೆ ಅವ್ರು ತಿರಸ್ಕರಿಸಿದ್ದಾರೆ. ನಿಮ್ಮ ಮಗಳೇನ್ ರಾಮಾಯಣ ಸೀತೆನಾ? ನಿಮಗೆ ವರದಕ್ಷಿಣೆ ಕೊಡೋಕೆ ಶಕ್ತಿ ಇಲ್ಲ, ನನಗೆ ವರದಕ್ಷಿಣೆ ಬೇಡ ಅನ್ನೋದಕ್ಕೆ ಶಕ್ತಿ ಇಲ್ಲ, ಅದಕ್ಕೆ ಈ ಮದುವೆ ಉಸಾಬರನೇ ಬೇಡ ಅಂತ ಮಕ್ಕಳು ಹೊಡೆದ ಹಾಗೆ ಹೇಳ್ಬಿಟ್ಟ. ಇದು ಹೀಗೆ ಆಗುತ್ತೆ ಅಂತ ನಾನು ಮೊದಲೇ ಗೊತ್ತಿತ್ತು. ಶಿವಣ್ಣ ಅಷ್ಟೆಲ್ಲ ಮಾತಾಡಿದ್ರು ಅಂತ ಬೇಜಾರ್ ಮಾಡ್ಕೊಂಡು ಕೂತ್ಕೊಂಡ್ರೆ ಹೇಗೇರಿ? ನಮ್ ಉಷಾಳ್ ಭವಿಷ್ಯ ನಮಗ್ ಮುಖ್ಯ ಅಲ್ವಾ? ನಮ್ಮೂರ ಹರಿದಾಸ್ ಸ್ವಾಮಿಗಳ ಮಾತು ಅಂದ್ರೆ ಎಲ್ರೂ ಒಪ್ಕೋತಾರೆ. ಅವ್ರ ಹತ್ರ ಈ ವಿಷಯನ ಪ್ರಸ್ತಾಪ ಮಾಡಿದ್ರೆ ಹೇಗೆ?
ವಿದ್ಯೆಯ ಮೂಲ ಉದ್ದೇಶ ನಮ್ಮಲ್ಲಿರುವ ಮೂಢನಂಬಿಕೆ ಅಂಧಕಾರ ಹೋಗಲಾಡಿಸುವುದಷ್ಟೇ ಅಲ್ಲ ಸಮಾಜದ ಬಗ್ಗೆ ಪ್ರಜ್ಞೆ ಮೂಡಿಸುವುದಾಗಿದೆ ನಾಲ್ಕು ಕಕ್ಷಾ ಕಲಿತು ಚೆನ್ನಾಗಿ ಜೀವನ ಮಾಡಲಿ ಅಂತ ಮಕ್ಕಳನ್ನು ಓದೋ ಕಳಿಸಿದ್ರೆ ಹೀಗೇನ ಮಾಡೋದು ನಾಳೆ ಸಮಾಜದ ಗತಿ ಏನಾಗಬೇಕು ನಡೆದದನ್ನೆಲ್ಲ ತಮಗೆ ತಿಳಿಸಿದ್ದೀನಿ ಗುರುಗಳೇ ತಾವು ಶಿವಣ್ಣನ ಬರ ಹೇಳಿ ಒಂದು ನಾಲ್ಕು ಒಳ್ಳೆ ಮಾತು ಹೇಳಿ ಅವರ ಮನಸ್ಸು ಬದಲಾಯಿಸಿ ಮದುವೆಗೆ ಒಪ್ಪೋ ಹಾಗೆ ಮಾಡಿದ್ರೆ ನನ್ನ ಮಗಳು ಬಾಳು ಉಳಿಯುತ್ತೆ ಇನ್ನೇನು ಹೇಳೋದಕ್ಕೂ ನನಗೆ ತೋರಿಸ್ತಾ ಇಲ್ಲ ಆಗಲಿ ಶ್ರೀನಿವಾಸ ಆಯ್ರೆ ಇಂದೇ ಶಿವಣ್ಣನ ಬರ ಹೇಳಿ ಅವರ ಜೊತೆ ಮಾತಾಡಿ ನಿಮ್ಮ ಮಗಳ ಮದುವೆ ಬಗ್ಗೆ ಆದಷ್ಟು ಪ್ರಯತ್ನ ಪಡ್ತೇನೆ ಆಯ್ತೆ ಆಯ್ತು ಸ್ವಾಮಿಗಳೇ ನಮ್ಮ ವಿಕಾಸ ಆ ಹುಡುಗಿನ ಮದುವೆ ಮಾಡ್ಕೋತೀನಿ ಅಂತ ಮಾತು ಕೊಟ್ಟಿರೋದು ನಿಜ ನಮಗೂ ಮಗಳಿದ್ದಾಳೆ ನಾವು ಅವಳಿಗೆ ಮದುವೆ ಮಾಡಬೇಕು ನಾಲ್ಕು ಜನರ ಬಾಯಿನಲ್ಲಿ ನಮ್ಮ ಬಗ್ಗೆ ಕೆಟ್ಟ ಮಾತು ಬರೋದು ಒಳ್ಳೇದಲ್ಲ ರೀ ಆ ಶ್ರೀನಿವಾಸ ರಾಯರ ಮಗಳ ಬಗ್ಗೆ ನಿನಗೆ ಅಷ್ಟು ಸಹಾನುಭೂತಿ ಇರೋದಾದ್ರೆ ನಮ್ಮ ಮಗಳ ಬಗ್ಗೆ ಯಾರು ವಿಚಾರ ಮಾಡ್ತಾರೇನೋ ನಮ್ಮ ಮಗನಿಗೆ ತನ್ನ ತಂಗಿ ಬಗ್ಗೆ ಚಿಂತೆ ಇಲ್ಲ ಆ ಶ್ರೀನಿವಾಸ ರಾಯ ಒಂದು ದಮಡಿನೂ ಖರ್ಚು ಮಾಡದೆ ತನ್ನ ಮಗಳ ನನ್ನ ಮನೆಗೆ ಗಂಟ ನೋಡ್ತಾ ಇದ್ದ ಆಗಲ್ಲಪ್ಪ ಅವ್ರ ಮನೆ ಪರಿಸ್ಥಿತಿ ಎಷ್ಟು ಚೆನ್ನಾಗಿಲ್ಲ ಅವ್ರ ಮಗ ಇಂಜಿನಿಯರ್ ಓದ್ತಾ ಇದ್ದಾನೆ ಅವನಿಗೆ ಅವ್ರು ದುಡ್ಡು ಕಳಿಸ್ಬೇಕು ಪದ್ಮಾಶ್ ನನ್ನ ಮಗನೇ ಎಷ್ಟು ಕಾಳಜಿ ನೋ ನಿನಗೆ ಅವ್ರ ಮನೆ ಬಗ್ಗೆ ಇಬ್ರು ಸೇರಿ ಆ ಹುಡುಗಿನ ಮನೆಗೆ ತಂದ್ಕೊಳ್ಳೋದಕ್ಕೆ ಹಿಕ್ಮತ್ ತರಿಸಿದ್ರೇನು ನಿನ್ನ ಮೇಲೆ ಅಷ್ಟು ಹಣ ಸುರಿದು ಕಲಿಸಿ ನಿನಗೆ ಕೆಲಸ ಕೊಡಿಸಿದ್ದು ನಮ್ಮ ಮುಪ್ಪಿನ ಕಾಲದಲ್ಲಿ ಒಂದು ಆಸರೆ ಆಗ್ತಿ ಅಂತ ನಾವು ಯೋಚಿಸಿದ್ರೆ ನೀನು ಲೋಫರ್ ಥರ ಆ ಹುಡುಗಿ ಮದುವೆ ನಿಲ್ಲಿಸಿ ನನ್ನ ಮುಖಕ್ಕೆ ಬಸೆ ಬಳದಿಯಲ್ಲ ನೋಡು ಇದೇ ಕೊನೆ ಮಾತು ಹೇಳ್ತಾ ಇದ್ದೇನೆ ನೀನೇನಾದರೂ ಆ ಹುಡುಗಿನ ಮದುವೆ ಆಗಿ ಮನೆಗೆ ತಂದ್ರೆ ಈ ಮನೇಲಿ ನನ್ನ ಹೆಣ ಬೀಳ್ತದೆ ಒಂದು ಮಾತು ಸ್ವಾಮೀಜಿ ನನ್ನ ಮಗಳನ್ನ ವರದಕ್ಷಿಣೆ ಇಲ್ಲದೆ ಮದುವೆ ಮಾಡ್ಕೊಳ್ಳೋದಕ್ಕೆ ಯಾರಾದರೂ ತಯಾರಿದ್ರೆ ನನ್ನ ಮಗನ ಮದುವೆನು ವರದಕ್ಷಿಣೆ ಇಲ್ಲದೆ ಮಾಡೋದಕ್ಕೆ ನಾನು ತಯಾರಿದ್ದೇನೆ ನೀವು ಹೇಳೋದು ನಿಜ ಶಿವಣ್ಣವರೇ ಇಷ್ಟೆಲ್ಲ ವಿಷಯ ನನಗೆ ಗೊತ್ತಿರಲಿಲ್ಲ ಶ್ರೀನಿವಾಸ ರಾಯರು ಬಂದರು ಈ ಥರ ನನ್ನ ಮಗಳನ್ನ ಶಿವಣ್ಣವ್ರಿಗೆ ಹೇಳಿ ಸೊಸೆಯಾಗಿ ಮಾಡ್ಕೊಳ್ಳಿ ಅಂತ ಹೇಳಿ ಅಂತಂದ್ರು ಅಷ್ಟೇ ಇದರ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಇದೆ ಅಂತ ನಂಗೆ ಗೊತ್ತಿರಲಿಲ್ಲ ಶ್ರೀನಿವಾಸ ರಾಯರಿಗೇನೋ ತಮ್ಮ ಮಗಳು ಒಳ್ಳೆ ಮನೆತನ ಸೇರಲಿ ಎಂಬ ಆಸೆ ಇದೆ ಆದರೆ ಅದಕ್ಕಾಗಿ ತನ್ನ ಆಸ್ತಿಯಲ್ಲಿ ಒಂದು ಚಿಕ್ಕ ಸೂ ಕಳ್ಕೊಳ್ಳಕ್ಕೆ ತಯಾರಿಲ್ಲ ಹಾವು ಸಾಯಬಾರ್ದು ಕೋಲು ಮುರಿಬಾರ್ದು ಅಂದ್ರೆ ಹೇಗೆ ಇದರಲ್ಲಿ ನಿಮ್ದೇನು ತಪ್ಪಿಲ್ಲ ಶಿವಣ್ಣವ್ರೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಿಮ್ಮನೇಲಿ ಕರೆಸ್ತೆ ಸರಿ ನಾನು ಶ್ರೀನಿವಾಸ ರಾಯ್ ಹತ್ರ ಮಾತಾಡ್ತೀನಿ ನತಂತುಷ್ಟ ಶ್ರೀನಿವಾಸ ರಾಯರ್ ಮಗಳನ್ನ ಮದುವೆ ಮಾಡ್ಕೊಳ್ಳೋದು ಕೊರಟಿದ್ದೀಯೇನೋ ಕೆಲಸ ಕೊಡಿಸಿದ್ದಕ್ಕೆ ಅಪ್ಪ ಅಮ್ಮ ನೋಡ್ಕೊಳ್ಳೋದು ಬಿಟ್ಟು ಮದುವೆ ಮಾಡ್ಕೊಳ್ಳೋಕೆ ಹೊರಟಿದ ನಾ ಚಿಕ್ಕೆಟ್ಟವನು ನನ್ನ ಮಗ ಆಗಕ್ಕೆ ನಾ ಲಾಯಕ್ ಹೊರಟು ಹೋಗಿಲ್ಲಿಂದ ಅಣ್ಣ ಅರೇ ಸಾವಿತ್ರಿ ನೀನಾಗಿ ಬಂದೆ ಇಲ್ಲಿ ನೀನು ಊರು ಬಿಟ್ಟು ಹೋಗ್ತಿದ್ಯಾ ಅಂತ ಗೊತ್ತಾಯ್ತು ಅದಕ್ಕೆ ಬಂದೆ ಅಪ್ಪನ ಮೇಲೆ ಬೇಜಾರು ಮಾಡ್ಕೊಂಡಿದ್ದೀನಣ್ಣ ನೀನ್ ಊರ್ ಬಿಟ್ಟು ಹೋದ್ರೆ ಉಷಾ ಏನ್ ಮಾಡ್ಬೇಕು ಸುರೇಶನ್ ಜೊತೆಲೂ ಮದ್ವೆ ಮುರಿತು ಈಗ ನೀನು ಊರ್ ಬಿಟ್ಟು ಹೋಗ್ತಾ ಇದೀಯಾ ಅವ್ಳು ನಿನ್ನೇ ನಂಬ್ಕೊಂಡಿದ್ದಾಳಣ್ಣ ನಾನೇನ್ ಮಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಸಾವಿತ್ರಿ ಅಪ್ಪ ಇರೋವರೆಗೆ ವರದಕ್ಷಿಣೆ ಇಲ್ಲದೆ ಮದುವೆ ಸಾಧ್ಯ ಇಲ್ಲ ನಾನು ಉಷಾಳ ಮದುವೆ ಆಗ್ಬೇಕಾದ್ರೆ ಅವ್ರಿಗಿರೋ ಒಂದು ಚಿಕ್ಕ ಜಮೀನನ್ನು ಮಾರಬೇಕು ಆಮೇಲೆ ಉಷಾನ್ ಮನೆಯವರು ದೇಶಾಂತರ ಹೋಗಬೇಕಾಗುತ್ತೆ ಇಂಥ ಪಾಪ ಹೊತ್ಕೊಂಡು ಹೋಗೋದಕ್ಕಿಂತ ನನ್ನ ಮದುವೆ ಆಗದೆ ಹೊರಟು ಹೋಗೋದು ಒಳ್ಳೇದು ನಾನು ಅಲ್ಲೇ ಏನಾದರೂ ಬೇರೆ ಕೆಲಸ ಹುಡುಕ್ತೀನಿ ಬಸ್ ಬಂತು ನಾನು ಬರಲ ಬರ್ತೀನಿ ಬರಲ ನಾನು ನಿನ್ನನ್ನು ಯಾರಿಗೂ ಬಿಟ್ಟು ಕೊಡ್ಲಾರೆ ಐ ಲವ್ ಯು ಉಷಾ ನೀನೇನು ಗಾಬರಿ ಆಗ್ಬಿಡು
ನನ್ನ ಮೇಲೆ ನಂಬಿಕೆ ಇಡು. ನನ್ನ ಸ್ವಲ್ಪ ಸಮಯ ಬೇಕು, ನಾನೇನಾದ್ರೂ ಬೇರೆ ದಾರಿ ಹುಡುಕ್ತೀನಿ. ನೋಡಿ, ನೀವು ಫಾಲೋಅಪ್ ಕರೆಕ್ಟ್ ಆಗಿ ಬರ್ತಾ ಇಲ್ಲ. ನಾನೇ ಮೊದಲೇ ಹೇಳಿದ್ದೆ, ಸ್ವಲ್ಪ ಪರಿಸ್ಥಿತಿ ಸುಧಾರಿಸಿದ ಕೂಡಲೇ ಬರೋದನ್ನೇ ನಿಲ್ಲಿಸಿಬಿಟ್ರೆ ಹೇಗೆ? ಇನ್ಮೇಲೆ ಆದರೂ ಫಾಲೋಅಪ್ ಬರಬೇಕು, ಟ್ರೀಟ್ಮೆಂಟ್ ತಗೋಬೇಕು. ನೋಡಿ, ಡಾಕ್ಟರ್ ನಿಮ್ಮನ್ನು ಕರೀತಿದ್ದಾರೆ, ನೀವು ಒಳಗೆ ಹೋಗಿ. ಆಯ್ತು. ನಮಸ್ಕಾರ ಡಾಕ್ಟ್ರೆ. ನಮಸ್ಕಾರ. ಬನ್ನಿ, ನೀವು ಟ್ಯೂಸ್ಡೇ ಬನ್ನಿ. ಬನ್ನಿ, ಕೂತ್ಕೊಳ್ಳಿ. ಹಾ, ಪ್ಲೀಸ್. ಹೇಳಿ, ಏನು ವಿಷಯ? ನಾವು ಉತ್ತರ ಕನ್ನಡ ಜಿಲ್ಲೆಯ ಮಂಕಿನಿ ಗ್ರಾಮದಿಂದ ಬಂದಿದ್ದೇವೆ ಡಾಕ್ಟ್ರೆ. ನಮ್ಮೂರಿನ ಡಾಕ್ಟರು ಕಾಮತ್ ಅವರು ನಮ್ಮ ಮಗಳನ್ನ ನಿಮ್ಮ ಹತ್ರ ಚಿಕಿತ್ಸೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದಿದ್ದೇವೆ. ಇವರ ನಿಮ್ಮ ಮಗಳು? ಏನ್ ಹೆಸರು? ಉಷಾ ಅಂತ. ಡಾಕ್ಟ್ರೆ, ಬಿ ಎನ್ ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಮಾಡಿದ್ದಾಳೆ. ಓ, ವಂಡರ್ಫುಲ್. ಏನ್ ವಿಷಯ ಹೇಳಿ. ಸುಮಾರು 10-15 ದಿವಸಗಳಿಂದ ಇವಳು ವಿಚಿತ್ರವಾಗಿ ವರ್ತಿಸ್ತಾ ಇದ್ದಾಳೆ ಡಾಕ್ಟ್ರೆ. ಸ್ನಾನ ಮಾಡೋಲ್ಲ, ಊಟ ಮಾಡೋಲ್ಲ, ತನ್ನ ಕೋಣೆಗೆ ಹೋಗಿ ಒಬ್ಳೆ ಮಂಕಾಗಿ ಕೂತಿರ್ತಾಳೆ. ಇವಳು ಮೊದ್ಲು ಹೀಗಿರ್ಲಿಲ್ಲ ಡಾಕ್ಟ್ರೆ, ಯಾವಾಗ್ಲೂ ತುಂಬಾ ಚೂಟಿಯಾಗಿರ್ತಾ ಇದ್ಲು. ಈಗ ಅವಳಿರೋದ್ ನೋಡಿದ್ರೆ ಕರಳು ಕಿತ್ ಬರುತ್ತೆ ಡಾಕ್ಟ್ರೆ. ನಿಮ್ಗೆ ಹೇಗೆ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ ಡಾಕ್ಟ್ರೆ. ಒಂದ್ಸಾರಿ ಆತ್ಮಹತ್ಯೆ ಮಾಡ್ಕೊಳಕ್ಕೂ ಪ್ರಯತ್ನ ಮಾಡಿದ್ಲು. ಏನಮ್ಮ ಉಷಾ, ನಿಮ್ ತಂದೆ ತಾಯಿ ಹೇಳ್ತಿರೋದು ನಿಜಾನ? ನಾನು ಉಷಾ ಜೊತೆಗೆ ಮಾತಾಡ್ಬೇಕು, ನೀವು ಸ್ವಲ್ಪ ಹೊತ್ತು ಹೊರಗೆ ಹೋಗಿ ಕೊಡ್ತೀರಾ? ಆಗ್ಲಿ ಡಾಕ್ಟ್ರೆ. ಹಾ, ಜಾನಕಿ. ಉಷಾ, ನೀವು ಬಿ ಎ ಫಸ್ಟ್ ರ್ಯಾಂಕ್ ನಲ್ಲಿ ಪಾಸ್ ಮಾಡಿದ್ರಲ್ವಾ, ಎಕ್ಸಲೆಂಟ್. ಹಾಗಾದ್ರೆ ಸ್ಟಡಿ ಯಾಕೆ ಕಂಟಿನ್ಯೂ ಮಾಡಲಿಲ್ಲ? ಯಾಕೆ ಹೇಳಿ, ಮಾತಾಡಿ. ನಮ್ಮ ಮನೆ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ನಮ್ಮ ತಂದೆ ರಿಟೈರ್ಡ್ ಆಗಿ 2 ವರ್ಷ ಆಗಿತ್ತು. ಅದಕ್ಕಿಂತಲೂ ಹೆಚ್ಚಾಗಿ ನನ್ನ ತಮ್ಮನ ವಿದ್ಯಾಭ್ಯಾಸ. ಅವನ ಕಾಲೇಜಲ್ಲಿ ಆನ್ ಸೈಟಿಗೆ ಡೊನೇಷನ್ ಕಟ್ಟಬೇಕಾಗಿತ್ತು. ಹೇಗೋ ಕುಂಠಿತ ಎಡುತ್ತಾ ಓದ್ತಾ ಇದ್ದಾನೆ, ಹೇಗೂ ಮುಂದೆ ಮನೆ ಸಂಸಾರ ನಡೆಸ್ಕೊಂಡು ಹೋಗೋನವನೇ ತಾನೆ. ಅದಕ್ಕೆ ನಾನು ಓದ್ ಕಂಟಿನ್ಯೂ ಮಾಡಲಿಲ್ಲ. ನಿಮ್ಮ ತಂದೆ ತಾಯಿ ಅಂತಾರೆ ನೀವು ಮೊದಲಿನ ಹಾಗಿಲ್ಲ, ಊಟ ಬಟ್ಟೆ ಬರೆ ಯಾವುದರ ಕಡೆಗೂ ಗಮನ ಇಲ್ಲ. ಹೀಗೆ ಯಾಕೆ ಉಷಾ, ವಾಟ್ಸ್ ದ ಮ್ಯಾಟರ್? ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟದ್ದು ನಿಜಾನ? ಹೌದು ಡಾಕ್ಟರ್. ಅಂಥದ್ದು ಏನಾಗಿತ್ತು ನಿಮಗೆ ಡಾಕ್ಟರ್? ನಾನು ಕಾಲೇಜಲ್ಲಿ ಓದ್ತಾ ಇದ್ದಾಗ ಒಬ್ರನ್ನ ಪ್ರೀತಿಸ್ತಿದ್ದೆ. ಅವ್ರ ಹೆಸರು ವಿಕಾಸ್ ಅಂತ. ಅವರು ನನ್ನನ್ನು ಪ್ರೀತಿಸ್ತಾ ಇದ್ರು. ನಾವಿಬ್ರು ಮದುವೆ ಮಾಡ್ಕೊಳ್ತೀವಿ ಅಂತ ಇಡೀ ಕಾಲೇಜೇ ಮಾತಾಡ್ತಾ ಇತ್ತು. ಅಂದ್ರೆ ನಿಮ್ ಮದುವೆ ಆಗ್ಲಿಲ್ಲ? ಇಲ್ಲ ಡಾಕ್ಟರ್. ಯಾಕೆ? ವರದಕ್ಷಿಣೆ ಕಾರಣದಿಂದ ಮದುವೆ ಮುರಿದು ಹೋಯ್ತು. ಉಷಾ, ವಿಕಾಸ್ ಮತ್ತು ನಿಮ್ಮ ಸಂಬಂಧ ಯಾವ ತರ ಆಯ್ತು? ಐ ಮೀನ್, ನಿಮಗೆ ಅವ್ರ ಜೊತೆಗೆ ದೈಹಿಕ ಸಂಪರ್ಕ ಏನಾದರೂ ಇತ್ತಾ? ಇಲ್ಲ ಡಾಕ್ಟರ್, ಆ ಥರದ್ದೇನೂ ಇರಲಿಲ್ಲ. ನಾವಿಬ್ರು ಒಬ್ರನ್ನೊಬ್ರು ತುಂಬ ಪ್ರೀತಿಸ್ತಿದ್ವಿ. ನಾನು ವಿಕಾಸ್ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದೆ. ನಾವಿಬ್ರು ಮದುವೆ ಮಾಡ್ಕೋಬೇಕು ಅಂತ ನಿರ್ಧಾರನೂ ಮಾಡಿದ್ವಿ. ಆದರೆ 2 ತಿಂಗಳ ಹಿಂದೆ ಸುರೇಶ್ ಅಂತ ಅಮೆರಿಕದಲ್ಲಿ ಇಂಜಿನಿಯರ್ ಆಗಿದ್ದವರೊಬ್ರು ನನ್ನ ವರದಕ್ಷಿಣೆ ಇಲ್ಲದೇನೆ ಮದುವೆ ಆಗ್ತೇನೆ ಅಂತ ಬಂದಾಗ ವಿಕಾಸೆ ಮದುವೆ ನಿಲ್ಲಿಸಿದ್ರು. ನನ್ನ ಇಚ್ಛೆನೂ ಅದೇ ಆಗಿತ್ತು. ಆದರೆ ಅವರ ಅಪ್ಪನ ಎದುರಿಸೋ ವಿಷಯ ಬಂದಾಗ ಅವರು
ಎಲ್ಲರೂ ಸೋತ್ ಹೋದ್ರು ಡಾಕ್ಟರ್. ಸುರೇಶು ದೂರ ಹೋದ್ರು, ವಿಕಾಸ್ ಜೊತೆ ನನ್ನ ಮದುವೆನೂ ಆಗ್ಲಿಲ್ಲ. ಇದನ್ನೆಲ್ಲ ನೋಡಿ ನಮ್ ತಂದೆಗ್ ಬದುಕ್ಲೇಬಾರ್ದು ಅನ್ನಿಸ್ತು. ಇದಕ್ಕೆಲ್ಲ ಕಾರಣ ನಾನೇ ಅದೇ. ನಾನ್ ಬದುಕಿರೋದ್ರಲ್ಲಿ ಅರ್ಥನೇ ಇಲ್ಲ ಡಾಕ್ಟರ್. ನಾನ್ ಸಾಯ್ಬೇಕು, ಸಾಯ್ಬೇಕು. ಉಷಾ, ನಮ್ಮೆಲ್ಲರ ಜೀವನದಲ್ಲಿ ಸಮಸ್ಯೆಗಳು ಬರ್ತವೆ, ಆದ್ರೆ ಆತ್ಮಹತ್ಯೆ ಅದಕ್ಕೆ ಪರಿಹಾರ ಅಲ್ಲ. ಒಂದು ಸಮಸ್ಯೆನ ಬಗೆಹರಿಸೋದಕ್ಕೆ ಹೋಗಿ ಇನ್ನೊಂದು ಸಮಸ್ಯೆನ ಹುಟ್ಟಾಕೋದು ದಡ್ಡತನ ಆಗ್ತದೆ. ಯು ಆರ್ ಎನ್ ಇಂಟೆಲಿಜೆಂಟ್ ವುಮನ್. ನಿಮ್ ಜ್ಞಾನತನ, ವ್ಯವಹಾರ ಜ್ಞಾನ ನಿಮ್ ಸಹಾಯಕ್ಕೆ ಬರಬೇಕೆ ಹೊರತು ನಿಮ್ಗೆ ಮಾರಕವಾಗಬಾರದು ಅಲ್ವಾ? ಬನ್ನಿ. ಅವಳಿಗೆ ಏನಾಗಿದೆ ಡಾಕ್ಟ್ರೇ? ಏನೂ ಆಗಿಲ್ಲ. ನಿಮ್ಮ ಮಗಳು ಮಾನಸಿಕವಾಗಿ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾಳೆ. ಆದ್ರೆ ಕೆಲವೊಂದು ಪರಿಸ್ಥಿತಿಗಳಿಂದ ಮನಸ್ಥಿತಿ ಹದಗೆಟ್ಟಿದೆ ಅಷ್ಟೇ. ಇಟ್ಸ್ ಅ ಸಿಚುವೇಶನಲ್ ಕಂಪಾಲ್ಷನ್, ಪರಿಸ್ಥಿತಿಯ ಪ್ರಕೋಪ ಅಂತ ಹೇಳಬಹುದು. ಗಾಬರಿ ಆಗ್ಬೇಕಾದಿಲ್ಲ, ಅದಕ್ಕೆ ಚಿಕಿತ್ಸೆ ಇದೆ. ಒಟ್ಟಿನಲ್ಲಿ ಇವಳು ಮೊದಲು ಹಾಗೆ ನಗ್ನಗ್ತಾ ಇದ್ರೆ ನಂಗೆ ಅಷ್ಟೇ ಸಾಕು ಡಾಕ್ಟ್ರೆ. ಆದ್ರೆ ಒಂದ್ ಮಾತು, ದಿಸ್ ಇಸ್ ವೆರಿ ಇಂಪಾರ್ಟೆಂಟ್. ನೀವು ಉಷಾನ್ನ 3-4 ದಿವಸ ಫಾಲೋ ಅಪ್ ಟ್ರೀಟ್ಮೆಂಟ್ಗೆ ಕಳಿಸ್ಕೊಡು. ಹ್ಮ್, ಹಾಗೆ ಆಗಲಿ ಡಾಕ್ಟ್ರೆ. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಛೇ, ಅದರಲ್ಲೇನ ಶ್ರೀನಿವಾಸ ರಾಯ್ರೆ, ನಾನು ಮೊದಲೇ ಹೇಳಿದ ಹಾಗೆ ನಿಮ್ ಮಗಳಿಗೆ ಏನೂ ಆಗಿಲ್ಲ. ಈಗ ಅವ್ರು ಮೊದಲಿನ ಹಾಗೆ ಚೆನ್ನಾಗಿದ್ದಾರೆ. ಶೀಸ್ ಪರ್ಫೆಕ್ಟ್ಲಿ ನಾರ್ಮಲ್. ಆದ್ರೆ ನಾ ಕೆಲವು ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡ್ತೀನಿ, ಅವನ್ನ ತಪ್ಪದೆ ತಗೋಬೇಕು. ನೀವು ಅವರನ್ನ ಯಾವುದಾದ್ರೂ ಒಂದು ಕೆಲಸದಲ್ಲಿ ಇನ್ವಾಲ್ವ್ ಮಾಡಿಸಿ ಅಂದ್ರೆ ಅದರಿಂದ ಅವ್ರಿಗೆ ತುಂಬಾ ಸಹಾಯ ಆಗುತ್ತೆ. ಡಾಕ್ಟರ್, ನಮ್ಮಲ್ಲಿ ಸೇವಕ್ ಅಂತ ಒಂದು ಸಾಮಾಜಿಕ ಸಂಸ್ಥೆ ಇದೆ. ಅವರು ಲೇಡಿ ಕ್ಯಾಂಡಿಡೇಟ್ಸ್ನ ಪ್ರೆಫರ್ ಮಾಡಿದ್ದಾರೆ. ನನಗವರು ಚೆನ್ನಾಗಿ ಪರಿಚಯ. ನಾನು ಉಷಿನಲ್ಲಿ ಕರ್ಕೊಂಡು ಹೋಗಿ ಸೇರಿಸಬಹುದು ಡಾಕ್ಟರ್? ವೈ ನಾಟ್, ಖಂಡಿತವಾಗಿ ನಾವೇನು ಬರ್ತೀವಿ. ನಮಸ್ಕಾರ ಡಾಕ್ಟರ್. ನಮಸ್ಕಾರ. ಬರ್ತೀವಿ ಡಾಕ್ಟರ್. ಯಾರು ಬೇಕಿತ್ತು? ಫ್ರಾನ್ಸಿಸ್ ಅವ್ರು ಬರೋಕ್ ಹೇಳಿದ್ರು. ಕರಿತೀನಿ, ಕೂತ್ಕೊಳ್ಳಿ. ಉಷಾ ಬಾ. ನಮಸ್ಕಾರ. ಬಂದ್ರ? ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಪ್ಲೀಸ್. ಹೇಳಿ ಸರ್. ಇವಳೇ ನನ್ನ ಫ್ರೆಂಡ್ ಉಷಾ ಅಂತ. ನಮಸ್ಕಾರ ಉಷಾ. ಇವ್ರು ಫ್ರಾನ್ಸಿಸ್ ಅಂತ. ನೀವೇನು ಓದಿದ್ರಿ? ಬಿ ಎ ಸರ್. ಐ ಸಿ, ದಟ್ಸ್ ನೈಸ್. ಮೇಜರ್ ಸಬ್ಜೆಕ್ಟ್ಸ್ ಯಾವ ತಗೊಂಡಿದ್ರಿ? ಸೋಷಿಯಾಲಜಿ ಮತ್ತೆ ಪೊಲಿಟಿಕಲ್ ಸೈನ್ಸ್. ಗುಡ್. ನಮ್ಮ ಸಂಸ್ಥೆ ಈ ಗ್ರಾಮೀಣಾಭಿವೃದ್ಧಿಗೆ, ಗ್ರಾಮೀಣ ಜನರಲ್ಲಿ ಈ ಸಾಕ್ಷರತಾ, ಪರಿಸರ ಸಂರಕ್ಷಣೆ, ಜನಸಂಖ್ಯೆ ನಿಯಂತ್ರಣ, ಹೀಗೆ ಹಲವಾರು ಉಪಯುಕ್ತವಾದ ಯೋಜನೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದೇವೆ. ಯು ಆರ್ ವೆಲ್ಕಮ್ ಟು ಜಾಯಿನ್ ದಿಸ್ ಆರ್ಗನೈಸೇಷನ್. ಆದರೆ ನೀವು ಹಳ್ಳಿಗಳಿಗೆ ಹೋಗಿ ಕೆಲಸ ಮಾಡೋದಕ್ಕೆ ರೆಡಿ ಇದ್ದೀರಲ್ಲ? ಖಂಡಿತ ಸರ್, ನಾನು ಹಳ್ಳಿಲೇ ಹುಟ್ಟು ಬೆಳೆದವಳು. ನಾವು ಕೆಲವೊಂದು ಹಳ್ಳಿಗಳನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೇವೆ. ಅಲ್ಲಿ ಈಗಾಗಲೇ ಕೆಲವು ಕಾರ್ಯಕ್ರಮಗಳು ಶುರು ಆಗಿದ್ದಾವೆ. ಅಲ್ಲಿ ಬಂದು ನೀವು ಜಾಯಿನ್ ಆಗ್ಬೋದು. ಓಕೆ ಸರ್. ಗೀತಾ, ಫ್ರಾನ್ಸಿಸ್ ಅವ್ರನ್ನ ಪರಿಚಯ ಮಾಡಿಸಿ, ತುಂಬ ಒಳ್ಳೆ ಕೆಲಸ ಮಾಡಿದೆ ಕಣೆ. ನಂಗೂ ಮನೇಲಿ ಕೂತ್ ಕಾಲ ಕಳೆಯೋಕೆ ತುಂಬ ಬೇಜಾರಾಗುತ್ತೆ. ಆದಷ್ಟು ಬೇಗ ಡ್ಯೂಟಿಗೆ ಜಾಯಿನ್ ಆಗ್ತೀನಿ. ನೋಡು ಉಷಾ, ನಿಂಗೆ ಇದೊಂದು ಒಳ್ಳೆ ಅವಕಾಶ ಸಿಕ್ಕಿದೆ. ನೀನು ಕಾಲೇಜ್ನಲ್ಲಿದ್ದಾಗ ಈ ಜನಸಂಖ್ಯೆ ನಿಯಂತ್ರಣದ ಬಗ್ಗೆ, ನಮ್ಮ ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಮಾತಾಡ್ತಿದ್ಯಲ್ಲ, ಆ ಟ್ಯಾಲೆಂಟ್ನ ಬುದ್ಧಿವಂತಿಕೆನ ಇಲ್ಲಿ ಯೂಸ್ ಮಾಡ್ಕೋಬಹುದು. ಇದರಲ್ಲಿ ನಿನಗೆ ತುಂಬಾ ಸ್ಕೋಪ್ ಇದೆ. ಥ್ಯಾಂಕ್ ಯು ವೆರಿ ಮಚ್ ಗೀತಾ. ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯೋಣ. ಚಿ ಹುಚ್ಚಿ, ನನಗ್ಯಾಕೆ ಥ್ಯಾಂಕ್ಸ್ ಹೇಳ್ತೀಯ? ಬಸ್ ಬಂತು, ಹೋಗೋಣ. ಹಾ,
ಏನಮ್ಮ? ನಾನು ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಪ್ಪ. ಹೋಗ್ಬಾಮ್ಮ, ದೇವ್ರು ಒಳ್ಳೇದ್ ಮಾಡ್ರಿ. ನಿಮ್ಮ ಆಫೀಸು ದೂರ ಇದೆಯೇನಮ್ಮ? ಇಲ್ಲಪ್ಪ, ಇಲ್ಲಿಂದ 7-8 ಕಿಲೋಮೀಟರ್ ಅಷ್ಟೇ. ಬಸ್ಗೆ ದುಡ್ಡು ಇಟ್ಕೊಂಡಿದೀಯಾ ತಾನೆ? ಇದೆಪ್ಪ, ಬರ್ತೀನಿ. ಸರಿ ತಗೊಮ್ಮ, ಬರ್ತೀನಿ. ಒಳ್ಳೇದು. ತೀವ್ರವಾಗಿ ಏರುತ್ತಿರುವ ಜನಸಂಖ್ಯೆ ನಮ್ಮ ದೇಶದಲ್ಲಿ ಮುಖ್ಯವಾಗಿ ಕಾರಣವಾಗಿದೆ. ಈ ಜನಸಂಖ್ಯೆ ಏರಿದಂತೆ ಔದ್ಯಮೀಕರಣದಿಂದ ಹಾಗೂ ನಗರೀಕರಣದಿಂದಾಗಿ ನಮ್ಮ ದಿನನಿತ್ಯ ಬೇಡಿಕೆಗಳು ಕೂಡ ಹೆಚ್ಚಾಗಿವೆ. ಈ ಥರದ ಈ ನಮ್ಮ ಬೇಡಿಕೆಗಳು ಹಾಗೂ ನಮ್ಮ ಈ ಆಧುನೀಕರಣ ಈ ನಮ್ಮ ಪರಿಸರ ನಾಶ ಆಗಲಿಕ್ಕೆ ಮುಖ್ಯವಾಗಿ ಕಾರಣ ಆಗಿದೆ ಅಂತ ನಾವು ಹೇಳಬಹುದು. ನಮ್ಮ ಪಶ್ಚಿಮ ಘಟ್ಟದಲ್ಲಿಯ ಕಾಡು, ಬೆಟ್ಟ, ನದಿ, ನೀರು ಇವೆಲ್ಲ ಸುಮಾರು ಸಾವಿರಾರು ವರ್ಷಗಳಿಂದ ನಮ್ಮ ಇಡೀ ದಕ್ಷಿಣ ಭಾರತದ ಸಮತೋಲನವನ್ನು ಕಾಪಾಡ್ತಾ ಬಂದಿವೆ. ಸುಮಾರು 2 ದಶಕಗಳಿಂದೀಚೆಗೆ ನಮ್ಮ ಅತ್ಯಮೂಲ್ಯವಾದ ನಿಸರ್ಗ ಸಂಪತ್ತು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಾಶವಾಗಿದೆ. ಪರಿಸರ ಸಂರಕ್ಷಣೆ ಮಾಡಿದರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆ ನೆಮ್ಮದಿಯಿಂದ ಬದುಕಲು ಸಾಧ್ಯ ಅಂತ ನಾನು ಖಚಿತವಾಗಿ ಹೇಳ್ತೇನೆ. ಆದ್ದರಿಂದ ಅದನ್ನು ಉಳಿಸಬೇಕಂದ್ರೆ ಪರಿಸರ ಸಂರಕ್ಷಣೆ ಬಗ್ಗೆ ಅರಿವು ಮೂಡಿಸೋದು ಅತಿ ಮುಖ್ಯವಾಗಿದೆ. ಬದುಕೊಂಡೆ, ಇನ್ನೊಂದ್ ದಿವಸ ಬಸ್ ಸ್ಟ್ಯಾಂಡ್ ಅಲ್ಲಿ ಸಿಗು, ಎಲ್ಲರೆದುರು ಸಮಾನ ಮಾಡ್ತೀನಿ ನೋಡ್ತಾ ಇರು. ಈ ಗಂಗಾ ಯಾರೇವನು? ಅವನು ನನ್ನ ಮೈದಮ್ಮವ್ರೆ. ಯಾವಾಗ್ಲೂ ಈ ರೀತಿ ಕಾಣಿಸ್ತಿರ್ತಾನೆ, ಮದುವೆ ಮಾಡ್ಕೊಂತ ಪೇಡಿಸ್ತಿರ್ತಾನೆ. ನೀವು ಸ್ವಲ್ಪ ಫ್ರಾನ್ಸಿಸ್ ಅವ್ರಿಗೆ ಹೇಳಿ. ಓ ಆಗ್ಲಿ, ನಾನೇ ಎಲ್ಲ ಫ್ರಾನ್ಸಿಸ್ ಹತ್ರ ಹೇಳ್ತೀನಿ. ಬಾ. ಮಹಿಳೆಯರು ಇವತ್ತು ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೋಬೇಕು ಅಂದ್ರೆ ಸಾಕ್ಷರತೆ ಅನ್ನೋದು ಅಷ್ಟೊಂದು ಮುಖ್ಯವಾಗಿದೆ. ಇವತ್ತಿನ ದಿವಸ ನಮ್ಮ ಸಮಾಜದಲ್ಲಿ, ಈ ಪ್ರಪಂಚದಲ್ಲಿ ಏನೇನು ನಡೀತಾ ಇದೆ, ಜನಗಳೆಲ್ಲ ಹೇಗೆ ಬದುಕ್ತಾ ಇದ್ದಾರೆ ಅಂತ ನಾವು ತಿಳ್ಕೊಳ್ಳೋದು ಅಷ್ಟೊಂದು ಮುಖ್ಯವಾಗಿದೆ. ಹಾ ನೋಡಿಮ್ಮ, ಈಗ ಈ ಜನಸಂಖ್ಯೆನ ಕಡಿಮೆ ಮಾಡದ ಹೊರತು ಬಡತನ ನಿರ್ಮೂಲನ ಮಾಡೋಕೆ ಖಂಡಿತ ಸಾಧ್ಯ ಇಲ್ಲ. ನಾವಿಲ್ಲಿಗೆ ಬಂದ್ರೆ ಮನೆ ಕೆಲಸ ಯಾರು ಮಾಡ್ಕೊಡ್ತಾರೆ? ರೊಕ್ಕ ಯಾರು ಕೊಡ್ತಾರೆ? ಹೌದಮ್ಮ, ನೀನ್ ಹೇಳೋದು ಸರಿನೆ. ಇದ್ರ ಬಗ್ಗೆ ನಾನು ಇವತ್ತೇ ನಮ್ಮ ಆಫೀಸರ್ ಹತ್ರ ಮಾತಾಡ್ತೀನಿ. ಸರಿನಾ? ನೋಡಿ, ನನಗೆ ನಿಜವಾಗಿ ತುಂಬಾ ಖುಷಿ ಆಗಿದೆ. ನಮ್ಮಂತಹ ಸಂಸ್ಥೆಗೆ ನಿಮ್ಮಂತಹ ಕಲಿತವರು ಇವತ್ತಿಗೂ ಬಂದು ಹಳ್ಳಿಯೊಳಗೆ ಕೆಲಸ ಮಾಡ್ತಿದ್ದೀರಿ ಅಂದ ಕೇಳಿದೆ. ನಮ್ಮ ಹಳ್ಳಿ ಜನ ನಿಮಗೆ ತುಂಬಾ ಇಷ್ಟಪಡ್ತಿದಾರಂತೆ. ಥ್ಯಾಂಕ್ ಯು ಸರ್, ಈ ತರದ ಕೆಲಸ ಮಾಡೋದಕ್ಕೆ ನನಗೂ ಬಹಳ ಇಷ್ಟ. ನಾನು ಇಲ್ಲಿ ಕೆಲಸ ಮಾಡೋದು ನೋಡಿ ನಮ್ಮ ತಂದೆಯವರು ತುಂಬಾ ಖುಷಿ ಪಟ್ರು. ಹೌದಾ? ಆದ್ರೆ ಕಲಿಯೋದ್ರ ಜೊತೆಗೆ ಏನಾದ್ರೂ 4 ಸಂಪಾದನೆ ಮಾಡುವಂತ ಕೆಲಸನೂ ಕೊಡ್ಸಿದ್ರೆ ನಮ್ಮ ಹಳ್ಳಿ ಹೆಣ್ಮಕ್ಳು ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಇನ್ನೂ ಹೆಚ್ಚಾಗಿ ಭಾಗವಹಿಸ್ತಾರೆ ಅಂತ ನನ್ಗನ್ಸುತ್ತೆ. ನೀವೇನ್ ಹೇಳ್ತೀರಾ ಸರ್? ನೋಡಿ, ಎಷ್ಟೊಂದು ಒಳ್ಳೆ ಸಲಹೆ ಮಾಡಿದ್ದೀರಾ. ನಿಮಗೆ ನಮ್ಮ ಬಡ ಮಹಿಳೆಯರ ಬಗ್ಗೆ ಎಷ್ಟೊಂದು ಕಳಕಳಿ ಇದೆ ಅಂತ ಇದೇ ತೋರಿಸ್ತದೆ. ಇಟ್ಸ್ ಎ ವೆರಿ ಗುಡ್ ಸಜೆಷನ್. ನಾ ಖಂಡಿತವಾಗಿ ಹೆಡ್ ಆಫೀಸಿಗೆ ಬರೆದು ಇದ್ರ ಬಗ್ಗೆ ತಿಳಿಸ್ತೇನೆ.
ಪಾತಿ ಮಾಡಿ ನೀರು ಹಾಕಿ. ಆ ಗಂಗಾವನ್ನ ಕಿಟ್ಟೆ ಬಂದು ಪಿಡಿಸ್ತಾ ಇದ್ದಾನೆ. ಎಲ್ಲಿ? ಗುಲಾಬಿ ತೋಟದ ಹತ್ರ. ಏಯ್ ಲೌಡಿ ಮುಂಡೆ, ಫ್ರಾನ್ಸಿಸ್ ಬೇಕಾ? ಇವತ್ತು ನೋಡ್ತೀಯ ಹೋಗಾಚಿ ಬಂದಿದ್ದೇನೆ ನೋಡು ಹೋಗಲಿ ಗಂಗಾ. ಗಂಗಾ ಹೇಳಮ್ಮ, ಯಾರಮ್ಮ ಗಂಗಾ? ಸಮಾಧಾನ ಸಮಾಧಾನ ಬಾಮ್ಮ. ಬಿಟೆ 34 ಇದೆ ಮೇಡಮ್. ಬಿಟೆ 34 ಒಂದೇ ಒಂಬತ್ತೆ ಒಂಟೆಗಳದು ಬೇರೆ. ಹೆಗ್ಡೆಯವ್ರೆ ಅಲ್ರಿ ಫ್ರಾನ್ಸಿಸ್ ಅವ್ರೆ, ಒಂದು ವರ್ಷದಿಂದ ನಾವು ನಿಮ್ಗೆ ಹೇಳ್ತಾನೆ ಬಂದಿದ್ದೀವಿ, ಆ ತಲಗೇರಿ ಕೆಳಗಡೆ ಇರೋ ಜಮೀನು ನಮಗ್ ಸೇರಿದ್ದು, ಅಲ್ಲಿ ನೀವು ಗಿಡಗಳನ್ನ ಹಾಕ್ಸೋದ್ ಬೇಡ ಅಂತ. ನಿನ್ನೆ ನೋಡಿದ್ರೆ ನಿಮ್ ಜನಗಳು ಗಿಡಗಳನ್ನ ಹಾಕೋದಕ್ ಶುರು ಮಾಡಿದ್ದಾರೆ, ಇದ್ ಯಾವ ನ್ಯಾಯ? ನೋಡಿ ಹೆಗ್ಡೆಯವ್ರೆ, ಆ ಜಮೀನು ಗವರ್ಮೆಂಟ್ನವರು ನಮಗೆ ಕೊಟ್ಟಿದ್ದಾರಂತೆ ನಿಮಗೂ ಗೊತ್ತಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು 3 ವರ್ಷಕ್ಕೋಸ್ಕರ ಲೀಸ್ ಮೇಲೆ ಕೊಟ್ಟಿದ್ದಾರೆ, ಅದನ್ನ ನಾವು 10 ವರ್ಷಕ್ಕೋಸ್ಕರ ಕೇಳ್ತಾ ಇದ್ದೇವೆ, ಅದನ್ನು ಕೊಡ್ಲಿಕ್ಕೆ ಅವರು ರೆಡಿನೂ ಇದ್ದಾರೆ. ಆ ಜಾಗದಲ್ಲಿ ಉಪಯೋಗ ಆಗುವಂತಹ ಮರಗಳು, ಹಳ್ಳಿಗೆ ಉಪಯೋಗ ಆಗುವಂತಹ ಮರಗಳನ್ನು ಬೆಳೆಸಿದರೆ ಅನ್ಯಾಯ ಎಲ್ಲಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದು ಗವರ್ಮೆಂಟ್ ಲ್ಯಾಂಡ್ ಅಲ್ಲ, ನಮ್ಗೆ ಸೇರಿರೋದು. ಸುಮಾರು ವರ್ಷದಿಂದ ನಾವು ಬೆಳೆಸ್ಕೊಂಡ್ ಬಂದಿದ್ದೀವಿ, ಅಲ್ಲಿ ನಾವು ಮನೆಗಳು ಕಟ್ಟಿರೋದು ನೀವು ನೋಡಿರಬೇಕಲ್ಲ. ನೀವು ಅಲ್ಲಿ ಮನೆಗಳನ್ನು ಕಟ್ಟಬಾರ್ದಾಗಿತ್ತೀವ್ರೆ, ಊರಿನ ಜನ ಒಳಗ್ ಬಾರದ ಹಾಗೆ ಬೇಲಿ ಕಟ್ಟಿ ಗಿಡ ಮರಗಳನ್ನೆಲ್ಲ ಕಡದ್ರಿ. ಈಗ ಊರಿನ ಜನ ಸೊಪ್ಪಿಗೆ ಊರವಲ್ಲಿಗೆ ಎಲ್ಲಿ ಹೋಗ್ತಾರೆ ಹೇಳಿ? ಊರವರಿಗೆ ಊರವೆಲ್ಲ ಸಿಕ್ಲಿ ಬೆಳ್ಳಿ, ನಿಮ್ಗೆ ಯಾಕೆ ಹೊಸ ಬರೀ? ನೀವ್ ನಿಮ್ ಕೆಲಸ ನೋಡ್ಕೊಂಡಿರಿ. ಪ್ಲೀಸ್ ಸುಮ್ಮವ್ರೆ, ನಾನು ನನ್ನ ಕೆಲಸ ಅಷ್ಟೇ ಮಾಡ್ತಾ ಇದ್ದೇನೆ, ಹೆಚ್ಚಿಗೆ ಏನು ಮಾಡ್ತಾ ಇಲ್ಲ. ಅದು ನಮಗ್ ಸೇರಿದ ಜಮೀನು, ಅಲ್ಲಿ ಗಿಡ ನಡೆಸಿದ್ರೆ ನಾವು ಸುಮ್ಮನೆ ಇರೋದಿಲ್ಲ. ಒಂದ್ ವೇಳೆ ನಡೆಸಿದ್ರೆ ನಾವೇನ್ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತಿದೆ. ನಮ್ ವಿಷಯ ಈಗಾಗ್ಲೇ ತಿಳ್ಕೊಂಡಿರ್ಬೇಕು ಅನ್ಕೊಂಡಿದ್ದೆ, ಇನ್ನು ಗೊತ್ತಿಲ್ಲ ಅಂತ ಕಾಣುತ್ತೆ. ಸರ್ ಹತ್ತುವರೆಗೆ ಹೌದಲ್ಲ, ಹೋಗುವ. ಹೆಗಡೆ, ಯಾರು ಈ ಹುಡುಗಿ? ಅದೇ ನಮ್ ಶ್ರೀನಿವಾಸ ರಾಯರ್ ಮಗಳು ಉಷಾ ಅಲ್ವಾ? ಮುಂದಿನ ವಾರ 15ನೇ ತಾರೀಕಿನಿಂದ ಬೆಂಗಳೂರಲ್ಲಿ ಒಂದು ಮೀಡಿಯಾ ಅಂತ ಒಂದು ಸೋಷಿಯಲ್ ಆರ್ಗನೈಸೇಷನ್ ಇದೆ, ಅದು ನಮ್ಮಂತ ಎನ್ಜಿಒಸ್ ಅಂದ್ರೆ ನಾನ್ ಗವರ್ಮೆಂಟ್ ಆರ್ಗನೈಸೇಷನ್ ಕಾರ್ಯಕರ್ತರಿಗೆ ಒಂದು ಕೋರ್ಸ್ ನಡೆಸ್ತಾ ಇದ್ದಾರೆ. ಅವರು ಬರೆದಿದ್ದಾರೆ ನಿಮ್ ಸಂಸ್ಥೆಯಿಂದ ಯಾರಾದ್ರೂ ಒಬ್ಬರನ್ನ ಕಳಿಸಿ ಅಂತ. ನಾನು ಹೇಗಾದ್ರೂ ಹೋಗ್ತಿದ್ದೇನೆ, ನೀವು ಆ ಕೋರ್ಸ್ಗೆ ಅಟೆಂಡ್ ಆದ್ರೆ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸ್ತಾ ಇದೆ. ಅಲ್ಲಿ ನೀವು ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಪಡೆಯಬಹುದು. ಏನಂತೀರಾ? ಖಂಡಿತ ಸರ್, ನನಗೂ ಇದ್ರ ಬಗ್ಗೆ ಬಹಳ ಇಂಟ್ರೆಸ್ಟ್ ಇದೆ.
ಅಬ್ಬರಿಸ್ಕೊಳ್ಳೋರ್ಗ ಒದಿತೀನಿ ನನ್ನ ಮಗನ ಯಾರ ಏನ್ರಿ ಆ ಸೇವಕ ಸಂಸ್ಥೆ ಫ್ರಾನ್ಸಿಸ್ ನಿಮ್ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನೀವೇನೋ ಅವ್ರ ಕೆಲ್ಸಗಾರ ಮೇಲೆ ಹಲ್ಲೆ ಮಾಡಿ ಅವ್ರಿಗೆಲ್ಲ ಹೊಡೆದ್ರಂತೆ ಏನದು ಇಲ್ಲ ಸರ್ ಅವರೇ ನಮ್ ಕೊಡದಿದೆ ಸರ್ ಕೈ ನೋಡಿ ಸರ್ ಬ್ಯಾಂಡೇಜ್ ಹಾಕೊಂಡ್ಬಂದಿದೆ ಸರ್ ಅವ್ರಿಗೆ ಸರ್ಕಾರನ ಭೂಮಿ ಲೀಸ್ಗೆ ಕೊಟ್ಟಿದೆ ಅಂತ ಸುಳ್ಳು ಹೇಳಿ ಅಲ್ಲಿ ಮರ ಗಿಡ ಬೆಳೆಸಿ ದುಡ್ಡು ಮಾಡ್ತಾ ಇದ್ದಾರೆ ಸರ್ ಅವ್ರ ಯಾಕ್ರಿ ಸುಳ್ಳು ಹೇಳ್ತಾರೆ ಅದ್ ನಿಮ್ ಜಮೀನೇ ಆಗಿದ್ರೆ ನೀವು ಪ್ರೂವ್ ಮಾಡಿ ರೆವಿನ್ಯೂ ಇಲಾಖೆ ಅವ್ರಿಗೆ ಅಪೀಲ್ ಮಾಡಿ ಅವ್ರು ಯಾರ್ಯಾರ ಜಮೀನು ಎಲ್ಲಿದೆ ಅಂತ ಸರ್ವೆ ನಂಬರ್ ಪ್ರಕಾರ ಸರ್ವೆ ಮಾಡಿಕೊಡ್ತಾರೆ ಸಾಹೇಬ್ರೆ ಆ ಫ್ರಾನ್ಸಿಸ್ ಸಾಚಾ ಮನುಷ್ಯ ಅಲ್ಲ ಬಹಳ ಕಿಲಾಡಿ ಎಲ್ಲಿಂದಲೋ ಬಂದು ಸಮಾಜ ಸೇವೆ ಮಾಡ್ತೀನಿ ಅಂತ ಬೊಗಳೆ ಹೊಡ್ಕೊಂಡು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ನವರಿಗೆಲ್ಲ ದುಡ್ಡಿನ ಆಸೆ ತೋರಿಸಿ ಅವ್ರನ್ನೆಲ್ಲ ಒಳಗಾಕೊಂಡಿದ್ದಾನೆ ನೋಡ್ರಿ ರೂಲ್ಸ್ ರೆಗ್ಯುಲೇಷನ್ಸ್ ನನಗೂ ಗೊತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಎನ್ ಜಿ ಒ ಅಂದ್ರೆ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ಸ್ಗೆ ಫಾರೆಸ್ಟ್ ಲ್ಯಾಂಡ್ ನ ಲೀಸ್ ಮೇಲೆ ಕೊಟ್ಟಿದ್ದಾರೆ ಗಿಡ ಮರ ಬೆಳೆಸಿ ಅಂತ ಹಾಗೆ ಆ ಫ್ರಾನ್ಸಿಸ್ ನ ಸೇವಕ ಸಂಸ್ಥೆಯವರಿಗೂ ಕೊಟ್ಟಿದ್ದಾರೆ ಅದೇ ನೀವೆಲ್ಲ ಬೋಲ್ಡ್ ಮಾಡಿದ್ದು ಈಗ ಅದನ್ನ ನಮ್ದು ಅಂತಿದ್ದೀರಾ ಆಯ್ತು ಅದೇನ್ ಹೇಳ್ಬೇಕು ಅಂತಿದ್ದೀರೋ ಒಂದು ಕಂಪ್ಲೇಂಟ್ ಬರ್ಕೊಡಿ ಅದನ್ನ ನಾನು ಆಮೇಲೆ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಕಳಿಸ್ತೀನಿ ಬೆಂಗಳೂರಿಂದ ನಾನು ನಿನ್ನೆ ಬಂದೆ ಇಲ್ಲೆಲ್ಲ ಹೇಗಿದೆ ನಡೀತಿದೆ ಕೆಲಸ ಅದೇ ಸರ್ ಆ ಗೌರ್ಮೆಂಟ್ ಲ್ಯಾಂಡ್ ನಲ್ಲಿ ಆ ಹೆಗಡೆ ಸೋಮು ಅವ್ರು ಬಂದು ಆ ಸಸಿಗಳನ್ನೆಲ್ಲ ಕಿತ್ತಾಕಿದ್ದಾರೆ ಅದು ಅಲ್ಲದೆ ನಮ್ ಜನಕ್ಕೆ ಬೇರೆ ಹೊಡೆದಿದ್ದಾರೆ ಅಲ್ಲಿ ನರ್ಸರಿಲಿ ಬಂದು ಅಲ್ಲೂ ಸಸಿಗಳನ್ನ ಕಿತ್ತಾಕಿದ್ದಾರೆ ಸರ್ ಮತ್ತೆ ಹೌದು ಸರ್ ನೋಡಪ್ಪ ಕಸಿ ಮಾಡೋ ಸಸಿಗಳನ್ನೆಲ್ಲ ಆ ಕಡೆ ಇಟ್ಬಿಡು ಆಯ್ತು ಸರ್ ಅವನ್ನೆಲ್ಲ ತಗೊಂಡೋಗಿ ಆ ಕಡೆ ಜೋಡಿಸ್ಬಿಡು ಸರಿ ಸರ್ ನೋಡಿ ಸರ್ ಇಷ್ಟೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ ಆ ಸ್ಕೌಂಡ್ರಲ್ಸ್ಗೆ ಹಿಂದೆ ಒಂದ್ಸತಿ ವಾರ್ನ್ ಮಾಡಿದ್ದೆ ಆದ್ರೂ ಅವ್ರಿಗೆ ಬುದ್ಧಿ ಬಂದಾಗಿಲ್ಲ ಎನಿವೇ ಮಿಸ್ ಫ್ರಾನ್ಸಿಸ್ ಯು ಡೋಂಟ್ ವರಿ ಇನ್ನೊಂದ್ಸಾರಿ ನಿಮ್ ತಂಟೆಗೆ ಬರ್ದಾಗ ಮಾಡ್ತೀನಿ ಆಯ್ತು ಸರ್ ಸರ್ ಇವತ್ತು ಅಗರ್ಗೋಣದಲ್ಲಿ ಸಾಕ್ಷರತಾ ಮೀಟಿಂಗ್ ಇದೆ ಬರೋದು ಸಾಯಂಕಾಲ ಆಗ್ಬಹುದು ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಉಷಾ ನಾನು ನಿಮ್ ಪತ್ರ ಓದಿದೆ ಆ ಪತ್ರದ ಬಗ್ಗೆ ನಾನು ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಸಾಯಂಕಾಲ ಸಿಗ್ತೀರಾ ಆಯ್ತು ಸರ್ ನಾನು ಬರ್ತೀನಿ ಸರ್ ನಾನು ನಿಮಗೆ ಲೆಟರ್ ಬರೆದು ಡಿಸ್ಟರ್ಬ್ ಮಾಡಿದೆ ಅಂತ ಕಾಣುತ್ತೆ ಖಂಡಿತ ಇಲ್ಲ ನಿಮಗೆ ಅನಿಸಿದ್ದನ್ನ ನೀವು ಬರ್ದಿದ್ದೀರಿ ಕೆಲವು ವಿಷಯಗಳನ್ನ ಹೇಳದನೆ ಮನಸ್ಸೊಳಗೆ ಇಟ್ಕೊಂಡ್ರೆ ಅದರಿಂದ ಇನ್ನೂ ತೊಂದರೆ ಆಗ್ತಾ ಅಲ್ವಾ ನಡೀರಿ ನಿಮಗೆ ಕೆಲವು ಮಾನಸಿಕ ತೊಂದರೆಗಳು ಇದ್ದು ಅಂತ ಬರ್ದಿದ್ದೀರಿ ಅವು ಏನಂತ ಕೇಳ್ಬೋದಾ ನಾನು ಬಿ ಎ ಮುಗಿಸಿದ್ಮೇಲೆ ಯೂನಿವರ್ಸಿಟಿಗೆ ಜಾಯಿನ್ ಆಗ್ಬೇಕು ಅಂತ ತುಂಬಾ ಆಸೆ ಇತ್ತು ಬಟ್ ನಮ್ಮನೆ ಆರ್ಥಿಕ ಪರಿಸ್ಥಿತಿ ಸರಿ ಇರಲಿಲ್ಲ ನನ್ನ ತಮ್ಮನ್ ಬೇರೆ ಓದಿಸ್ಬೇಕಿತ್ತು ನಾನು ಓದೋದ್ರಿಂದ ಎಲ್ಲಿ ನಮ್ಮ ತಂದೆಗೆ ತೊಂದರೆ ಆಗೋಗ್ಬಿಡುತ್ತೋ ಅಂತ ನಾನು ಮನೇಲೆ ಉಳ್ಕೊಂಡ್ಬಿಟ್ಟೆ ನನಗೆ ಮದುವೆ ಮಾಡಿಬಿಟ್ರೆ ಒಂದ್ ದೊಡ್ಡ ಭಾರ ಕಮ್ಮಿ ಆಗೋಗುತ್ತೆ ಅಂತ ನಮ್ ತಂದೆ ತಾಯಿ ನಿಮಗೆ ಗೊತ್ತೇ ಇದೆಯಲ್ಲ ಸರ್
ವರದಕ್ಷಿಣೆ ಇಲ್ಲದೆ ಹೆಣ್ಮಕ್ಳಿಗೆ ಮದುವೆ ಆಗೋದು ಸಾಧ್ಯನೇ ಇಲ್ಲ ಅಂತ. ಆದ್ರೂ ಸುರೇಶ್ ಅಂತ ಅಮೆರಿಕದಲ್ಲಿ ಇಂಜಿನಿಯರ್ ಆಗಿದ್ದ ಒಬ್ಬ ಹುಡುಗ ವರದಕ್ಷಿಣೆ ಇಲ್ಲದೆ ಮದುವೆ ಆಗೋದಕ್ಕೆ ರೆಡಿ ಆಗಿದ್ದ. ಆದ್ರೆ ನನಗಿಷ್ಟ ಇರಲಿಲ್ಲ. ಯಾಕೆ? ಅದೊಂದು ಕಥೆ ಸರ್. ನಾನದನ್ನ ಮರೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನೆನಪಾದಷ್ಟು ನೋವು ಹೆಚ್ಚಾಗುತ್ತೆ. ಎಲ್ಲಿ ನಾನು ಪುನಃ ಮಾನಸಿಕ ತೊಂದರೆಗೆ ಒಳಗಾಗ್ತೀನೋ ಅಂತ ತುಂಬಾ ಭಯ ಆಗುತ್ತೆ ಸರ್, ತುಂಬಾ ಭಯ ಆಗುತ್ತೆ. ಉಷಾ, ಉಷಾ, ಆಗಿದ್ನೆಲ್ಲ ಮರ್ತುಬಿಡಿ. ನೀವು ಜೀವನದಲ್ಲಿ ಸಾಸೋದು ಬಹಳಷ್ಟಿದೆ. ಮದುವೆನೇ ಬಾಳಿನ ಕೊನೆ ಅಲ್ಲ. ಈ ಗಂಡ, ಹೆಂಡತಿ, ಮಕ್ಕಳು, ಮದುವೆ, ಈ ವರ್ತುಲದಿಂದ ಆಚೆ ಬಂದು ಯೋಚನೆ ಮಾಡಿ. ಈ ಜಗತ್ತು ಎಷ್ಟು ವಿಶಾಲವಾಗಿದೆ, ಸುಂದರವಾಗಿದೆ ಅಲ್ವಾ? ಉಷಾ, ನಾವು ಮಾಡಬೇಕಾದ್ದು, ಸಾಧಿಸಬೇಕಾಯ್ತು ಬಹಳಷ್ಟಿದೆ. ಸರ್, ನಿಮ್ ಮಾತು, ನಿಮ್ ವಿಚಾರ ನನ್ನ ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ಚೆಲ್ಲಬಹುದು ಅಂತ ನನಗನ್ನಿಸ್ತಿದೆ. ಸರ್, ನಾನು ನಿಮ್ಮ ಹತ್ರ ಏನೇನೋ ಮಾತಾಡ್ಬೇಕು ಅನ್ಕೊಂಡೆ, ಆದ್ರೆ ಯಾಕೋ ಧೈರ್ಯನೇ ಬರ್ತಾ ಇಲ್ಲ. ನೀವೇನ್ ಹೇಳ್ಬೇಕಂತಿದ್ದೀರೋ, ನಿಮ್ ಮನಸ್ಸಿನಲ್ಲಿ ಏನಿದೆಯೋ ಸಂಕೋಚವಿಲ್ಲದೆ ಹೇಳ್ಬೋದು. ಆದ್ರೆ ಯಾವುದೇ ನಿರ್ಧಾರಕ್ಕೆ ಬರೋಕ್ಕಿಂತ ಮುಂಚೆ ಯೋಚನೆ ಮಾಡಿ.
ನಮಸ್ಕಾರ ಸರ್. ಓ ಉಷಾ ಬನ್ನಿ ಪ್ಲೀಸ್ ಕೂತ್ಕೊಳ್ಳಿ. ಥ್ಯಾಂಕ್ ಯು. ಏನು ಸಾಕ್ಷತೆ ಕ್ಲಾಸ್ ಮುಗೀತಾ? ಈಗ ತಾನೇ ಮುಗೀತು. ದಟ್ಸ್ ನೈಸ್. ಪರವಾಗಿಲ್ವೇ ಡ್ರಾಯಿಂಗ್ ಕೂಡ ಮಾಡ್ತೀರಾ? ಏನೋ ಸಣ್ಣ ಪುಟ್ಟ ಟೈಮ್ ಸಿಕ್ಕಾಗೆಲ್ಲ ಮಾಡ್ತಿರ್ತೇನೆ. ಇಟ್ ಗಿವ್ಸ್ ಮಿ ಗ್ರೇಟ್ ಪ್ಲೇಜರ್ ಡೂಯಿಂಗ್ ದಿಸ್ ಥಿಂಗ್ಸ್ ಯು ಸೀ. ಬೆಳಿಗ್ಗೆ ಆಫೀಸ್ ಹತ್ರ ಹೋಗಿದ್ದೆ, ನೀವ್ ಇರ್ಲಿಲ್ವಲ್ಲ? ಹೌದು, ನಾನು ಸ್ವಲ್ಪ ಇವತ್ತು ಆಫೀಸಿಗೆ ಲೇಟ್ ಆಗಿ ಹೋದೆ. ಚರ್ಚಿಗೆ ಹೋಗಿದ್ರ? ಏನ್ ಪ್ರೇಯರ್ ಮಾಡಿದ್ರಿ? ನಾನ್ ಪ್ರೇಯರ್ ಮಾಡಿದ್ದು ನಿಮ್ಗೆ ಹೇಗೆ ಗೊತ್ತಾಯ್ತು? ನಾನು ಚರ್ಚಿಗೆ ಬಂದಿದ್ದೆ. ಏನ್ ಪ್ರೇಯರ್ ಮಾಡಿದ್ರಿ ಹಿಂದೆ? ಸರ್, ನೀವ್ ಹೇಳಿದ ಹಾಗೆ ನಾನು ರಾತ್ರಿ ಎಲ್ಲ ಯೋಚನೆ ಮಾಡಿದೆ. ನಿಮ್ಮಿಂದ ದೂರ ಇದ್ದಾಗ್ಲೆಲ್ಲ ಸದಾ ನಿಮ್ ನೆನಪೇ ಕಾಡ್ತಾ ಇರುತ್ತೆ. ನಾನು ಯಾವಾಗ್ಲೂ ನಿಮ್ ಜೊತೆನೆ ಇರ್ಬೇಕು, ನಿಮ್ ಜೊತೆ ಸದಾ ಮಾತಾಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ. ಉಷಾ, ನಾನು ನಿಮ್ ಬಗ್ಗೆ ಯೋಚನೆ ಮಾಡಿದೆ. ನಿಮ್ಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ ಮನಸ್ಸು ತುಂಬಾ ಸೂಕ್ಷ್ಮ, ಅದನ್ನ ನೋಯಿಸಬಾರ್ದು ಅಂತೇನೆ. ಆದ್ರೆ ಜೀವನದಲ್ಲಿ ನಾನು ಒಂದು ಹಂತಕ್ಕೆ ಬಂದಿದ್ದೇನೆ. ಈ ಮಕ್ಕಳು, ಮದುವೆ, ಪ್ರೇಮ, ಇದರಿಂದ ಬಹಳ ದೂರ ಬಂದಿದ್ದೇನೆ ಅಂತ ಅನಿಸ್ತದೆ. ಮತ್ತೆ ಪುನಃ ಈ ಜೀವನ ಚಕ್ರದಲ್ಲಿ ಹೇಗೆ ಸಿಕ್ಕಾಕೊಳ್ಳೋದು ಅಂತ ಯೋಚನೆ. ಜೊತೆಗೆ ನಮಗೂ ನಿಮಗೂ ವಯಸ್ಸಿನ ಅಂತರ ಬೇರೆ. ಅಲ್ಲದೆ ನೀವು ಹಿಂದೂ, ನಾನು ಕ್ರಿಶ್ಚಿಯನ್. ಹಿಂದೂ ಕ್ರಿಶ್ಚಿಯನ್ ಅಂತ ನೀವು ಯೋಚನೆ ಮಾಡ್ತೀರಾ? ಇಲ್ಲ, ನನಗೆ ಆ ತರ ಭೇದ ಖಂಡಿತವಾಗಿಲ್ಲ. ಆದರೆ ಅದರಿಂದಾಗಿ ನಿಮಗೆ ಕಷ್ಟ ಆಗೋದು ಬೇಡ ಅಂತ, ಸಮಾಜ ನಿಮ್ಮನ್ನು ಟೀಕ್ಸೋದು ಬೇಡ ಅಂತ. ನೀವು ನನ್ನ ಬಗ್ಗೆ ಎಷ್ಟು ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ದೀರಾ, ನನಗೆ ತೊಂದರೆ ಆಗಬಾರ್ದು ಅಂತ ನೀವು ಕಷ್ಟಪಡ್ತಾ ಇದ್ದೀರಾ. ನಿಜವಾಗ್ಲೂ ನನಗೆ ತುಂಬಾ ಸಂತೋಷ ಆಗಿದೆ ಸರ್. ಪ್ಲೀಸ್ ಉಷಾ. ಸರ್, ನಿಮ್ಮನ್ನು ಕೇಳ್ಕೊಂಡು ಯಾರು ಬಂದಿದ್ರು? ನಮ್ಮ ಊರಲ್ಲಿ ಫ್ರಾನ್ಸಿಸ್ ಎಂದೊಬ್ಬ ಕ್ರಿಶ್ಚಿಯಾನಿ ಮನುಷ್ಯ ಸಮಾಜ ಸೇವೆ ಹೆಸರಲ್ಲಿ ಒಂದು ಸಂಸ್ಥೆ ನಡೆಸ್ತಾ ಇದ್ದಾನೆ. ಫ್ರಾನ್ಸಿಸ್? ಗೊತ್ತು, ಆಗಾಗ್ಗೆ ಅವರು ಇಲ್ಲಿಗೆ ಬರ್ತಾ ಇರ್ತಾರೆ. ಈಗ ಒಂದೆರಡು ವರ್ಷದಿಂದ ಈ ಫ್ರಾನ್ಸಿಸ್ ಸಾಕ್ಷರತೆ, ಪರಿಸರ, ಕುಟುಂಬ ಯೋಜನೆ ಅಂತ ಏನೇನೋ ಹೇಳಿಕೊಂಡು ಏನು ತಿಳಿಯದ ನಮ್ಮ ಜನಗಳ ತಲೆ ಕೆಡಿಸ್ತಾ ಇದ್ದಾನೆ. ಅವನು ನಮ್ಮ ಧರ್ಮನೇ ಹಾಳು ಮಾಡೋದು ಕೊಟ್ಟಿದ್ದಾನೆ ಸ್ವಾಮಿಗಳೇ. ನಿಜವಾದ ಧರ್ಮ ಹಾಗೆಲ್ಲ ಹಾಳಾಗಲ್ಲಪ್ಪ. ನೋಡಿ, ಫ್ರಾನ್ಸಿಸ್ ಯಾರು ಏನು ಅಂತ ನನಗೆ ಗೊತ್ತು. ಅವರು ವಿದ್ಯೆ ಇಲ್ಲದವರಿಗೆ ವಿದ್ಯೆ ಕೊಡ್ತಿದ್ದಾರೆ, ಕೆಲಸ ಇಲ್ಲದವರಿಗೆ ಕೆಲಸ ಕೊಡ್ತಿದ್ದಾರೆ. ಧರ್ಮ ಜಾತಿಗಳ ನೆಪದಲ್ಲಿ ಅವರನ್ನು ನಾವು ವಿರೋಧಿಸೋ ತಪ್ಪು. ಅದೆಲ್ಲ ಸರಿ ಸ್ವಾಮಿಗಳೇ, ಆದ್ರೆ ಆ ಫ್ರಾನ್ಸಿಸು ನಮ್ಮ ಹೆಣ್ಮಕ್ಕಳನ್ನೆಲ್ಲ ಕೆಡಿಸ್ತಾ ಇದ್ದಾನಲ್ಲ, ಇದಕ್ಕೇನಂತೀರಾ ನೀವು? ಅದೇನ್ ಸರಿಯಾಗಿ ಬಿಡಿಸಿ ಹೇಳ್ರಪ್ಪ. ಈಗ ಎರಡು ತಿಂಗಳಿಂದ ಆ ಫ್ರಾನ್ಸಿಸ್ ಶ್ರೀನಿವಾಸರಾಯರ ಮಗಳನ್ನ ಕಟ್ಕೊಂಡು ಓಡಾಡ್ತಾ ಇದ್ದಾನೆ ಸ್ವಾಮಿಗಳೇ. ನೋಡಪ್ಪ ಹೆಗ್ಡೆ, ಕಣ್ಣಾರೆ ಕಂಡ್ರು ಪರಾಮರಿಸಿ ನೋಡಬೇಕು ಅಂತ ಹೇಳ್ತಾರೆ. ಒಬ್ಬ ಹೆಣ್ಣು ಮಗಳು ಒಬ್ಬ ಗಂಡಸಿನ ಜೊತೆ ತಿರುಗಾಡಿದಾಕ್ಷಣ ಅವನು ಅವಳನ್ನು ಇಟ್ಕೊಂಡಿದ್ದಾನೆ ಅಂತಲೋ ಅಥವಾ ಇನ್ಯಾವುದೋ ಸಂಬಂಧ ಇದೆ ಅಂತಲೋ ಕಲ್ಪಿಸೋದು ಬಹಳ ತಪ್ಪು. ಒಟ್ಟಿನಲ್ಲಿ ಸ್ವಾಮಿಗಳಿಗೆ ನಮ್ಮ ಮಾತಿನಲ್ಲಿ ನಂಬಿಕೆ ಇಲ್ಲ. ಛೇ ಛೇ, ಹಾಗಲ್ರಪ್ಪ. ವೃಥ ಒಬ್ಬ ವ್ಯಕ್ತಿ ಮೇಲೆ ಅಪವಾದ ಹೊರಿಸೋದು ತಪ್ಪು. ಹೋಗ್ಲಿ, ಈಗ ನನ್ನಿಂದ ಏನಾಗ್ಬೇಕು ಹೇಳಿ. ಸ್ವಾಮಿಗಳು ನನ್ನ ಬರ ಹೇಳಿದ್ರಂತೆ? ಹೌದು ಶ್ರೀನಿವಾಸ ರಾಯರೇ, ನಿಮ್ಮ ಮಗಳ ಬಗ್ಗೆ ಮಠಕ್ಕೆ ಒಂದು ದೂರು ಬಂದಿದೆ. ಯಾವ ದೂರು ಸ್ವಾಮಿ? ಏನಪ್ಪ ನೀವೆಲ್ಲ ಹೇಳಿದ್ದಾಯ್ತಲ್ಲ, ನಾನು ಶ್ರೀನಿವಾಸ ರಾಯರ ಹತ್ರ ಮಾತಾಡ್ತೇನೆ, ನೀವೆಲ್ಲ ಸ್ವಲ್ಪ ಆಚೆ ಇರಿ. ಸ್ವಾಮಿಗಳೇ, ನಾವು ಹೊರಗೆ ಹೋಗಕ್ ಮುಂಚೆ ಶ್ರೀನಿವಾಸ ರಾಯರು ನಮ್ಮ ಎದುರುಗಡೆನೆ ಮಾತಾಡ್ಲಿ. ಇವ್ರ ಮಗಳು ಯಾರ್ಯಾರ ಜೊತೆನ ಅಡ್ಡಾಡ್ಕೊಂಡು ನಮ್ಮೂರಿಗೆ ಕೆಟ್ಟ ಹೆಸರು ತಂದಿದ್ದಾಳೆ. ನನ್ನ ಮಗಳು ಯಾರ ಜೊತೆನೂ ಓಡಾಡ್ತಾ ಇಲ್ಲ.
ಓದಿ ಮನೇಲಿ ಸುಮ್ಮನೆ ಕೂತಿರಬಾರ್ದು ಅಂತ ಹೇಳಿ ಫ್ರಾನ್ಸಿಸ್ ಅವರ ಸಮಾಜ ಸೇವಾ ಸಂಸ್ಥೆಯಲ್ಲಿ ನೌಕರಿಗೆ ಸೇರ್ಕೊಂಡಿದ್ದಾಳೆ. ಇಷ್ಟಕ್ಕೆ ಇಲ್ಲದ ಬಣ್ಣ ಕಟ್ಟು ಮಾತಾಡಿದ್ರೆ ಅದು ಅವ್ರ ತಪ್ಪೇ ಹೊರತು ನನ್ನ ಮಗಳದ್ದಲ್ಲ. ನಿಮ್ಮ ಮಗಳಿಗೂ ಆ ಫ್ರಾನ್ಸಿಸ್ಗೂ ಏನು ಸಂಬಂಧ? ಫ್ರಾನ್ಸಿಸ್ಗೂ ನನ್ನ ಮಗಳಿಗೂ ಯಾವ ಸಂಬಂಧವೂ ಇಲ್ಲ. ಒಂದು ವೇಳೆ ಅವ್ರ ನಡುವೆ ಸಂಬಂಧ ಇದ್ರೂ ನಾನದನ್ನ ವಿರೋಧಿಸೋದು ಇಲ್ಲ. ನನ್ನ ಮಗಳು ಉಷಾ ಮದುವೆನ ನಮ್ಮ ಜಾತಿ ಹುಡುಗನ ಜೊತೆ ಮಾಡಬೇಕು ಅಂತ ನಾನು ಪ್ರಯತ್ನ ಪಟ್ಟೆ. ಆದ್ರೆ ನಮ್ಮ ಸಮಾಜದವರು ಯಾರಾದರೂ ಒಬ್ರು ನನ್ನ ಸಹಾಯಕ್ಕೆ ಬಂದ್ರ ಸ್ವಾಮೀಜಿ? ಅಲ್ರಪ್ಪ, ಈ ರಗಳೆ ಗಲಾಟೆ ಯಾಕೆ ಮಠದಲ್ಲಿ? ಹೋಗ್ಲಿ ಬಿಡಿ ಸ್ವಾಮೀಜಿ, ಈಗ ಅದೆಲ್ಲ ಯಾಕೆ? ಈಗ ಉಷಾಗೆ ಜೀವನದಲ್ಲಿ ಒಂದು ನೆಲೆ ಸಿಕ್ಕಿದೆ. ಅವಳು ಫ್ರಾನ್ಸಿಸ್ ಜೊತೆ ಸೇರಿ ಮಾಡ್ತಾ ಇರೋ ಸಮಾಜ ಸೇವೆಗೆ ಒಂದು ಅರ್ಥ ಇದೆ, ಬೆಲೆ ಇದೆ. ಆದ್ರೆ ಒಂದು ಮಾತು ಸ್ವಾಮೀಜಿ, ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡಿ ತಮ್ಮ ಸ್ವಾರ್ಥ ಸಾಧಿಸ್ತಾ ಇರೋ ಇಂಥ ಜನರ ಜೊತೆ ಈ ಮಠ ದಯವಿಟ್ಟು ಶಾಮೀಲಾಗಬಾರದು. ಇನ್ನು ನನ್ನ ಮಗಳ ವಿಷಯ ಹೇಳಿದ್ನಲ್ಲ, ನಾಳೆ ಉಷಾ ಫ್ರಾನ್ಸಿಸ್ ಜೊತೆ ಮದುವೆ ಆದರೂ ನಾನು ಬೇಡ ಅನ್ನೋದಿಲ್ಲ. ಫ್ರಾನ್ಸಿಸ್ ನೋಡು ಮಗು, ನಮ್ಮ ಸಮಾಜದಲ್ಲಿ ನನಗೆ ತಿಳಿದ ಮಟ್ಟಿಗೆ ಇವತ್ತಿನವರೆಗೂ ಯಾವುದೇ ಜಾತಿ ಗಲಭೆ ಉಂಟಾಗಿಲ್ಲ. ಈಗ ನಾವು ಎಲ್ಲಾ ಧರ್ಮಗಳ ಜೊತೆ ಬೆರೆತು ಸುಖದಿಂದ ಸಾಮರಸ್ಯದಿಂದ ಬಾಳುತ್ತಿದ್ದೇವೆ. ಆದುದರಿಂದ ನಿನ್ನ ಉಷಾ ಮದುವೆ ಸಂಬಂಧದಿಂದಾಗಿ ನಮ್ಮ ಸಮಾಜದಲ್ಲಿ ನಮ್ಮ ಧರ್ಮಗಳ ಮಧ್ಯೆ ಯಾವುದೇ ಅಶಾಂತಿ ಗಲಭೆ ಉಂಟಾಗುವುದು ಬೇಡ. ಫಾದರ್, ನಾನಾಗೆ ಉಷಾಳ ಜೊತೆಗೆ ಯಾವ ಸಂಬಂಧವನ್ನು ಬೆಳೆಸಲಿಲ್ಲ. ನನ್ನ ಮತ್ತು ಉಷಾಳ ಸಂಬಂಧ ಆಫೀಸ್ ಕೆಲಸಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದರೆ ಅವಳ ಜೀವನದಲ್ಲಿ ಕೆಲವು ದುರ್ಘಟನೆಗಳು ನಡೆದು ಅವಳಿಗೆ ಹತಾಶಳಾಗಿದ್ದಾಳೆ. ಅವಳು ನನ್ನ ಆಸರೆಯನ್ನು ಪಟ್ಟಿದ್ದಾಳೆ. ಅವಳಿಗೆ ಇನ್ನ ಹೆಚ್ಚಿಗೆ ನೋವನ್ನು ಕೊಡೋದು ಬೇಡ ಅಂತ ಅವಳ ಇಚ್ಛೆಗೆ ನಾನು ಇಷ್ಟಪಟ್ಟಿದ್ದೇನೆ. ಇಷ್ಟೇ ಫಾದರ್. ನೋಡು ಫ್ರಾನ್ಸಿಸ್, ಈ ವಿಷಯದಲ್ಲಿ ದೀರ್ಘವಾಗಿ ಯೋಚನೆ ಮಾಡು. ಆಯ್ತು ಫಾದರ್, ಹೋಗಿ ಬಾ. ಸರಿ, ಗಾಡ್ ಬ್ಲೆಸ್ ಯು. ಥ್ಯಾಂಕ್ ಯು ಫಾದರ್, ಬರ್ತೇನೆ. ನಾವು ಹೇಳಿದ್ರೆ ನೀವು ನಂಬಲಿಲ್ಲ ಸಾಹೇಬ್ರೇ, ಆದ್ರೆ ಈಗ ನೋಡಿ ಇಡೀ ಊರೇ ಮಾತಾಡ್ತಿದೆ. ಏನ್ ಮಾತಾಡ್ತಿದೆ ಹೇಳಿ? ಆ ಸೇವಕ ಸಂಸ್ಥೆಯವರು ನಮ್ಮ ಜನರನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ ಅಂತ. ರೀ, ನಿಮ್ ಜೀವನದಲ್ಲಿ ಒಂದಾದ್ರೂ ಒಳ್ಳೆ ಕೆಲಸ ಮಾಡಿದಿರೇನ್ರಿ? ಆ ಫ್ರಾನ್ಸಿಸ್ ಇದಾನಲ್ಲ ಸರ್, ಅವರೇ ಇದೆಲ್ಲ ಮಾಡ್ತಾ ಇರೋದು. ನಮ್ ಜನಗರಿಗೆ ಕೆಲಸ ಕೊಡಿಸಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಮೋಸ ಮಾಡ್ತಾ ಇದ್ದಾನೆ. ನಮ್ಮ ಊರಿನ ಹೆಣ್ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾನೆ. ಅವನನ್ನ ಒದ್ದು ಓಡಿಸ್ಬೇಕು ಸಾಹೇಬ್ರೇ, ಇಲ್ಲ ಅಂದ್ರೆ ನಮ್ ಧರ್ಮ ಹಾಳಾಗೋಗುತ್ತೆ. ಆ ಶ್ರೀನಿವಾಸ ರಾಯರ್ ಮಗಳು ಅವನ ಜೊತೆ ಓಡಾಡ್ತಾ ಇದ್ದಾಳೆ. ಅಲ್ಲಿ ಕೆಲಸ ಮಾಡುವ ಗಂಗಾ ಅಂದ ಹೆಂಗಸರ್ನ ಇಟ್ಕೊಂಡಿದ್ದಾಳೆ ಸಾಹೇಬ್ರೆ. ರೇ ಮುಚ್ಚ್ರಿ ಬಾಯಿ, ಯಾಕ್ರಿ ಇಂತ ಹಲ್ಕ ಕೆಲಸ ಮಾಡ್ತೀರಾ? ನಿಮ್ಮಂತವ್ರೆ ನಮ್ಮೂರು ಜನರ ಹಾಳು ಮಾಡ್ತಿರೋದು. ಹೋಗ್ರಿ, ಏನಾದ್ರೂ ಒಳ್ಳೆ ಕೆಲಸ ಇದ್ರೆ ಮಾಡೋಗ್ರಿ, ಹೋಗ್ರಿ. ಬನ್ನಿ, ನಮಸ್ಕಾರ, ಬನ್ನಿ ಬನ್ನಿ ಸರ್. ಸ್ನೇಹಿತರೆ, ಈ ಪರಿಸರದ ಕೆಲಸ, ಪರಿಸರ ಸಂರಕ್ಷಣೆಯ ಕೆಲಸ ತುಂಬಾ ಉನ್ನತವಾದಂತಹ ಕೆಲಸ ಅಂತ ನಾವು ತಿಳ್ಕೋಬೇಕಾಗಿದೆ. ಸಸಿಗಳನ್ನ ನೆಟ್ಟು ಮರಗಳಾಗಿ ಬೆಳೆಸೋದು ಅಷ್ಟೊಂದು ಸುಲಭವಲ್ಲ. ಸಸಿಗಳು ಗಿಡಗಳಾಗಿ ಮರಗಳಾಗಿ ಬೆಳಿಬೇಕಾದ್ರೆ ಅವುಗಳನ್ನು ನಾವು ಅನೇಕ ರೀತಿಯಿಂದ ಕಾಪಾಡಿ ನೀರುಣಿಸಬೇಕಾಗತ್ತೆ. ಈ ನಮ್ಮ ಪರಿಸರ ಉಳಿಸಿ ಬೆಳೆಸಿ ಸಮೃದ್ಧಗೊಳಿಸುವ ಕಾರ್ಯಕ್ರಮದಲ್ಲಿ ಅನೇಕ ಸಂಘ ಸಂಸ್ಥೆಗಳು, ಫಾರೆಸ್ಟ್ ವಿಲೇಜ್ ಕಮಿಟಿಗಳು, ಸಾಕ್ಷರತಾ ಇಲಾಖೆಯ ಕಾರ್ಯಕರ್ತರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಿಬ್ಬಂದಿಗಳು ಮತ್ತು ಸ್ಥಳೀಯ ಮಹಿಳಾ ಸಂಸ್ಥೆಗಳು ನಮ್ಮ ಜೊತೆ ಸಹಕರಿಸಿದ್ದಾರೆ. ಈ ವನಮಹೋತ್ಸವದ ಉದ್ಘಾಟನೆಗಾಗಿ ನಮ್ಮ ಸಮಾಜ ಸೇವೆಗಾಗಿಯೇ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರುವ ಶ್ರೀ ಹರಿದಾಸ್ ಸ್ವಾಮಿಗಳು ಇದನ್ನು ನೆರವೇರಿಸಲಿಕ್ಕೆ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಹಾಗೂ ಈ ಸಂದರ್ಭದಲ್ಲಿ ಅವರೊಂದೆರಡು ಮಾತಾಡಬೇಕು ಅಂತ ನಾನು ಕೇಳ್ಕೋತೇನೆ. ಮನುಷ್ಯನ ದುರಾಸೆಗೆ ಬಲಿಯಾಗಿ ನಮ್ಮ ಕಾಡುಗಳು ನಾಶವಾಗುತ್ತಿರುವ ಈ ಪರಿಸ್ಥಿತಿಯಲ್ಲಿ ಫ್ರಾನ್ಸಿಸ್ ಅವರು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಭೂಮಿ ತಾಯಿ ಹಸಿರು ತುಂಬುವ ದೊಡ್ಡ ಕಾರ್ಯ ನಡೆಸಿದ್ದಾರೆ. ನಮ್ಮ ನಾಡಿನ ಊರಿನ ಯೋಜನ ಫ್ರಾನ್ಸಿಸ್ ಅವರ ಆದರ್ಶವನ್ನು ಪಾಲಿಸಿ ಅವರು ಹಾಕಿಕೊಂಡಿರುವ ಇಂತಹ ಸಹಸ್ರಾರು ಯೋಜನೆಗಳು ಯಶಸ್ವಿಯಾಗಲಿ ಎಂದು ನಾನು ಹಾರೈಸುತ್ತೇನೆ.
ಸ್ವಲ್ಪ ನೀರು ಕೊಡು ಬಕೆಟ್ ತಗೊಳ್ಳಿ ನೀರು ಕೊಡಿ ತಗೊಳ್ಳಿ ತುಂಬಾ ಸಂತೋಷ ಆಯ್ತು ಸ್ವಾಮಿ ಆಯ್ತಾಯ್ತು ಬರ್ತೇನೆ ನಮಸ್ಕಾರ ನಮಸ್ಕಾರ ಸ್ವಾಮಿ ಬನ್ನಿ ಸರ್ ಸರ್ ಇವತ್ತು ಸ್ವಾಮಿಗಳೆಲ್ಲ ಬಂದು ಪ್ರೋಗ್ರಾಮ್ ಎಲ್ಲ ಚೆನ್ನಾಗಾಯ್ತು ಈಗ ನೀವು ಒಂದು ಗಿಡ ನೆಡಬೇಕು ಸರ್ ಅರೇ ನಾನೇ ಕಪ್ಪ ನೀ ಒಂದು ಗಿಡ ನೆಡಬೇಕು ಸರ್ ಅಲ್ಲ ಸ್ವಾಮಿಗಳು ಬಂದೆಲ್ಲ ಉದ್ಘಾಟನೆ ಇಲ್ಲ ಸರ್ ಏನಿ ಗಂಗ ಆ ಗಿಡ ಕೊಡು ಆಯ್ತು ಆಯ್ತು ನರ್ಸ್ Lord, bless all my friends. Oh, Jesus. I'm sorry. ಸುತನ ಪವಿತ್ರಾತ್ಮನ ನಾಮದಲ್ಲಿ ಆಮೇನ್ ಆಮೇನ್ ಕತ್ತಲು ನಿಮ್ಮೊಡನೆಯೇ ಇರಲಿ ನಂಬಿದವರ ನಡೆಯುನುಡಿಯಂತೆ ಈ ಶರೀರವನ್ನು ಮಣ್ಣಿಗೆ ಸೇರಿಸುವುದಕ್ಕೆ ಮುನ್ನ ಕರ್ತವ್ಯವನ್ನು ಪಾಲಿಸುವಾಗ ಸರ್ವಶಕ್ತ ದೇವರಲ್ಲಿ ನಾವು ಪ್ರಾರ್ಥಿಸೋಣ ಸರ್ವಶಕ್ತ ದೇವರೇ ಈ ನಮ್ಮ ಗೆಳೆಯನ ಶರೀರವನ್ನು ನಾವು ಮಣ್ಣಿಗೆ ಸೇರಿಸುತ್ತಿದ್ದೇವೆ ನಿಮ್ಮ ಮಡಿಲಿಗೆ ಅರ್ಪಿಸುತ್ತಿದ್ದೇವೆ ಮುಕ್ತಿ ನೀಡಿ ನಮಸ್ಕಾರ ರೀ ನಿಮ್ಮ ಹತ್ರ ಸ್ವಲ್ಪ ಮಾತಾಡೋಣ ಅಂತ ಬಂದೆ ಏನಿದೆ ನನ್ನ ಹತ್ರ ನೀನು ಮಾತಾಡೋದು ಅರೆ ವಿಕಾಸ್ ಯಾವಾಗ ಬಂದ್ಯಪ್ಪ ಏನ್ರಿ ನಿಂತ್ಕೊಂಡೆ ಮಾತಾಡಿಸ್ತಾ ಇದ್ದಿರಲ್ಲ ಕೂತ್ಕೊಂತ ಹೇಳ್ಬಾರ್ದ ಬಾಪ್ಪ ಕೂತ್ಕೋ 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 ಬಾ
ನನ್ನಿಂದ ನಿಮಗೆಲ್ಲ ಎಷ್ಟು ತೊಂದರೆ ಆಗಿದೆ ಅಂತ ನನಗೆ ಗೊತ್ತು. ಉಷಾಳ ವಿಷಯದಲ್ಲಿ ನಾನು ಹಾಗೆ ಮಾಡಬಾರ್ದಿತ್ತು. ಆದ್ರೇನು ಮಾಡೋದು, ನನಗೆ ಆಗಷ್ಟು ಧೈರ್ಯ ಇರಲಿಲ್ಲ. ಆದ್ರೆ ಈಗ ಆ ಧೈರ್ಯ ಬಂದಿದೆ. ನಾನು ನಮ್ಮ ಅಪ್ಪನ ಹತ್ರ ಎಲ್ಲ ಮಾತಾಡಿ ಬಂದಿದ್ದೀನಿ. ಏನು ಮಾತಾಡಿ ಬಂದಿದೀಯ? ನಾನು ಉಷಾಳ ಮದುವೆ ಆಗೇ ಆಗ್ತೀನಿ ಅಂತ ಹೇಳಿದ್ದೀನಿ. ಇದಕ್ಕೆ ನಿಮ್ಮಪ್ಪ ಒಪ್ಪಿದರೇನು? ಹೌದು, ಈ ವಿಷಯದ ಬಗ್ಗೆ ಅವ್ರ ಹತ್ರ ಒಂದು ದೊಡ್ಡ ಜಗಳನೇ ಆಯಿತು. ಕೊನೆಗೂ ನಾನು ಉಷಾಳ ಮದುವೆ ಆಗೋದಕ್ಕೆ ಅವ್ರು ಒಪ್ಪಿದ್ದಾರೆ. ಆದರೆ ವರದಕ್ಷಿಣೆ ವಿಷಯದಲ್ಲಿ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅದರ ವ್ಯವಸ್ಥೆ ನಾನು ಮಾಡ್ಬೇಕಂತಿದ್ದೀನಿ. ನೀನು ಯಾವ ವ್ಯವಸ್ಥೆ ಮಾಡೋದು ಬೇಡ. ಉಷಾನ್ ಮದುವೆ ಆಗ್ತೀನಿ ಅಂತ ಹೇಳಿದ್ಯಲ್ಲ, ಅಷ್ಟೇ ಸಾಕು. ನಾನು ವರದಕ್ಷಿಣೆನ ಹೇಗೋ ವ್ಯವಸ್ಥೆ ಮಾಡ್ತೀನಿ. ಅವಳ ಸ್ಥಿತಿನ ನಮ್ ಕೈ ನೋಡಕ್ ಆಗ್ತಾ ಇಲ್ಲ ವಿಕಾಸ್. ನಡೆದಿರೋ ಕಥೆ ಎಲ್ಲ ನಿಂಗೆ ಗೊತ್ತಿರ್ಬೇಕಲ್ಲ. ನನಗೆಲ್ಲ ಗೊತ್ತು, ಇದಕ್ಕೆಲ್ಲ ನಾನೇ ಕಾರಣ ಅಂತ ಕೂಡ ನನಗೆ ಗೊತ್ತು. ನೀವೇನು ಬೇಜಾರು ಮಾಡ್ಕೋಬೇಡಿ. ನಮ್ಮಪ್ಪ ಏನೇ ಹೇಳಿ ಏನೇ ಮಾಡಲಿ, ನಾನು ಉಷಾನ್ ಮದುವೆ ಆಗಿ ಆಗ್ತೀನಿ. ಕ್ಷಮಿಸು, ನನ್ನಿಂದಾಗಿ ನೀನು ತುಂಬಾ ವ್ಯಥೆ ಪಡಬೇಕಾಯ್ತು. ಇಂಥ ಪರಿಸ್ಥಿತಿಯಲ್ಲಿ ನನಗೆ ಹೆಚ್ಚಿಗೆ ಮಾತಾಡ್ಲಿಕ್ಕೂ ಧೈರ್ಯ ಇಲ್ಲ. ಆದ್ರಿಷ್ಟು ಮಾತ್ರ ಹೇಳಬಲ್ಲೆ, ನೀನು ಒಪ್ಪದಾದ್ರೆ ನಾನು ಈಗಲೂ ನಿನ್ನನ್ನು ಮದುವೆ ಆಗ್ಲಿಕ್ಕೆ ಸಿದ್ಧನಿದ್ದೀನಿ. ಯೋಚನೆ ಮಾಡು. ನಾನು ಬರ್ತೀನಿ. ವರದಕ್ಷಿಣೆ ಜವಾಬ್ದಾರಿನ ಹೊತ್ಕೊಂಡು ಬಂದಿದ್ದೀರಲ್ಲ, ಎಲ್ಲಿಂದ ತರ್ತೀರ ಅಷ್ಟೊಂದು ಹಣನ? ನಮ್ಮ ಜಮೀನ ಮಾರ್ಬಿಡೋಣ ಅಂತ ನಿರ್ಧಾರ ಮಾಡಿದ್ದೀನಿ. ಅವಳು ಕಾಲೇಜ್ನಲ್ಲಿ ಓದ್ತಾ ಇದ್ದಾಗ, ಅಪ್ಪ ಬಿ ಎ ಆದ್ಮೇಲೆ ನಾನು ಎಂ ಎ ಮಾಡ್ತೀನಿ, ಪಿ ಎಚ್ ಡಿ ಮಾಡಬೇಕು, ನನ್ನನ್ನು ಓದಿಸ್ತೀಯೇನಪ್ಪ ಅಂತ 100 ಸಾರಿ ಕೇಳಿದ್ಲು. ನಾವಿರೋ ಪರಿಸ್ಥಿತಿಲಿ ಅವಳನ್ನು ಓದಿಸೋಕಾಗದೆ ನಮ್ಮ ಮಗ ಇಂಜಿನಿಯರ್ ಆದರೆ ಸಾಕು ಅಂತ ಅವನಿಗೆ ಡೊನೇಷನ್ ಕೊಟ್ಟು ಕಾಲೇಜಿಗೆ ಸೇರಿಸಿದ್ವಿ. ಈಗೇನೇ ಕಾರಣ ಇರಲಿ, ನಾನೇ ಮದುವೆ ನಿಲ್ಲಿಸೋಲ್ಲ. ನನ್ನ ಮಗಳು ಉಷಾ ಸುಖವಾಗಿರಬೇಕು. ನಮಸ್ಕಾರ. ಓ ನಮಸ್ಕಾರ ಯಾರೇ, ಕೂತ್ಕೊಳ್ಳಿ. ಏನು ಇಷ್ಟು ದೂರ ಬಂದದ್ದು? ಇದು ನನ್ನ ಜಮೀನಿನ ಕಾಗದ ಪತ್ರ. ನಮ್ಮ ಭಾವಿ ಅಳಿಯ ವಿಕಾಸ್ ಅವ್ರ ತಂದೆ ಶಿವಣ್ಣವ್ರ ಹೆಸರಿಗೆ ಈ ಎಲ್ಲಾ ಕಾಗದ ಪತ್ರಗಳನ್ನು ಟ್ರಾನ್ಸ್ಫರ್ ಮಾಡಬೇಕಾಗಿದೆ. ಯಾಕ್ರೆ ಹೀಗೆ? ನನ್ನ ಮಗಳು ಉಷಾ ಮದುವೆ ಇದೆ. ವರದಕ್ಷಿಣೆ ಕೊಡೋದಕ್ಕೆ ನನ್ನ ಹತ್ರ ಹಣ ಇಲ್ಲ. ಆದ್ರಿಂದ ಇದೇ ನಾನು ಅವಳು ಮದುವೆ ಕೊಡ್ತಿರೋ ವರದಕ್ಷಿಣೆ. Thank you.
ಕಾಫಿ ರೆಡಿ ಆಗಿದೆ. ನೀವೇ ಬರ್ತೀರೋ ಇಲ್ಲ ಅಲ್ಲಿಗೆ ತರಲ? ಇಲ್ಲೇ ತುಂಬ ಹುಷಾ. ತಗೊಳ್ಳಿ. ನಿನಗೆ? ನಾನು ಆಮೇಲೆ ತಗೋತೀನಿ. ವಿಕಾಸ್, ಈ ಹಳ್ಳಿಲಿ ಇಷ್ಟೊಂದು ಒಳ್ಳೆ ಮನೆ ಹೇಗೆ ಸಿಕ್ತು? ಮದುವೆ ಆದ್ಮೇಲೆ ನನ್ನ ಹುಷಾ ಚೆನ್ನಾಗಿರ್ಲಿ ಅಂತ ಈ ಮನೇನ ಬಾಡಿಗೆ ತಗೊಂಡೆ. ಚೆನ್ನಾಗಿದೆ ಅಲ್ಲ? ಮದುವೆ ಆದ್ಮೇಲೆ ಬೆಳಿಗ್ಗೆ ಸಾಯಂಕಾಲವರೆಗೆ ನಿನಗೆ ಮನೆ ಕೆಲಸನ ಆಯ್ತಲ್ಲ. ಇಲ್ಲಿಗೆ ಅಮ್ಮನ ಕರ್ಕೊಂಡ್ಬರೋಣ ಅಂದ್ರೆ ಊರಲ್ಲಿ ಅಪ್ಪ ಮತ್ತೆ ಸಾವಿತ್ರಿ ನೋಡ್ಕೊಳ್ಳೋ ಬೇರೆ ಯಾರಿಲ್ಲ. ಪರವಾಗಿಲ್ಲ ಬಿಡಿ, ಕೆಲಸ ಮಾಡದೆ ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ನಂಗೂ ತುಂಬಾ ಬೇಜಾರಾಗುತ್ತೆ. I feel like kissing you. Vikas. Usha. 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 Vikas. Vikas. ನನಗೆ ಸೆಕ್ಸ್ ಬಗ್ಗೆ ತುಂಬಾ ಭಯ ಇದೆ. ಪ್ಲೀಸ್ ವಿಕಾಸ್, ನನ್ನ ಫೋರ್ಸ್ ಮಾಡಬೇಡಿ. ಯಾಕುಶಾ ಹೆದರಿಕೆನ? ನಾನ್ ನಿನ್ನನ್ನು ಎಷ್ಟು ದಿವಸ ನೋಡ್ತಾ ಇದ್ದೀನಿ, ನೀ ನನ್ನನ್ನು ಎಷ್ಟು ದಿವಸ ನೋಡ್ತಾ ಇದೀಯಾ? ನೀನೇನು ಹೊಸಬನ್ನು ಮದುವೆ ಆಗಿರೋ ತಾನೆ? ಆದ್ರೂ ವಿಕಾಸ್, ಈ ಲೈಂಗಿಕ ಸಂಬಂಧ ನನಗೆ ಬೇಡ ಅನ್ಸುತ್ತೆ. ನನಗೆ ಏನೇನೋ ಕಲ್ಪನೆಗಳು, ಸದ್ಯಕ್ಕಂತೂ ಬೇಡ ವಿಕಾಸ್. ಪ್ಲೀಸ್ ನನ್ನ ಅರ್ಥ ಮಾಡ್ಕೋ. ಓಕೆ ಉಷಾ, ನೀನು ಮಲ್ಕೋ ಮಲ್ಕೋ. Yeah.
ಅನ್ನೋದು ಆಕು ಬಂಗಾರ ಇಲ್ಲಿ ನೋಡಿಲಿ ನೋಡಿಲಿ ಗಿಲ್ಕಿ ಗಿಲಿ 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 ಇಲ್ಲೋಡಮ್ಮ ಇಲ್ಲೋಡು ಚಿನ್ನ ಇಲ್ಲೋಡು ಬಂಗಾರ ಬೇಡಮ್ಮ
ಉಷಾ ಇಷ್ಟೊತ್ತಲ್ಲಿ ಎಲ್ಲೂ ಹೋಗಿಲ್ಲ ಯಾಕೆ ಸರ್ ಡಲ್ಲಾಗಿದ್ದೀರಾ ಹುಷಾರಿಲ್ವಾ ಏ ಇಂಕಾ ನಿನ್ಗ್ಯಾಕೋ ಇಲ್ಲಿ ದೂಸಾಬ್ರಿ ಹೋಗೋ ಮೇಡಮ್ ನಿಮಗಲ್ಲ ನನಗೆ ಬೇಡಪ್ಪ ಸರ್ ಒಂದು ಪ್ಲೇಟ್ ತಗೊಂಬರ್ಲಾ ವಿಕಾಸ್ ನಾನು ಒಂದು ವಾರದಿಂದ ನೋಡ್ತಾನೆ ಇದ್ದೀನಿ ಯಾಕೋ ನಿನ್ ಮನಸ್ಸು ಸರಿಯಿಲ್ಲ ಅಂತ ನನ್ಗನ್ಸ್ತಾ ಇದೆ ಏನೋ ಯೋಚನೆ ಮಾಡ್ತಿರ್ತೀಯ ಎಲ್ಲೋ ನೋಡ್ತಿರ್ತೀಯ ಯಾಕೋ ಏನಾಗಿದೆಯೋ ನಿನಗೆ ನಿತಿನ್ ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಬಾ ಆಚೆ ಹೋಗೋಣ ಬಾ ತಗೊಳ್ಳು ಬೇಡ ವಿಕಾಸ್ ಏನಾಗಿದೆಯೋ ನಿನಗೆ ನಮಗೂ ಹುಟ್ಟಿದ ಮೇಲಿಂದ ವಿಷ ಒಂಥರ ಆಗಿಬಿಟ್ಟಿದ್ದಾಳೆ ನಿತಿನ್ ಕೆಲವೊಂದ್ಸಾರಿ ಮಗುನ ತುಂಬ ಪ್ರೀತಿಸ್ತಾಳೆ ಕೆಲವೊಂದ್ಸಾರಿ ಅದೆಷ್ಟು ಹೇಳ್ತಾ ಇದ್ರು ಕೇರೆ ಮಾಡೋಲ್ಲ ರಾತ್ರಿ ಮನೆ ಬಿಟ್ಟು ಇದಕ್ಕಿದ್ದಾಗ ಹೊರಗಡೆ ಹೋಗ್ತಾಳೆ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದ್ರೆ ಎಲ್ಲೂ ಇಲ್ಲ ಅಂತಾಳೆ ಈಗೀಗ ತುಂಬ ವಿಚಿತ್ರ ವರ್ತಿಸ್ತಾ ಇದ್ದಾಳೆ ನಿತಿನ್ ನಾನು ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ ಜ್ಞಾಪಕಕ್ಕೆ ಬಂತು ನೀನು ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು ಯಾಕೆಂದರೆ ನಮ್ಮ ಮಾವನ ಮಗಳಿಗೂ ಮದುವೆ ಆದಮೇಲೆ ಇದೇ ಥರ ಪ್ರಾಬ್ಲಮ್ ಆಗಿತ್ತು ಆಮೇಲೆ ಬೆಳಗಾಂನಲ್ಲಿ ಡಾಕ್ಟ್ರು ದೀಕ್ಷಿತ್ ಅಂತ ಮನೋವೈದ್ಯರಿದ್ದಾರೆ ಆ ಮನೋವೈದ್ಯರ ಹತ್ರ ಟ್ರೀಟ್ಮೆಂಟ್ ಕೊಡಿಸಿದ್ಮೇಲೆ ಆಕೆ ಸರಿ ಹೋದ್ಲು ನೀನು ಉಷಾನ ಅಲ್ಲೇ ತೋರಿಸೋದು ಒಳ್ಳೆಯದು ಉಷಾ ಉಷಾ ಯಾಕುಷಾ ಯಾಕಿತರ ಕೂತಿದ್ಯಾ ಯಾಕೋ ಬಂದೆ ನನ್ ಮಗು ವಿಕಾಸ್ ನನ್ ಮಗು ವಿಕಾಸ್ ನನ್ ಮಗು ಸತ್ತೋಗಿದೆ ವಿಕಾಸ್ ನನ್ ಮಗು ಸತ್ತೋಗಿದೆ ವಿಕಾಸ್ ನನ್ ಮಗು ವಿಕಾಸ್ ವಿಕಾಸ್ ಕ್ಯಾಗೈತಿ
ಹಾಗಾಯ್ತಲ್ಲ ಉಷಾ? ಉಷಾ ದೊಡ್ಡ ಅನಾಹುತ ಆಗಿಬಿಟ್ಟೈತೆ ಸಾ. ಏನಾಯ್ತು ಸರಿಯಾಗಿ ಹೇಳು. ಯಾರೋ ಹಳ್ಳಿಯವನ್ ಬಂದ್ ಹೇಳ್ದ ನಿಮ್ ಎಂಟಿ ಅವರು ಸಮುದ್ರಕ್ಕೆ ಹಾರ್ಬಿಟ್ಟಂತೆ. ನಿಜನೇನಪ್ಪ? ಗುಂಡ್ರವ ಅಮ್ಮ ಅವರು ಸಮುದ್ರಕ್ಕೆ ಬಿದ್ಬಿಟ್ಟವ್ರಂತೆ. ನಿತಿನ ನಿನ್ ಸ್ಕೂಟರ್ ತಗೋ. ಹಾ ಬೇಗ ಬಾ. ಏನಾಯ್ತು ಉಷಾ? ಏನಾಯ್ತು? ಯಾಕೆ ಹಿಂಗ್ ಮಾಡಿದ್ರು ಉಷಾ? ಉಷಾ ನೋಡಿ ಸ್ವಾಮಿ, ಇವರು ಸಮುದ್ರದ ಮುಳುಗ್ತಿದ್ರಂತೆ. ನಮ್ಮೂರ ನೋಡಿ ಇವ್ರು ಕಾಪಾಡಿದ್ದಾರೆ. ಆತರ ಮಾತಾಡ ಉಷಾ, ಅಲ್ಬೇಡ ಉಷಾ, ಅಲ್ಬೇಡ. ನನ್ ಸಾಯ್ ಬೇಕಿತ್ತು. ಹಾಗೆಲ್ಲ ಮಾತಾಡ್ಬಾರ್ದು ಉಷಾ, ಹಾಗೆಲ್ಲ ಮಾತಾಡ್ಬೇಡ, ಹಾಗೆಲ್ಲ ಮಾತಾಡ್ಬೇಡ. ಬಾ ಮನೆಗೆ ಹೋಣ ಬಾ ಉಷಾ. ಉಷಾ ಮಲ್ಕೊಳ್ಳಿ, ಮಲ್ಕೊಳ್ಳಿ. ಹಾಗೆ ಕಾಮ್ ಡೌನ್, ಕಾಮ್ ಡೌನ್. ನಾನು ಫ್ರಾನ್ಸಿಸ್ ಅಲ್ಲ, ಡಾಕ್ಟರ್ ದೀಕ್ಷಿತ್. ಡಾಕ್ಟರ್? ಹೌದು ಡಾಕ್ಟರ್, ನನ್ನ ಮಗು ಬೇಕು, ನನ್ನ ಮಗು ಬೇಕು ಡಾಕ್ಟರ್. ಓಕೆ, ಮಗುನ್ ತರಿಸ್ಕೊಡ್ತೀನಿ, ತರಿಸ್ಕೊಡ್ತೀನಿ. ನನ್ನ ಮಗು ನೋಡ್ಬೇಕು, ಮಗು ಬೇಕು ಡಾಕ್ಟರ್. ಸಮಾಧಾನ ಮಾಡ್ಕೊಳ್ಳಿ, ಮಗು ಬೇಕು. ಚಿಂತೆ ಮಾಡ್ಬಿಡಿ. ನರ್ಸ್ ಸೆಡೇಷನ್ ಕೊಡಿ. ಬನ್ನಿ ಯುಕಾಸ್, ಹೇಳಿ. ಮಿಸ್ಟರ್ ವಿಕಾಸ್, ಈ ಥರ ಎಲ್ಲ ಯಾವಾಗ ಶುರು ಆಯ್ತು? ನಮ್ಮ ಮದುವೆ ಆದ್ಮೇಲಿಂದ ಹುಷಾರ್ ನಾರ್ಮಲ್ ಆಗೇ ಇಲ್ಲ ಡಾಕ್ಟರ್. ಏನೋ ಭಯ, ಏನೋ ಭೀತಿ. ಕೆಲವೊಂದ್ಸಾರಿ ನಾರ್ಮಲ್ ಆಗಿರ್ತಿದ್ಲು, ಆಮೇಲೆ ಇದಕ್ಕಿದ್ದಾಗಿ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ಲು. ನೀವು ಉಷಾನ್ ಮದುವೆ ಆಗೋಕ್ ಮುಂಚೆ ಉಷಾ ಏನ್ ಕೆಲಸ ಮಾಡ್ತಿದ್ರು? ಅವಳೊಂದು ಸಾಮಾಜಿಕ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ಲು. ಆ ಸಂಸ್ಥೆಯಲ್ಲಿ ಫ್ರಾನ್ಸಿಸ್ ಅಂತ ಯಾರಾದ್ರೂ ಇದ್ರ? ಹೌದು, ಫ್ರಾನ್ಸಿಸ್ ಆ ಸಂಸ್ಥೆಯಲ್ಲಿ ಒಬ್ಬ ಆಫೀಸರ್ ಆಗಿದ್ರು. ಪರಿಸರ ಸಾಕ್ಷರತೆ ಈ ಕ್ಷೇತ್ರದಲ್ಲೆಲ್ಲ ಕೆಲಸ ಮಾಡ್ತಿದ್ರಲ್ಲ ಅವರೇ ತಾನೇ? ನಾನು ಓದಿದ್ದೆ ಅವ್ರ ಬಗ್ಗೆ. ಅವ್ರ ಕೊಲೆ ಆಯ್ತಲ್ವಾ? ಹೌದು ಡಾಕ್ಟರ್, ಫ್ರಾನ್ಸಿಸ್ ತಿರ್ಕೊಂಡ್ಮೇಲೆ ಉಷಾ ಒಂಥರ ಏಕಾಂಗಿ ಆಗಿರ್ತಿದ್ಲು. ಅಷ್ಟರಲ್ಲಿ ನಾನು ಟ್ರಾನ್ಸ್ಫರ್ ಮಾಡಿಸ್ಕೊಂಡು
ನಮ್ಮ ಪಕ್ಕದೂರಿನ ಗ್ರಾಮೀಣ ಬ್ಯಾಂಕಿಗೆ ಬಂದೆ. ಆಮೇಲೆ ನಮ್ಮ ಮದುವೆನೂ ಆಯಿತು. ಕಳೆದ ವಾರ ಒಂದು ದಿವಸ ನಾನು ಆಫೀಸ್ನಿಂದ ಲೇಟಾಗಿ ಬಂದಾಗ ನಮ್ಮ ಮಗು ರಶ್ಮಿ ಇದಕ್ಕಿದಾಗೆ ಸತ್ತೋಗಿದ್ಲು. ಆ ದಿನ ಅವಳಿಗೆ ತುಂಬ ಜ್ವರ ಇತ್ತು ಡಾಕ್ಟರ್. ಅವಳು ಜ್ವರದಿಂದ ಸತ್ಲು ಅಥವಾ ಹೇಗೆ ಸತ್ಲು ಅಂತ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ ಡಾಕ್ಟರ್. ಉಷಾಗೂ ಗೊತ್ತಿಲ್ಲ. ಅವಾಗ್ಲಿಂದ ಉಷಾಳ ಮನಸ್ಥಿತಿ ತುಂಬಾ ಹದಿಗೆಟ್ಟೋಗಿದೆ. ನಿಮ್ಮ ಹೆಂಡತಿ ಉಷಾ ಪರ್ಪ್ಯೂರಲ್ ಸೈಕೋಸಿಸ್ಗೆ ಒಳಗಾಗಿದ್ದಾರೆ ಅಂತ ನನಗನ್ನಿಸ್ತದೆ. ಇದಕ್ಕೆ ಬಾಣಂತಿ ಸನ್ನಿ ಅಂತಾನು ಅಂತಾರೆ. ಒಂದ ಹೆಣ್ಣು ಗರ್ಭಿಣಿ ಆದಾಗ ಅವಳ ದೇಹದಲ್ಲಿ ತಾಯತನದ ಹಾರ್ಮೋನ್ಸ್ ಉತ್ಪತ್ತಿ ಆಗ್ತವೆ ಮತ್ತು ಈ ಹಾರ್ಮೋನ್ಸ್ ಅವಳ ಗರ್ಭಕೋಶ ಮತ್ತು ಗರ್ಭಕೋಶದಲ್ಲಿರುವ ಮಗು ಇವನ್ನ ಜೋಪಾನವಾಗಿ ನೋಡ್ಕೋತವೆ. ಆದರೆ ಹೆರಿಗೆ ಆದ ಕೂಡಲೇ ಈ ತಾಯತನದ ಹಾರ್ಮೋನ್ಸ್ ಉತ್ಪತ್ತಿ ಆಗೋದು ನಿಂತು ಅದರ ಬದಲಾಗಿ ಸಾಮಾನ್ಯವಾದ ಹೆಣ್ತನದ ಹಾರ್ಮೋನ್ಸ್ ಉತ್ಪತ್ತಿ ಆಗ್ತವೆ. ಆದ್ರೆ ಹೀಗೆ ಏಕಾಏಕಿ ಚೇಂಜ್ ಓವರ್ ಅಥವಾ ಬದಲಾವಣೆ ಆದಾಗ ಮೆದುಳು ಅದಕ್ಕೆ ಹೊಂದಿಸ್ಕೊಳ್ಳೋದ್ರಲ್ಲಿ ಕೆಲವು ಸಲ ತಡ ಆಗುತ್ತೆ. ಆಗ ಇಂಥ ಮಾನಸಿಕ ವಿಕಲತೆ ಕಾಣಿಸ್ಕೋಬಹುದು. ಆದ್ರೆ ಇದನ್ನ ವಾಸಿ ಮಾಡಬಹುದು. ನೀವೇನು ಚಿಂತೆ ಮಾಡಬೇಕಾಗಿಲ್ಲ. ಈಚೆಗೆ ಉಷಾ ತುಂಬಾ ಮೂಡಿ ಆಗಿರ್ತಿದ್ಲು. ಮಗುನ ಸರಿಯಾಗಿ ನೋಡ್ಕೊಳ್ತಾನೂ ಇರಲಿಲ್ಲ. ಆಮೇಲೆ ಸಣ್ಣ ಸಣ್ಣ ವಿಷಯಕ್ಕೆ ನನ್ನ ಮೇಲೆ ಎಗರಾಡ್ತಾನೂ ಇದ್ಲು. ಅವಳಿಗೆ ರಾತ್ರಿ ನಿದ್ದೆಯಲ್ಲಿ ನಡೆಯೋ ಅಭ್ಯಾಸ ಕೂಡ ಇತ್ತು ಡಾಕ್ಟರ್. ಮನೆಯಲ್ಲಿ ಚಾಕು ಚೂರಿ ತಗೊಂಡೋಗಿ ಬಾವಿಗೆ ಹಾಕ್ತಾ ಇದ್ಲು. ಬೆಳಿಗ್ಗೆ ಕೇಳಿದ್ರೆ ತನಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ಲು. ಇಂಟ್ರೆಸ್ಟಿಂಗ್. ಈಗ ಒಂದು ಪರ್ಸನಲ್ ಪ್ರಶ್ನೆ. ನಿಮ್ಮ ಮತ್ತು ಉಷಾಳ ಲೈಂಗಿಕ ಸಂಬಂಧ ಹೇಗಿತ್ತು? ಒಮ್ಮೊಮ್ಮೆ ಅವಳು ತುಂಬಾ ವಿಚಿತ್ರವಾಗಿ ನಡ್ಕೊಳ್ತಾ ಇದ್ಲು ಡಾಕ್ಟರ್. ವಿಕಾಸ್, ಏ ಹೇಳು ವಿಕಾಸ್, ನನಗೆ ನೀ ಬೇಕು ಅನ್ನಿಸ್ತಿದೆ, ಹೇಳು. ಉಷಾ ಪ್ಲೀಸ್ ಈಗ ಮಲ್ಕೋ. ಯಾಕುಷಾ ನಿದ್ದೆ ಬರ್ಲಿಲ್ವಾ? ಏನು ಯೋಚನೆ ಮಾಡ್ತಾ ಇದೀಯಾ? ನೀನ್ ಎಂತ ಗಂಡಸು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯಾಕೋ ನನ್ನ ಮದುವೆ ಮಾಡ್ಕೊಂಡೆ, ಅದು ವರದಕ್ಷಿಣೆ ತಗೊಂಡು ಕೂಡ. ನೀನು ನನ್ಕೊಂಡುಕೊಂಡಿರೋ ಗಂಡ, ಹಾ ಷಂಡ ಷಂಡ ನೀನು. ನನ್ನ ತೃಪ್ತಿ ಪಡಿಸೋದಕ್ಕಾಗ್ದಿದ್ಮೇಲೆ ತಗೊಂಡಿರೋ ವರದಕ್ಷಿಣೆ ನಾವು ವಾಪಸ್ ಕೊಡು. ಆಮೇಲೆ ನನಗ್ ಬೇಕಾದವ್ರ ಜೊತೆಲಿ ಸುಖವಾಗಿರ್ತೀನಿ. ಉಷಾ ಯಾಕೆ ತರ ಮಾತಾಡ್ತಾ ಇದೀಯಾ? ಏನಾಗಿದೆ ನಿನಗೆ? ನನಗೇನು ಆಗಿಲ್ಲ, ಆಗಿರೋದೆಲ್ಲ ನಿನಗೆ. ನನ್ನ ತೃಪ್ತಿ ಪಡಿಸೋದಕ್ಕಾಗ್ದಿದ್ಮೇಲೆ ಯಾವ ಇನ್ನೂ ಇಲ್ಲ ಮಲಗಿದ್ಯಾ? ಶಂಡ ವಿಕಾಸ್, ವಿಕಾಸ್ ಕಾಫಿ. ಯಾಕ್ ವಿಕಾಸ್ ಇವತ್ತೊಂಥರ ಡಲ್ ಆಗಿದ್ದೀರಲ್ಲ? ಹಾಗೇನಿಲ್ವಲ್ಲ. ಇಲ್ಲ, ಇವತ್ ಯಾಕೋ ಡಲ್ ಆಗಿದ್ದೀರಾ? ಹೋಗ್ಲಿ ಬಿಡಿ, ಇವತ್ ಆಫೀಸಿಗೆ ರಜೆ ಹಾಕಿ, ನಾವಿಬ್ರು ಎಲ್ಲಾದ್ರೂ ಹೊರಗಡೆ ಹೋಗೋಣ. ನಿಮಗೆ ಹೇಳಿದ್ದು ಹೋಗೋಣ ಹೋಗೋಣ. ಕಾಫಿ ತಗೊಳ್ಳಿ. ವಿಕಾಸ್, ಮದುವೆಗೆ ಮೊದಲು ಉಷಾ ಹೇಗಿದ್ರು? ಅಂದ್ರೆ ಅವರಿಗೂ ನಿಮಗೂ ದೈಹಿಕ ಸಂಪರ್ಕ ಇತ್ತಾ? ಉಷಾ ಸೆಕ್ಸ್ ವಿಷಯದಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿರ್ತಿದ್ಲು. ಮೈಕೈ ಮುಟ್ಟೋದು ಅಥವಾ ಲೈಂಗಿಕ ಚೇಷ್ಟೆಗಳಿಗೆ ಅವಳು ಅವಕಾಶ ಕೊಡ್ತಾ ಇರಲಿಲ್ಲ. ಆದ್ರೆ ಮದುವೆ ಆದ್ಮೇಲೆ ತನ್ನ ವರ್ತನೆಯ ಬಗ್ಗೆ ಉಷಾಗೆ ಏನ್ ಅನಿಸ್ತಿತ್ತು ನಿಮ್ಗೆ ಗೊತ್ತಾ? ಬೆಳಿಗ್ಗೆ ಎದ್ದಾಗ ಅವಳು ನಾರ್ಮಲ್ ಆಗೇ ಇರ್ತಿದ್ಲು ಡಾಕ್ಟರ್. ರಾತ್ರಿ ತಾನು ಮಾತಾಡಿದ್ದು ನಡ್ಕೊಂಡ ರೀತಿ ಯಾವುದು ಜ್ಞಾಪಕನೇ ಇರ್ತಾ ಇರಲಿಲ್ಲ. ಮನೋವಿಜ್ಞಾನದಲ್ಲಿ ನಾವಿದಕ್ಕೆ ಸ್ಪ್ಲಿಟ್ ಪರ್ಸನಾಲಿಟಿ ಅಂತೇವೆ. ಥ್ಯಾಂಕ್ ಯು ಮಿಸ್ಟರ್ ವಿಕಾಸ್. ಈಗ ಉಷಾಗೆ ಸೆಡೇಟ್ ಮಾಡಿದ್ದೇವೆ. ಇವತ್ತು ರೆಸ್ಟ್ ತಗೊಳ್ಳಿ, ನಾಳೆಯಿಂದ ಟ್ರೀಟ್ಮೆಂಟ್ ಶುರು ಮಾಡೋಣಂತೆ. ಆಯ್ತಾ? ಆಯ್ತು ಡಾಕ್ಟರ್, ಥ್ಯಾಂಕ್ ಯು ವೆರಿ ಮಚ್. ಉಷಾ, ನಾನು ನಿಮ್ ಕೆಲವು ಚಿತ್ರಗಳನ್ನ ತೋರಿಸ್ತೇನೆ,
ಅವನ್ನ ನೋಡಿದ್ರೆ ನಿಮಗೇನು ಅನಿಸ್ತದೆ ಹೇಳಬೇಕು ಆಯ್ತಾ ಯಾ ನೋಡಿ ಇದ ನೋಡ್ತಿದ್ರೆ ನನ್ನ ಮನಸ್ಸಿನಲ್ಲಿ ಏನೋ ಒಂಥರ ಭಯ ಆಗುತ್ತೆ ಲಗ್ನ ಆದ್ಮೇಲೆ ಈ ರೀತಿ ವರ್ತಿಸೋದ್ರಲ್ಲಿ ನಿಗೂಢವಾದದ್ದೇನೂ ಇಲ್ಲ ನೀವು ದೂರ ಹೋದ್ಮೇಲೆ ಉಷಾಗೆ ಫ್ರಾನ್ಸಿಸ್ ರವರ ಪರಿಶುದ್ಧ ಸ್ನೇಹ ದೊರಕ್ತು ಫ್ರಾನ್ಸಿಸ್ ರವರ ಸಮಾಜ ಸೇವಾ ಸಂಸ್ಥೆಯಲ್ಲಿ ದೊರಕಿದ ನೌಕರಿ ಅವರ ಜೀವನದಲ್ಲಿ ಹೊಸ ಭರವಸೆಯನ್ನು ತಂದುಕೊಡ್ತು ಅವರ ಕಳೆದು ಹೋದ ಆತ್ಮವಿಶ್ವಾಸ ಮತ್ತೆ ಚೇತರಿಸಿಕೊಂಡಿತು ಈ ಸಂದರ್ಭದಲ್ಲಿ ಉಷಾ ಫ್ರಾನ್ಸಿಸ್ ಅವರನ್ನ ಪ್ರೀತಿಸುವ ಸಾಹಸ ಮಾಡಿದರು ತನ್ನ ತಂದೆಯಿಂದ ದೊರೆತ ನೆಮ್ಮದಿ ಸೆಕ್ಯೂರಿಟಿ ಮತ್ತು ವಿಕಾಸ್ನಲ್ಲಿ ದೊರೆತ ಪ್ರೀತಿ ಇವೆರಡನ್ನ ಫ್ರಾನ್ಸಿಸ್ರ ವ್ಯಕ್ತಿತ್ವದಲ್ಲಿ ಕಂಡುಹಿಡಿಯೋ ಪ್ರಯತ್ನ ಉಷಾ ಮಾಡಿದರು ಇಲ್ಲ ಡಾಕ್ಟರ್ ಫ್ರಾನ್ಸಿಸ್ ತುಂಬಾ ಒಳ್ಳೆ ವ್ಯಕ್ತಿ ಆದರ್ಶವಾದಿ ನಾನು ಅವರನ್ನ ತುಂಬಾ ಇಷ್ಟಪಟ್ಟಿದ್ದೆ ನೀವು ಅವರನ್ನ ಪ್ರೀತಿಸಿದ್ರೆ ಕೂಡ ಅಲ್ವಾ ನಾವು ಇದನ್ನ ಪ್ರೀತಿ ಅನ್ನದೇ ಫಿಕ್ಸೇಷನ್ ಅಂತೇವೆ ಅದು ನಿಮ್ಮಲ್ಲಿ ಭರವಸೆ ತುಂಬುವ ಭಾವನಾತ್ಮಕ ಸಂಬಂಧ ಅದರಲ್ಲಿ ನೀವು ನಿಮ್ಮ ಸಮಸ್ತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡ್ರಿ ಆದರೆ ಪ್ರಯತ್ನದಲ್ಲಿ ಯಶಸ್ವಿಯಾಗಿ ನೀವು ಫ್ರಾನ್ಸಿಸ್ ಅವರನ್ನ ಮದುವೆ ಆಗುವಷ್ಟರಿಗೆ ಫ್ರಾನ್ಸಿಸ್ ಅವರ ಕೊಲೆ ಆಯಿತು ಹೀಗೆ ಜೀವನದ ಪ್ರತಿಯೊಂದು ಹಂತದಲ್ಲೂ ಉಷಾ ಅಸಹಾಯಕತೆಯನ್ನ ಅನುಭವಿಸಿದರು ತನ್ನ ತಪ್ಪಿಲ್ಲದೆ ಬಲಿ ಪಶುವಾದರು ನಿಮ್ಮೇಲಿದ್ದ ಆ ಪ್ರೀತಿಯೇ ಈಗ ಹಗೆಯಾಗಿ ಮಾರ್ಪಟ್ಟಿತು ನಿಮ್ಮೇಲೆ ಸೇಡು ತೀರಿಸಿಕೊಳ್ಳುವುದಕ್ಕಾಗಿಯೇ ಉಷಾ ಅತಿಕಾಮಿಯಾದರು ತಮ್ಮ ಲೈಂಗಿಕ ದಾಹದಿಂದ ನಿಮ್ಮನ್ನು ಕಂಗಾಲು ಮಾಡುವುದು ಇದು ಕೂಡ ದ್ವೇಷ ಸಾಧನೆಯ ಒಂದು ರೀತಿಯಾಯಿತು ಇದನ್ನು ನಾವು ನಿಂಫೋಮೇನಿಯಾ ಅಂತ ಕರಿತೀವಿ ಉಷಾ ನಿದ್ದೆಯಲ್ಲಿ ಚಾಕು ಚೂರಿ ಮಚ್ಚು ಈಳಿಗೆ ಮಣೆಗಳನ್ನು ಬಾವಿಗೆ ಬಿಸಾಕ್ತಾ ಇದ್ರು ಅಂತ ನೀವಂದ್ರಲ್ಲ ಹೌದು ಡಾಕ್ಟರ್ ಸುಪ್ತಾವಸ್ಥೆಯಲ್ಲಿ ತಾನು ನಿಮ್ಮನ್ನೆಲ್ಲ ಕೊಂದಾಕಿಬಿಡ್ತೀನೋ ಅನ್ನೋ ಭೀತಿಯೇ ಅವ್ರ ಈ ತರ ಆ ವಸ್ತುಗಳನ್ನ ಬಾವಿಗೆ ಹಾಕೋದಕ್ಕೆ ಕಾರಣ ಡಾಕ್ಟರ್ ನನ್ನ ಬಗ್ಗೆ ನನಗೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ ಉಷಾ ನಿಮಗೆ ಬೀಳೋ ಕನಸುಗಳಲ್ಲಿ ನೀವು ಸಮುದ್ರದ ದಂಡೆಯ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತೀರಿ ಆ ಹೊತ್ತಿಗೆ ಎಡು ಬಿದ್ದು ನೀವು ನಿಮ್ಮ ಉಡಿಯಲ್ಲಿ ಕಲೆ ಹಾಕಿದ್ದ ಕಪ್ಪೆ ಚಿಪ್ಪುಗಳೆಲ್ಲ ಚೆಲ್ಲಿ ಹೋಗ್ತವೆ ಇಲ್ಲ ಸಮುದ್ರದ ಅಲೆಗಳು ಬಡಿದು ನೀವು ಕಂಟಿರುವ ಮರಳು ಗೂಡುಗಳೆಲ್ಲ ನಾಶವಾಗಿ ಬಿಡ್ತವೆ ಇವೆಲ್ಲ ಬಾಳಿನ ಅಲೆಗಳ ಹೊಡೆತಕ್ಕೆ ಪುಡಿ ಪುಡಿಯಾಗಿರುವ ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ ಸಂಕೇತ ನೆನಪು ಮಾಡ್ಕೊಳ್ಳಿ ಉಷಾ ಆ ದಿನ ಸಾಯಂಕಾಲ ಇವರು ಲೇಟ್ ಆಗಿ ಬಂದಾಗ ಮಗುವಿಗೆ ಹಾಲು ಕೊಡ್ಲಿಕ್ಕೆ ಅಂತ ರೂಮಿಗೆ ಬಂದಾಗ ತೊಟ್ಟಲಲ್ಲಿದ್ದ ರಶ್ಮಿ ಸತ್ತು ಹೋಗಿತ್ತು ಅಂತಂದ್ರೆ ಹೇಗೆ ಸತ್ತೋಯ್ತು ನನಗೆ ಗೊತ್ತಿಲ್ಲ ಅಂತಂದ್ರೆ ಆದ್ರೆ ನನಗಿದು ಸ್ವಲ್ಪ ನಿಗೂಢ ಅನ್ಸುತ್ತೆ ನಾನು ಯಾಕೆ ಸುಳ್ಳು ಹೇಳ್ಬೇಕು ಡಾಕ್ಟರ್ ಇದು ಸುಳ್ಳಲ್ಲ ಇದು ಮಾನಸಿಕ ಸಂರಕ್ಷಣಾ ವಿಧಾನ ಇಟ್ಸ್ ಅ ಕೈಂಡ್ ಆಫ್ ಡಿಫೆನ್ಸ್ ಮೆಕ್ಯಾನಿಸಮ್ ನಿಮ್ಮ ಅಭಿಪ್ರಾಯದಂತೆ ಮುಂದೆ ನಿಮ್ಮ ರಶ್ಮಿ ಕೂಡ ಉಷಾ ಉಷಾ ಪ್ಲೀಸ್ ಡೋಂಟ್ ಗೆಟ್ ಎಕ್ಸೈಟೆಡ್ ಯು ಅಂಡರ್ಸ್ಟ್ಯಾಂಡ್ ನಿಮ್ಗೆ ಇಷ್ಟ ಇಲ್ದಿದ್ರೆ ನಾನು ಈ ವಿಷಯವನ್ನು ಇಲ್ಲೇ ನಿಲ್ಲಿಸ್ತೇನೆ ಆದ್ರೆ ಒಂದ್ ಮಾತು ನೀವು ನಿಮ್ ಮನಸ್ಸಿನಲ್ಲಿ ಬಚ್ಚಿಟ್ಟಿರೋ ಸಮಸ್ಯೆನ ಹೊರಗೆ ಹಾಕಿದ್ರೆ ಮಾತ್ರ ಈ ಮಾನಸಿಕ ಅಗ್ನಿವರ್ತುಲದಿಂದ ಪಾರಾಗೋದಕ್ಕೆ ಸಾಧ್ಯ ನೀವ್ ಹೇಳೋದ್ ನಿಜ ಡಾಕ್ಟರ್ ಆದ್ರೆ ನಡೆದ ಘಟನೆನೆ ಬೇರೆ ನನ್ ಮಗಳು ರಶ್ಮಿ ತುಂಬಾ ಅಳ್ತಾ ಇದ್ಲು Oh
ಡಾಕ್ಟರ್. ನನ್ನ ಪಾಪ, ನನ್ನ ಮಗುನ ನಾನೇ ಕೊಲೆ ಮಾಡಿಬಿಟ್ಟೆ. ನಾನೇ ಕೊಲೆ ಮಾಡಿಬಿಟ್ಟೆ. ನಾನು ಯಾಕೆ ಹೇಗೆ ಮಾಡಿದೆ, ಇದಕ್ಕೇನು ಕಾರಣ ಅಂತ ಏನ್ ಹೇಳಕ್ ಸಾಧ್ಯ ಡಾಕ್ಟರ್? ಹೇಳಕ್ ಸಾಧ್ಯ? ಪ್ಲೀಸ್ ಉಷಾ, ಸಮಾಧಾನ, ಎಲ್ಲ ಸರಿ ಹೋಗುತ್ತೆ. ಪ್ಲೀಸ್. ಉಷಾ, ನಾನು ನಿಮ್ಗೆ ಒಂದು ಇಂಜೆಕ್ಷನ್ ಕೊಡ್ತೇನೆ, ಆಗ ನೀವು ಸುಪ್ತಾವಸ್ಥೆಯಲ್ಲಿ ಹೋಗ್ತೀರಾ. ನಿಮಗೆ ಹಿಂದಿನ ನೆನಪಾಗ್ತವೆ, ಅವನ್ ನನಗೆ ಹೇಳ್ತಾ ಹೋಗ್ಬೇಕು ಆಯ್ತಾ? ಮನಸ್ಸಿನ ಆಳ, ಆಯಾಮ, ಗಾತ್ರ, ವಿಸ್ತೀರ್ಣ ಎಲ್ಲಿದೆ, ಹೇಗಿದೆ ಅಂತ ಹೇಳೋದು ಕಷ್ಟ. ಸೊ ಐ ಫೈಂಡ್ ದಿಸ್ ಪರ್ಟಿಕ್ಯುಲರ್ ಕೇಸ್ ಎ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಟು ದಿಸ್ ಮಿಸ್ಟ್ರಿ. ಡಾಕ್ಟರ್ ದೀಕ್ಷಿತ್, ಉಷಾ ಈ ರೀತಿ ಅಮಾನುಷವಾಗಿ ವರ್ತಿಸಬೇಕಾದ್ರೆ ಅವಳು ಪೂರ್ತಿ ಹುಚ್ಚಿ ಆಗಿರ್ಬೇಕು, ಅಥವಾ ಅವಳ ಮನಸ್ಸಿನ ಹತೋಟಿ ಪೂರ್ತಿ ತಪ್ಪೋಗಿರ್ಬೇಕು ಅನ್ಸುತ್ತೆ. As a matter of fact, after 25 years of psychiatric practice, I find this a most unusual case. It shook me up when I learned that she had killed her own baby. Doctor, ee tara case na yav riti consider martiri? Do you think Usha will be considered a murderer for this infanticide? No, certainly not. You see, Usha alantaha obba sushikshita hennamagalu tanna karula kudiyanne ತಾನು ಕೈಯಾರೆ ಕೊಂದು ಹಾಕುವವರೆಗೆ ಹೋಗಬೇಕಾದ್ರೆ ಅವಳನ್ನ ಈ ಮನಸ್ಥಿತಿಗೆ ದೂಡಿದಂತಹ ಸಮಾಜದ ಬಗ್ಗೆ ನಾವು ಕೂಲಂಕಷವಾಗಿ ಯೋಚನೆ ಮಾಡಬೇಕಾಗುತ್ತೆ. ಅಂದ್ರೆ ಅವಳಿಗೆ ಏನ್ ಪ್ರಾಬ್ಲಮ್ಸ್ ಇತ್ತು ಡಾಕ್ಟರ್? ಬಡತನ, ಶೋಷಣೆ, ವರದಕ್ಷಿಣೆಯ ಪಿಡುಗು, ಜಾತಿ ಭೇದ, ಮತೀಯ ಭೇದ ಇವೆಲ್ಲವನ್ನ ಅವಳು ಅನುಭವಿಸಬೇಕಾಯ್ತು. ಅಮಾನುಷ ದೌರ್ಜನ್ಯಗಳಿಂದಾಗಿ ತನ್ನ ಮಾನಸಿಕ ಸಮತೋಲನವನ್ನೇ ಕಳೆದುಕೊಂಡಳು. ಅವಳ ಮಗುವಿನ ಕೊಲೆ ನಮ್ಮ ಈ ವ್ಯವಸ್ಥೆಯ ಮೇಲೆ ತೋರಿದ ಒಂದು ಪ್ರತಿಭಟನೆ ಅಂತ ಹೇಳಬಹುದು. ಒಬ್ಬ ಹೆಣ್ಣಾಗಿ ತಾನು ಬಾಳಿನಲ್ಲಿ ಒಳಗಾದ ಶೋಷಣೆಗೆ, ನರಕ ಯಾತನೆಗೆ ತನ್ನ ಮಗಳು ಒಳಗಾಗದಿರಲಿ ಎಂಬ ಉದ್ದೇಶವೇ ಉಷಾಳಿಗಿತ್ತೇ ವಿನಃ ತನ್ನ ಮಗುವನ್ನು ಕೊಲ್ಲೋ ಉದ್ದೇಶ ಅವಳಿಗೆ ಖಂಡಿತ ಇರಲಿಲ್ಲ. ಓ, ಇಟ್ ಮೀನ್ಸ್ ಇಟ್ ಈಸ್ ಸೀರಿಯಸ್ ಡಾಕ್ಟರ್. ಇಟ್ ಶೋಸ್ ಲಾಟ್ ಆಫ್ ಡೈಮೆನ್ಷನ್ಸ್. ಯೆಸ್, ಇಟ್ ಹ್ಯಾಸ್, ಅಂಡ್ ವಿ ಹ್ಯಾವ್ ಟು ಸ್ಟಡಿ ದಮ್ ಸೀರಿಯಸ್ಲಿ. ನಾವು ಮನೋವೈಜ್ಞಾನಿಕರಾಗಿ ಈ ವ್ಯವಸ್ಥೆಯನ್ನ ಸರಿಪಡಿಸದೆ ಹೋದ್ರೆ ನಾಳೆ ಉಷಾಳಂತಹ ನೂರಾರು ಹೆಣ್ಮಕ್ಳು ಅದಕ್ಕೆ ಬಲಿಯಾಗೋದ್ರಲ್ಲಿ ಸಂದೇಹ ಇಲ್ಲ. ಈಗ ಉಷಾ ಹೇಗಿದ್ದಾಳೆ ಡಾಕ್ಟರ್? ನೌ ಶಿ ಇಸ್ ಕಂಪ್ಲೀಟ್ಲಿ ಕ್ಯೂರ್ಡ್, ಐ ಆಮ್ ಗ್ಲಾಡ್ ಟು ಸೇ. ಪೂರ್ತಿ ಗುಣ ಹೊಂದಿದ್ದಾರೆ. ಫ್ರಾನ್ಸಿಸ್ ರವರ ಸೇವಕ್ ಸಂಸ್ಥೆಯಲ್ಲಿ ಉಷಾಳಿಗೆ ದೊರೆತ ನೆಮ್ಮದಿ ಮತ್ತು ಸಂತೋಷ ಬೇರೆಲ್ಲೂ ಸುಲಭವಾಗಿ ಸಿಗಲು ಸಾಧ್ಯವಿಲ್ಲವೆಂದು ವಿಕಾಸನಿಗೆ ಮನವರಿಕೆಯಾಯಿತು. ಉಷಾಳ ಸೂಕ್ಷ್ಮ ಮನಸ್ಸು ಹಾಗೂ ಸಂವೇದನಾಶೀಲ ಸ್ವಭಾವಕ್ಕೆ ಯಾವ ರೀತಿಯ ಧಕ್ಕೆಯೂ ಬಾರದಂತೆ ವಿಕಾಸ್ ನೋಡಿಕೊಂಡ. ಅವರಿಬ್ಬರು ಸೇವಕ್ ಸಂಸ್ಥೆಗೆ ಸೇರಿ ಫ್ರಾನ್ಸಿಸ್ ರವರ ಕನಸುಗಳಾಗಿದ್ದ ಪರಿಸರ ಸಂರಕ್ಷಣೆ, ಸಾಕ್ಷರತೆ ಹೀಗೆ ಹಲವಾರು ಜನಹಿತ ಕಾರ್ಯಕ್ರಮಗಳನ್ನು ನನಸಾಗಿಸಲು ಮುಂದಾದರು. ಎರಡು ವರ್ಷಗಳ ನಂತರ ವಿಕಾಸ್ ಮತ್ತು ಉಷಾರ ಮತ್ತೊಂದು ಮಗುವಿನ ಜನನವಾಯಿತು. ತಮ್ಮ ಆತ್ಮೀಯ ಫ್ರಾನ್ಸಿಸ್ ರವರ ಸ್ಮರಣಾರ್ಥವಾಗಿ ಆ ಮಗುವಿಗೆ ಫ್ರಾನ್ಸಿಸ್ ಎಂದೇ ನಾಮಕರಣ ಮಾಡಿದರು.